सचैतचन्द्रपतनो देवो यत्पादपङ्कजस्मरणं वासरमणिरवतमसां ह्रासुं नाशयति विघ्नान् ब्रह्मानन्दं भगवत् परमसुखदं केवलं ज्ञानमूर्तिं गङ्गातीतं गगनतं तत्त्वमस्यादिरक्षम् एकं नित्यं विमलमचलं सर्वदी साक्षिभूतं भावातीतं त्रिगुणरहितं सद्गुरुं तं नमामि या कुन्देन्दुतुषारहार धवला या शुभ्रवस्थावृता या वीणावरदण्डमण्डितकरा या श्वेतपद्मासना या ब्रह्माच्युतशङ्करप्रभृतिमे देवैः सदा वन्दिता सा मां पातु सरस्वती भगवती निःशेषजाड्याप शास्त्रं शारीरमे मासा देवस्तु भगवान् स्वयं आचार्या शङ्कराचार्या सन्तु मे जन्म जन्मनि वसुदेवसतौ देवमुखौ सचाणूरमर्दनं देवकी परमानन्दं कृष्णं वन्दे जगद्गुरुम् रामाय रामभद्राय रामचन्द्राय वेदते रघुनाथाय नाथाय सीताय पतये नमः यत्र यत्र रघुनाथकीर्तनं तत्र तत्र कृतमस्तकाञ्जलिं भाष्पवारि मणिपुरलोचनं मार्दं रमत राक्षसान्धकम् कृपासमुद्रं समुखं त्रिनेत्रं जटाधरं पार्थिवामभागं सदाशिवं रुद्रमनन्दरूपं चिदम्बरेशं हृदि भावयामि गुरुर्ब्रह्मा गुरुर्विष्णु गुरुर्देवो महेश्वरः गुरुस्साक्षात् परब्रह्म तस्मै श्रीगुरुवे नमः शिवचिदम्बरेश्वर गुरुमहाराज की जय। चिदंबर महास्वामीगढ़ सत्संग मना मार्ता नाव बंदी देवी आ सत्संग प्रारंभ मनोगिंत मुंचे ನನ್ನ ಕುಲದೇವತೆ ಅಂಥ ಚಂದ್ರ ಪರಮೇಶ್ವರಿ ತಾಯಿಗೆ ನಮಸ್ಕಾರ ಮಂತಾರ ಮಾಡಿ ಆರಾಧ್ಯ ದೇವಂಥ ಚಿದಂಬರ ಮಹಾಸ್ವಾಮಿ ನಮಸ್ಕಾರ ಮಂತಾರ ಮಾಡಿ ಪೂಜ್ಯ ತಂದೆ ತಾಯಿಯಾದಂಥ ಅನಸೂಬಾಯಿ ಮತ್ತು ಮಲ್ಲಾರಾವ್ ನನ್ನ ತಾಯಿ ತಂದೆ ಅವರಿಗೆ ನಮಸ್ಕಾರ ಮಂತಾರ ಮಾಡಿ ಅವರೇ ನಮಗೆ ಚಿದಂಬರ ಮಂತ್ರವನ್ನು ಚಿದಂಬರ ವೃಕ್ಷವನ್ನು ಚಿದಂಬರವನ್ನು ಆಸ್ತಿಯನ್ನು ಕೊಟ್ಟಂಥ ಮಹಾಪುಣ್ಯವಂತರು ನಮ್ಮ ತಂದೆ ತಾಯಿ ಅವರಿಗೆ ನಮಸ್ಕಾರ ಮಂತಾರ ಮಾಡಿ ಸಮಸ್ತ ಚಿದಂಬರ ಮಹಾಸ್ವಾಮಿಗಳ ವಂಶಜರಾಗಲಿ ಭಕ್ತರಾಗಲಿ ಅವರೆಲ್ಲರ ಆಶೀರ್ವಾದ ಕೇಳ್ತಾ ಇವತ್ತಿನ ದಿವಸದ ಸತ್ಸಂಗವನ್ನು ಮುಂದುವರಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಶಿವಚಿದಂಬರೇಶ್ವರ ಗುರು ಮಹಾರಾಜ ಗೈ ಜಯ ಶಿವಚಿದಂಬರ. ಭಕ್ತರೇ, ತಾವೆಲ್ಲ ಸತ್ಸಂಗದಲ್ಲಿ ಭಾಗವಹಿಸಿ ಸತ್ಸಂಗ ಮಹಿಮಾ ತಿಳ್ಕೊಂಡ್ರಿ. ಸತ್ಸಂಗದಿಂದ ನಮ್ಮ ಜೀವನದುದ್ದಕ್ಕೂ ಏನು ನಾವು ಕಲಿಬೇಕು, ಯಾವ ರೀತಿ ಇರಬೇಕು ಎಂಬುದೊಂದು ಸತ್ಸಂಗದಲ್ಲಿ ಅನೇಕ ಚಿದಂಬರ ಮಹಾಸ್ವಾಮಿಗಳ ಲೀಲೆಗಳ ಮುಖಾಂತರ ತಿಳ್ಕೊಂಡೆವು. ಚಿದಂಬರ ಮಹಾಸ್ವಾಮಿಗಳು ಎಲ್ಲೆಲ್ಲಿರ್ತಿದ್ರು ಅಲ್ಲೇ ಪ್ರತಿದಿನ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಾಗಿ ಅನೇಕ ಲೀಲಾ ಮುಂತಾದಾಗ್ತಾ ಇದ್ದವು. ಅಂಥ ಲೀಲೆಗಳನ್ನು ಅವರ ಪರಮ ಭಕ್ತರಾದಂಥ ವಾಂಗ್ಮಯಕಾರನಂಥ ಸಖಾರಾಮ ತ್ರಿಂಬಕ ಗರ್ದೆ, ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜರು, ಸಂತ ಶ್ರೇಷ್ಠ ವಿಠಾಬಾಯಿ ಹಾಗೂ ಶಿವಶಾಸ್ತ್ರಿಗಳು, ಭೋಜೋ ರಾಮಚಂದ್ರ ದೇಶಪಾಂಡೆಯವರು, ಸಾಂಬ ದೀಕ್ಷಿತರು ಆ ಚಿದಂಬರ ರಹಸ್ಯವನ್ನು ತಮ್ಮ ವಾಂಗ್ಮಯದ ಮೂಲಕ ನಮಗೆ ತಿಳಿಸಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನೀವೆಲ್ಲ ಈಗ ಚಿದಂಬರ ಯಾರು ಅಂತ ನೀವು ಸಾಕಷ್ಟು ತಿಳ್ಕೊಂಡಿದ್ದೀರ. ನಾನು ಯಾವತ್ತರಲ್ಲೂ ಹೇಳ್ತೇನೆ, ಚಿದಂಬರ ಮಹಾಸ್ವಾಮಿಗಳದು ಕೇವಲ ಲೀಲೆ ಮುಂತಾದ ಮಾಡಲಿಕ್ಕೆ
ಚಮತ್ಕಾರ ಮಂತಾರ ಮಾಡಲಿಕ್ಕೆ ಮಾಡಿದಂತಹ ಅವತಾರ ಅಲ್ಲ. ಚಹುಗಿ ಅವತಾರ ಚಿದಂಬರ ತೂ ಕಳಸಂತ ರಾಜಾರಾಮಾಚಾರ್ಯ ಹೇಳ್ತಾ ಇದ್ದಾರೆ. ನಾಲ್ಕು ಯುಗಗಳಲ್ಲಿ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗದಲ್ಲಿ ಸಾಕ್ಷಾತ್ ರಾಮ ಕೃಷ್ಣ ಅವರ ಎಲ್ಲ ಅವತಾರ ಮುಂತಾದಾಗಿ ಅವರ ಅವತಾರ ಕೃತಗಳನ್ನು ನೋಡ್ತಾ ಇದ್ದೀವಿ. ಆ ಎಲ್ಲ ನಾಲ್ಕು ಯುಗಗಳಲ್ಲಿ ಅತ್ಯಂತ ಶ್ರೇಷ್ಠ ಅವತಾರ ಚಿದಂಬರ ಮಹಾಸ್ವಾಮಿಗಳದಂತ ರಾಜಾರಾಮ ಮಹಾರಾಜು ಖಾಡ ಖಂಡಿತವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ನಾವು ಯುಗಗಳನ್ನು ಲೆಕ್ಕ ಹಾಕಿ ಯುಗಗಳವನ್ನು ಯಾವ್ಯಾವ ಯುಗದಾಗ ಏನೇನಾಯಿತು, ಹೆಂಗಾಯಿತು ಅಂತ ತಿಳ್ಕೊಳ್ಳೋ ದೃಷ್ಟಿಯಿಂದ ನಾವು ನೋಡಿದರೆ ಅಲ್ಲಿ ಎಲ್ಲ ಅವತಾರಗಳಲ್ಲಿ ದುಷ್ಟ ನಿಗ್ರಹ ಮುಂತಾದಿದೆ, ಶಿಷ್ಟ ಪರಿಪಾಲನಾ ಮುಂತಾದಿದೆ. ಆದರೆ ಚಿದಂಬರ ಮಹಾಸ್ವಾಮಿಗಳು, ಅದರಂತೆ ಅನೇಕ ಗುರುಗಳು ಇದ್ದಾರೆ, ಚಿದಂಬರ ಮಹಾಸ್ವಾಮಿಗಳ ಒಂದು ಶ್ರೇಷ್ಠತೆ ಏನು ಅಂದರೆ ಸಾಕ್ಷಾತ್ ಮೂಲ ಚಿದಂಬರ ಮಂದ ಆ ನಾಲ್ಕು ಅಕ್ಷರದಲ್ಲಿ ಏನೋ ಆ ಚಿದಂಬರ ಮಹಾಸ್ವಾಮಿಗಳ ಅವತಾರದ ಒಂದು ಗುಹೆ ನಾವು ಕಾಣ್ತೀವಿ, ಅದು ಬೇರೆ ಕಡೆ ಸಿಗ್ಲಿಕ್ಕಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಆ ಚಿದಂಬರ ಮಹಾಸ್ವಾಮಿಗಳ ಅವತಾರ ಅಂಬುದಂಥದ್ದು ನಾಲ್ಕು ಯುಗಗಳಲ್ಲಿ ಶ್ರೇಷ್ಠ. ಈ ಕಲಿಯುಗ ಬರೋಕ್ಕಿಂತ ಮುಂಚೆ ನೀವೇ ನೋಡಿದಿರಿ, ಎಲ್ಲ ದೇವಾನ ದೇವತೆಗಳು ನಾರಾಯಣನ ಮೊರೆ ಹೊಕ್ಕು, ಈಶ್ವರನ ಮೊರೆ ಹೊಕ್ಕು, ಕೃಷ್ಣನ ಮೊರೆ ಹೊಕ್ಕು, ಆ ದುಷ್ಟ ನಿಗ್ರಹ ಮುಂತಾದ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡಿದರು. ಸದ್ಭಕ್ತರನ್ನು ಒಳ್ಳೆಯವರನ್ನು ಕಾಳಜಿ ತಗೊಂಡರು ನಮ್ಮ ದೇವರ ಅವತಾರದಲ್ಲಿ, ಅದು ರಾಮಾವತಾರ ಇರ್ಬೋದು, ಕೃಷ್ಣಾವತಾರ ಇರ್ಬೋದು. ಆದರೆ ಇದು ಗುರುಗಳ ಯುಗ, ಕಲಿಯುಗದಲ್ಲಿ ಚಿದಂಬರ ಮಹಾಸ್ವಾಮಿಗಳ ನಾವು ವಾಂಗ್ಮಯವನ್ನು ಓದಿದಾಗ ಎಲ್ಲೂ ದುಷ್ಟ ನಿಗ್ರಹ ಮುಂತಾದಿಲ್ಲ. ವಿಶೇಷ ದುಷ್ಟರಲ್ಲಿ ದುಷ್ಟತ್ವ, ಆ ದುಷ್ಟತ್ವವನ್ನು ಕಡಿಮೆ ಮಾಡಿ ಅವರನ್ನು ಸಜ್ಜನರಾಗಿ ಮಾಡಿ ಅವರನ್ನ ಸರಿಯಾದ ಮಾರ್ಗಕ್ಕೆ ಹಚ್ಚಿ ಅಂತ್ಯಕಾಲದಲ್ಲಿ ಸಾಯುಜ್ಯ ಮೋಕ್ಷ ಮುಂತಾದ ಪಡೀಲಿಕ್ಕೆ ಚಿದಂಬರ ಮಹಾಸ್ವಾಮಿಗಳು ಭಕ್ತರ ಒಂದು ಅತ್ಯಂತ ಪ್ರಿಯ ಅಂತಕೊಂಡು ಹೇಳ್ತಾರೆ. ಮಹಾಸ್ವಾಮಿಗೆ ಅಂಥ ಭಕ್ತರನ್ನು ತಯಾರು ಮಾಡಿ ಆ ನಮ್ಮ ಧರ್ಮ ಸಂಸ್ಥಾಪನಾ ಮುಂತಾದ ಮಾಡಿ ಆ ಚಿದಂಬರ ಮಹಾಸ್ವಾಮಿಗಳು ಈ ರೀತಿ ನಾವು ಬೇರೆ ಯುಗಗಳು ಕಂಪೇರ್ ಮಾಡಿದರೆ, ದೇವತೆಗಳು ಕಂಪೇರ್ ಮಾಡಿದರೆ ಚಹುಗಿ ಅವತಾರ ಚಿದಂಬರ ತೋ ಕಳಸ ಅವತಾರ ಅಂತಕೊಂಡು ಅತ್ಯಂತ ಶ್ರೇಷ್ಠವಾದಂಥ ಅವತಾರ ಅಂತಕೊಂಡು ಹೇಳ್ತಾ ಇದ್ದಾರೆ. ನಾವು ಈಗಾಗಲೇ ನಿಮಗೆ ನಾವು ಸತ್ಸಂಗದಲ್ಲಿ ವಿಚಾರ ಮಾಡಿದಂಗೆ ನೀವು ನೋಡಿ ಚಿದಂಬರ ದೀಕ್ಷಿತರು, ಇನ್ನೊಮ್ಮೆ ನಿಮಗೆ ರಿಮೈಂಡ್ ಮಾಡೋಣ ಅಂತೇಳಿ, ಸಖಾರಾಮ್ ತ್ರಿಯಂಬಕ ಗರ್ದೆ ಮೂಲತಃ ದತ್ತಾತ್ರೇಯ ಪರಮ ಭಕ್ತರು, ಅವರು ಗುರುಗಳು, ನಾರಾಯಣೇತಿಗಳು, ದತ್ತಾವತಾರಿಗಳವರು. ಆ ನಾರಾಯಣೇತಿಗಳು ಚಿದಂಬರ ತಮ್ಮ ಪೂರ್ವಾಶ್ರಮದಲ್ಲಿ ಚಿದಂಬರ ಮಹಾಸ್ವಾಮಿಗಳ ಪರಮ ಭಕ್ತರು. ಯಾರು ನಾರಾಯಣೇತಿಗಳು? ಅವರ ಶಿಷ್ಯ ತ್ರಿಯಂಬಕ ಸಖಾರಾಮ್ ತ್ರಿಯಂಬಕ ಗರ್ದೆ. ಆ ಅವರು ಅತ್ಯಂತ ದತ್ತಭಕ್ತರು, ದತ್ತ ಭಾಗವನ್ನು ಅಭ್ಯಾಸ ಮಾಡಿದವರು. ಆ ಸಖಾರಾಮ್ ತ್ರಿಯಂಬಕ ಗರ್ದೆ ಮರಾಠಿ ಮತ್ತು ಸಂಸ್ಕೃತದಲ್ಲಿ ಎತ್ತಿದ ಕೈಯ ಕರತಲಾಮರಕ, ಅಂಥ ಬುದ್ಧಿವಾನ್, ಅಂಥ ಶಾಣ್ಯ, ಅಂಥ ಅಭ್ಯಾಸ ಮಾಡಿದಂಥ ದೊಡ್ಡ ವ್ಯಕ್ತಿ ಯಾರು ಅನ್ನು ಸಖಾರಾಮ್ ತ್ರಿಯಂಬಕ ಗರ್ದೆ. ಎಲ್ಲರಿಗೂ ಅಷ್ಟೇ, ಕಲಿಯುಗದಲ್ಲಿ ಇಂಥ ದೇವರ ಅವತಾರ ಆಗಲಿಕ್ಕೆ ಸಾಧ್ಯನಾ ಅಂಬೋ ತಮ್ಮ ತರ್ಕವನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಆದರೆ ಅದು ಬರೀ ತರ್ಕ ಮಾಡೋದಲ್ಲ, ಆ್ಯಕ್ಚುಲಿ ಚಿದಂಬರ ಮಹಾಸ್ವಾಮಿಗಳ ದರ್ಶನ ತಗೊಂಡವ್ರು ಬರೀತಾ ಇದ್ದಾರೆ. ಚಿದಂಬರ ದೀಕ್ಷಿತರು ಬರೇ ಅವತಾರಿಕ ಪುರುಷರಲ್ಲ, ಸತ್ ಪುರುಷರಲ್ಲ, ಅವಿಭೂತಿ ಪುರುಷರಲ್ಲ. ಚಿದಂಬರ ಮಹಾಸ್ವಾಮಿಗಳು ಆ ಪೂರ್ಣ ಬ್ರಹ್ಮರು, ಪೂರ್ಣ ಬ್ರಹ್ಮ ಚಿದಂಬರ ಅಂತ ನಾವು ಕರಿತಾ ಇದ್ದೀವಿ ಚಿದಂಬರ ಮಹಾಸ್ವಾಮಿಗಳು. ಯಾಕಂದರೆ ದತ್ತ ಮಹಾರಾಜರ ಭಕ್ತರ ಅಂತಹ ಸಖಾರಾಮ್ ತ್ರಿಯಂಬಕ ಗರ್ದೆಗೆ ಆ ದತ್ತ ಸಾಕ್ಷಾತ್ಕಾರ ಮುಂತಾದ ಮಾಡಿಸಿದರು ಚಿದಂಬರ ದೀಕ್ಷಿತರು ಮೊದಲೇ ದರ್ಶನದಲ್ಲಿ. ಅವರು ಹೇಳ್ತಾ ಇದ್ದಾರೆ, ಪೂರ್ವಿ ಜಯ ಅವತಾರ ದೋನ ಧರಿತೋ ಶ್ರೀ ದತ್ತ ತುರ್ಯಾಶ್ರಮಿ ಅತ್ತ ದತ್ತತೋ ಚಿದಂಬರ ಗುರು ಜಾಲ ಗೃಹಸ್ಥಾಶ್ರಮಿ. ಆ ಯಾವಾಗ ಮೊದಲನೇ ದರ್ಶನ ಆಯಿತು ಸಖಾರಾಂತ್ರಿ ಎಂಬ ಗರ್ತೆಗೆ, ಅವರು ಹೇಳ್ತಾ ಇದ್ದಾರೆ ಮೊಟ್ಟ ಮೊದಲು ನನ್ನ ದರ್ಶನದಲ್ಲಿ
ಯಾವ ಚಿದಂಬರ ಮಹಾಸ್ವಾಮಿಗಳು ಬಡ ಬ್ರಾಹ್ಮಣ ವೇಷಾಮಂತ ಹಾಕೊಂಡು ಅತ್ಯಂತ ಬಡವರಲ್ಲಿ ಬಡವರಾಗಿ ತಾವು ಒಬ್ಬರು ವಾಲಂಟಿಯರ್ ಥರ ಓಡಾಡ್ತಕ್ಕಂಥ ನಮ್ಮ ಚಿದಂಬರ ಮಹಾಸ್ವಾಮಿಗಳು ನನಗೆ ಮೊದಲನೇ ದರ್ಶನ ಕೊಟ್ಟದ್ದು ಹೆಂಗೆ ಅಂತ ತಿಳ್ಕೊಂಡಿರಿ? ಸಾಕ್ಷಾತ್ ದತ್ತ ಮಹಾರಾಜರ ದರ್ಶನ ಅಂತ ಕೊಟ್ಟು ಅಂದ್ರೆ ನನಗೆ ದತ್ತ ಬೇರೆ ಅಲ್ಲ ಚಿದಂಬರ ಬೇರೆ ಅಲ್ಲ. ಯಾರು ದತ್ತ ಮತ್ತು ಚಿದಂಬರನ್ನ ಭೇದ ಮಾಡ್ತಾರೋ ಅವರು ಪಾಪಕ್ಕೆ ಹೋಗ್ತಾರೆ. ನಾ ಏನು ಆ ಶ್ರೀಮತ್ ಚರಿತ್ರ ಮುಂತಾದ ಬರೆದೇನಿ, ಅನೇಕ ಒಂಬತ್ತು ಅಭಂಗಗಳನ್ನು ಬರೆದೇನೆ, ಓದಿ ನೋಡ್ರಿ. ಅದರಲ್ಲಿ ನಾ ದತ್ತ ಮಹಾರಾಜರೇ ಚಿದಂಬರ ದೀಕ್ಷಿತರು ನನಗೆ ಅನುಭವಕ್ಕೆ ಬಂದದ್ದನ್ನು ಬರೆದೇನಿ. ಇನ್ನು ಏನು ಹೇಳಿ, ನಾನು ಒಬ್ಬ ನಿಮ್ಮ ಥರ ಭಕ್ತ, ಆದರೆ ದತ್ತ ಮಹಾರಾಜರ ದರ್ಶನ ಆಯಿತು. ಅದರಂತೆ ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜರು ಐದಾರು ತಮ್ಮ ಹಿಂದಿನ ಜನ್ಮದಲ್ಲಿ ಆ ಪರಮೇಶ್ವರನ ಸೇವಾ ಮಾಡಿದಂಥ ಮಹಾ ಶ್ರೇಷ್ಠರು ಅಂತಕೊಂಡು ಹೇಳ್ತಾ ಇದ್ದಾರೆ. ಯಾಕಂದರೆ ಪ್ರತಿ ಯುಗದಲ್ಲಿಯೂ ಕೂಡ ರಾಜಾರಾಮ ಮಹಾರಾಜರಿದ್ದರು, ಚಿದಂಬರ ದೀಕ್ಷಿತರಿದ್ದರು, ಬೇರೆ ಬೇರೆ ಹೆಸರಿನಿಂದ. ಆದ್ದರಿಂದ ರಾಜಾರಾಮ್ ಮಹಾರಾಜರು ಅತ್ಯಂತ ಕೃಷ್ಣ ಭಕ್ತರು, ಸದಾಕಾಲ ಕೃಷ್ಣ ಕೃಷ್ಣ ವಾಸುದೇವ ನಾರಾಯಣ ನಾರಾಯಣ ಅಂತಕೊಂಡು ಹೇಳಿ ಎಂದು ಉಚ್ಚಾರ ಬಂತೋ, ಎಂದು ಮಾತಾಡ್ಲಿಕ್ಕೆ ಬಂತೋ, ಅಂದಿನಿಂದ ಕೃಷ್ಣ ಪರಮಾತ್ಮರ ದರ್ಶನ ಆರಾಧನಾ ಮುಂತಾದ ಮಾಡ್ತಿದ್ರು. ಪರಮ ಭಕ್ತರಾಗಿದ್ದರು. ಅವರಿಗೆ ದೇವರ ದರ್ಶನ ಆಗಬೇಕು ಅಂತಕೊಂಡು ಹೇಳಿ ಹುಚ್ಚಿಡಿದು ಧ್ರುವನಂತೆ. ಧ್ರುವನಿಗೆ 5 ವರ್ಷದಲ್ಲಿ ನಾರಾಯಣ ದರ್ಶನ ಕೊಟ್ಟು ಆಕಾಶದಲ್ಲಿ ಪರ್ಮನೆಂಟ್ ಆಗಿ ಧ್ರುವ ನಕ್ಷತ್ರ ಆಗಿ ಕಾಣಿಸ್ತಾ ಇತ್ತು. ಅಂಥ ಧ್ರುವನಿಗೆ 5 ವರ್ಷ ಕೊಟ್ಟು ನನಗೆ ಇನ್ನೂ 9-10 ವರ್ಷ ಅಲ್ಲಿಗೆ ಬಂದು ಇನ್ನೂ ಯಾಕೆ ದರ್ಶನ ಆಗಿಲ್ಲ ಅಂತ ಅವ್ರ ಕಥೆ ಹೇಳೋಕೆ ಹೇಳಿ ಕೂತರೆ ಇವತ್ತು ಸತ್ಸಂಗ ಮುಂದೆ ಹೋಗ್ಬಿಡ್ತು. ಸಂಕ್ಷಿಪ್ತದಲ್ಲಿ ಹೇಳ್ತೀನಿ, ಅಂಥ ರಾಜಾರಾಮ್ ಮಹಾರಾಜರು ತಮ್ಮ ಮಧ್ಯ ವಯಸ್ಸಿನ ಊಟ ಬಿಟ್ಟರು, ನಿದ್ದೆ ಬಿಟ್ಟರು, ವಾಸುದೇವ ನಾರಾಯಣ ನಾರಾಯಣ ಯಾಕೆ ನನಗೆ ದರ್ಶನ ಕೊಡ್ತಾ ಇಲ್ಲ ಅಂತ ಕಂಡು ಅವ್ರ ತಾಯಿಗೆ ಭಾಳ ಗಾಬರಿ ಆಯ್ತು. ನನ್ನ ಮಗ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ನಿದ್ದೆಗಣ್ಣಾಸದಕ್ಕೆ ವಾಸುದೇವ ನಾರಾಯಣ ಕಣ್ಣೀರು ಹಾಕೋತಾ ಮಲ್ಕೋತಾನೆ, ಏನು ಮಾಡಲಿ ಗುರುಗಳು ಅಂತಕೊಂಡು ಹೇಳಿ ಅಲ್ಲಿದ್ದಂಥ ಆ ಗುರುಗಳಿಗೆ ಹೋಗಿ ಬಾಬಳಗಾಂವದಲ್ಲಿ ಅಲ್ಲೇ ಆ ಗುರುಗಳಿಗೆ ಕೇಳಿದಾಗ ಆ ಗುರುಗಳು ಅವ್ರಿಗೆ ಸಮಾಧಾನ ಮಾಡ್ತಾರೆ, ಅಪ್ಪ ರಾಜಾರಾಮ ನೀನು ಸಣ್ಣವಿದ್ದು ನೀವು ದೊಡ್ಡ ಭಗವದ್ ಭಕ್ತನಾಗ್ತೀವಿ, ಭಗವದ್ ಭಕ್ತಿ ಇದ್ದೀರಿ, ಜನ್ಮ ಜನ್ಮಾಂತರದಿಂದ ನಿನಗೆ ಸೇವಾ ಘಟಿಸೋದದ, ಸ್ವಲ್ಪ ತಾಳ್ಮೆ. ನಿನ್ನ ಮಧ್ಯ ವಯಸ್ಸಿನಲ್ಲಿ ಸಾಕ್ಷಾತ್ ಪರಬ್ರಹ್ಮ ಪೂರ್ಣ ಬ್ರಹ್ಮ ಆ ಈಶ್ವರಿ ಅವತಾರ ಆಗ್ತಾ ಇದೆ, ಆಗಿದೆ, ನಿನಗವ್ರ ದರ್ಶನ ಆಗ್ತದೆ, ಎಲ್ಲಕ್ಕೂ ಟೈಮ್ ಬರೋಪ್ಪ, ಈಗ ಹಠಮಾರ್ತನ ಮಾಡಿಬೇಡ ಅಂತಕೊಂಡು ಹೇಳಿ ಅವರು ಅವನಿಗೆ ಉಪದೇಶ ಮಾಡಿ ಮುಂದೆ ಅವರು ರಾಜಾರಾಮ್ ಮಹಾರಾಜರು ಆ ಚಿದಂಬರ ದೀಕ್ಷಿತ ದರ್ಶನ ಬಂದಾಗ ಕೃಷ್ಣ ತೋಚಿದಂಬರ ದಾನ ಸಾಂತೋ ವಾವುನಿ ಆಣ. ಆವಾಗ ಯಾವಾಗ ಮೊದಲೇ ಸರಿ ರಾಜಾರಾಮ್ ಮಹಾರಾಜರಿಗೆ ಚಿದಂಬರ ದೀಕ್ಷಿತ ದರ್ಶನ ಕೊಟ್ಟರೋ ಸಾಕ್ಷಾತ್ ಆ ಕೃಷ್ಣ ರೂಪ ಮುಂತಹ ದರ್ಶನ ಕೊಟ್ಟರು. ಆವಾಗ ಆ ಕೃಷ್ಣ ಹೋಗಿ ಚಿದಂಬರ ಮಯ ಆಗಿಬಿಟ್ಟರು ರಾಜಾರಾಮ್ ಮಹಾರಾಜರು. ಅದಕ್ಕೆ ಅವ್ರು ಹೇಳ್ತಾರೆ, ಕೃಷ್ಣನೂ ಚಿದಂಬರನೇ, ಚಿದಂಬರ ಕೃಷ್ಣ. ದ್ವಾಪರ ಯುಗದಲ್ಲಿ ತನ್ನ ತಂದೆ ತಾಯಿಗೆ ವಾಗ್ದಾನ ಮಾಡಿದಂತೆ, ಕೃಷ್ಣ ವಸುದೇವ ದೇವಿಕರಿಗೆ ವಾಗ್ದಾನ ಮಾಡಿದಂಗೆ ಮುಂದೆ ಅವರೇ ಮಲ್ಲಾರ ದೀಕ್ಷಿತರು ಲಕ್ಷ್ಮೀತಾಯಿಯಾಗಿ ಹುಟ್ಟಿ ಅವ್ರ ಹುಟ್ಟಿಲೇ ನಿಮ್ಮ ಹುಟ್ಟಿನೇ ನಾ ಹುಟ್ಟಿ ಬಂದು ಆ ಯಶೋದಿಗೆ ಯಾವ್ಯಾವ ನಾನು ಅವತಾರ ಲೀಲೆಗಳನ್ನು ತೋರಿಸಿದೆನೋ ನಿನ್ನ ಇಚ್ಛಾ ಮುಂತಾದ ಪೂರ್ತಿ ಮಾಡ್ತೀನಿ. ಆ ನಾನು ದೇವರು ಅಂತಕೊಂಡು ಬರೀ ಭಕ್ತರು ಬಂದು ಹಿಡಿದು ಹೋಗೋದಿಲ್ಲ, ನಿಮ್ಮಿಬ್ಬರು ಸೇವಾ ಮಾಡಿ ನಿಮ್ಮ ಅಂತ್ಯಕಾಲಕ್ಕೆ ದರ್ಶನ ಕೊಟ್ಟು ಆ ನಿಮ್ಮ ಹೋದ ಮೇಲೆ ನಂದು ಅವತಾರ ಕರ್ತಗಳು ಶುರುವಾಗದು ಅಂತಕೊಂಡು ಹೇಳಿ ಆ ಚಿದಂಬರ ಮಹಾಸ್ವಾಮಿಗಳು 35 ವರ್ಷ ತಂದೆ ತಾಯಿ ಸೇವಾ ಮಾಡಿ ಮುಂದೆ ಉಳಿದಂಥ 22 ವರ್ಷಗಳಲ್ಲಿ ಅದ್ಭುತ ಲೀಲೆಗಳನ್ನು ಮಾಡಿದ್ದು ಎಲ್ಲ ವಾಂಗ್ಮಯನಲ್ಲಿ ಸಿಗುತ್ತೆ, ಓದಿ ನೋಡ್ರಿ. ಅದರಂತೆ ವಿಠಾಬಾಯಿ ಸಾಕ್ಷಾತ್ ಪರಮ ವಿಠಲ ಭಕ್ತಳು, ಪಂಡರಪುರದಳವಳು, ಇಡೀ ಮನೆತನೇ ಆ ಪಾಂಡುರಂಗನ ಭಕ್ತರು. ಪಾಂಡುರಂಗನ ದರ್ಶನದ ಆಶೀರ್ವಾದದಿಂದ ಅವ್ರಿಗೆ ಒಂದು ಸಂತಾನ ಮುಂತಾದಾಯಿತು. ಅವ್ರು ಬೇಡ್ಕೊಂಡಿದ್ರು, ಗಂಡು ಹುಟ್ಟಿದ್ರು ನಿನ್ನ ಹೆಸರು ಇಡ್ತೀವಿ, ಹೆಣ್ಣು ಹುಟ್ಟಿದ್ರು ಇಡ್ತೀವಿ ಅಂತ. ಹೆಣ್ಮಗಳು ಹುಟ್ಟಿದ್ಲು, ಅದಕ್ಕೆ ವಿಠಾಬಾಯಿ ಅಂತ ಹೆಸರಿಟ್ರು, ವಿಠಲನ ಹೆಸರು. ಆ ವಿಠಾಬಾಯಿ ಅವಳಿಗೂ ಕೂಡ ರಾಜಾರಾಮ್ ಮಹಾರಾಜರಿಂದ ಜನ್ಮ ಜನ್ಮಾಂತರದಲ್ಲಿ ಆ ಪರಮೇಶ್ವರನ ಸೇವಾ ಮಾಡಿದರು. ಅದು ಕಥೆ ನಾವು ನಿಮಗೆಲ್ಲ ಹಿಂದಕ್ಕೂ ಹೇಳಿ ಮುಂದೆ ಹೇಳ್ತೇನೆ. ಇನ್ನೊಮ್ಮೆ
ಆ ವಿಠಾಬಾಯಿ ತನ್ನ ಮಧ್ಯ ವಯಸ್ಸಿನಂದ್ರೆ ಸಣ್ಣ 14-15 ಮಧ್ಯ ವಯಸ್ಸಲ್ಲ, ಇನ್ನೂ ಸಣ್ಣ ಕೆನೆ ಇದ್ದು ಸಣ್ಣ 14-15 ವರ್ಷಕ್ಕೆ ಆ ಚಿದಂಬರ ಮಹಾಸ್ವಾಮಿಗಳ ದರ್ಶನ ಆಯಿತು. ಆವಾಗ ಸಾಕ್ಷಾತ್ ಪಾಂಡುರಂಗನೇ ದೃಷ್ಟಾಂತದಲ್ಲಿ ಬಿಂದು ಬಂದು ಹೇಳಿ, ವಿಠಾಬಾಯಿ ಈಗ ನಾನು ವಿಠಲ ರೂಪದಿಂದ ಇಲ್ಲ, ಕಲಿಯುಗದಲ್ಲಿ ಅವತಾರ ಮಾಡಿದ್ದೇನೆ ಚಿದಂಬರ ರೂಪದಿಂದ. ನನ್ನ ದಾಸಾನುದಾಸ ಅಂತ ರಾಜಾರಾಮ ಇದೇ ಮಾರ್ಗದಿಂದ ಹೋಗ್ತಾ ನನ್ನ ಕಡೆ ಬರ್ತಾ ಇದ್ದಾನೆ, ಅವರ ದಿಂಡಿ ಒಳಗೆ ಸೇರ್ಕೊ, ನಿನಗೆ ನಾ ದರ್ಶನ ಕೊಡ್ತೇನೆ ಅಂತಕೊಂಡು ಹೇಳಿ ಸಾಕ್ಷಾತ್ ಪಾಂಡುರಂಗ ಪ್ರತ್ಯಕ್ಷ ಆಗಿ ಹೇಳಿದ. ಆವಾಗ ಅವಳು ಆ ಪಾಂಡುರಂಗನ ಮಾರ್ಗದರ್ಶನದಂತೆ ರಾಜಾರಾಮ ಮಹಾರಾಜರ ದಿಂಡಿ ಒಳಗೆ ಸೇರಿಕೊಂಡು ಮೊಟ್ಟ ಮೊದಲು ವಿಠಾಬಾಯಿಗೆ ಏನು ದರ್ಶನ ಕಾಣಿತಪ್ಪ ಚಿದಂಬರ ಕಡೆ ಹೋದಾಗ, ಸಾಕ್ಷಾತ್ ಪಾಂಡುರಂಗ ಸಾದಾ ಚಿದಂಬರ, ಸಾಕ್ಷಾತ್ ಪಂಡರಪುರದ ಪಾಂಡುರಂಗನೇ ಚಿದಂಬರವತಾರಾಮಂತಾರ ಮಾಡಿದ್ದಾನೆ. ಪಾಂಡುರಂಗ ಬ್ಯಾರೆಯಲ್ಲ, ಚಿದಂಬರ ಬ್ಯಾರೆಯಲ್ಲ. ಅದರಂತೆ ಶಿವಶಾಸ್ತ್ರಗಳು ಕಲಿಯುಗದಲ್ಲಿ ದೇವರ ಅವತಾರ ಆಗುವುದಿಲ್ಲ, ಆಗ್ತದೋ ಇಲ್ಲೋ ಸಂಶಯಾತ್ಮಕವಾಗಿ ಎಷ್ಟು ದೃಷ್ಟಾಂತ ಬಂದರೂ ಆದರೂ ಕೂಡ ಚಿದಂಬರ ದೀಕ್ಷಿತರ ಕಡೆಗೆ ಹೋಗ್ಲಿಕ್ಕೆ ಮನಸ್ಸಾಗಲಿಲ್ಲ. ಕೊನೆಗೆ ನಿರ್ಧಾರ ಮಾಡಿದರು, ಯಾಕೆ ನನಗೆ ಹಗಲಲ್ಲ ಈ ಥರ ದೃಷ್ಟಾಂತಗಳು ಬೀಳ್ತವೆ, ನೋಡರೆ ನೋಡೋಣ. ಕಲಿಯುಗದಲ್ಲಿ ದೇವರ ಅವತಾರ ಆಗೋದು ಭಾಳ ಕಷ್ಟ. ನಾವು ಹೇಳ್ತಾ ಇರೋದು ಇದೇ, ಎಲ್ಲರೂ ಯಾವುದೋ ಒಂದು ವಿಭೂತಿ ಪುರುಷರಾಗಿ ಆವಾಗ ದೊಡ್ಡ ಸತ್ಪುರುಷರಾಗಿ ಗುರುಗಳಾಗಿ ಭಕ್ತರನ್ನು ಉದ್ಧಾರ ಮಾಡ್ಬೋದು. ಇದು ಮೂಲ ಆ ದೇವರು ಅಂತೇನು ಕರಿತೀವಿ ಆ ಅವತಾರನೇ ಚಿದಂಬರ ದೀಕ್ಷಿತ. ಅದಕ್ಕೆ ಚಿದಂಬರ ಎಲ್ಲ ಗುರುಗಳನ್ನು ಮೀರಿಸ್ತಕ್ಕಂಥವ. ಬ್ರಹ್ಮ ವಿಷ್ಣು ಮಹೇಶ್ವರರ ಮೂಲ ತತ್ವ ಚಿದಂಬರ 4 ಅಕ್ಷರ ಏನಿದೆ ಅದರಲ್ಲಿ ಅದು ವಾಸ ಮಾಡ್ತಕ್ಕಂಥವ. ನಾನು ನಿಮಗಾಗಲೇ ಹೇಳಿದ್ದೇನೆ ಆ ಸೃಷ್ಟಿ ಸ್ಥಿತಿ ಲಯ ಇದರ ಬಗ್ಗೆ ಮಾಡ್ತಾ ಮಾಡ್ತಾ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವಾಗ ಆಯಾಸ ಆಗುತ್ತೋ ಆ ಚಿದಂಬರ ನಮ್ಮ ಸ್ಮರಣೆಯಲ್ಲಿ ಚಿದಂಬರ ಇದ್ದು ತಮ್ಮ ಆಯಾಸವನ್ನು ಕಳ್ಕೋತಾರಪ್ಪ ಅಂತಕೊಂಡು ಹೇಳಿ ಎಷ್ಟೋ ಭಂಗಗಳ ರಾಜಾರಾಮ ಮಹಾರಾಜ. ಹೀಗೆ ಶಿವಶಾಸ್ತ್ರಗಳು ಆ ಸಂಶಯ ಮನಸ್ಸಿನಾಗ ಇಟ್ಟುಕೊಂಡು ಚಿದಂಬರ ಮಹಾಸ್ವಾಮಿಗಳ ದರ್ಶನಕ್ಕೆ ಬಂದರು. ಯಾವಾಗ ಚಿದಂಬರ ಮಹಾಸ್ವಾಮಿಗಳ ದರ್ಶನ ಆಯಿತು, ಸಾಕ್ಷಾತ್ ಭೂಕೈಲಾಸವನ್ನು ದರ್ಶನ ಮುಂತಾದ ಮಾಡಿದರು. ನಾನೇ ಪರಮೇಶ್ವರ ಮುಂತಾದ ಹೇಳಿದರು ಶಿವಶಾಸ್ತ್ರಿಗೆ. ಅಂಥ ಕೆಲವೇ ಕೆಲವು ಭಕ್ತರಿಗೆ ಇಂಥ ಲೀಲೆಗಳನ್ನು ಚಿದಂಬರ ಮಾಡಿದ್ದಾರೆ. ನಮ್ಮಂಥ ಸಾಧಾರಣ ಭಕ್ತರಿಗಲ್ಲ, ಟೈಮ್ ಸಿಕ್ಕಾಗ ಚಿದಂಬರದಿಂದ ಬೇಡದಾಗ ಬಿಟ್ಟ ಹಂಗಲ್ಲ. ಜನ್ಮ ಜನ್ಮಾಂತರದಿಂದ ಸೇವಾ ಮಾಡತಕ್ಕಂಥವರು ಅವರ ಸೌಲಭ್ಯವಾಗೆ ದೇವರ ಅವತಾರ ಮುಂತಾದ ಆಗಿರೋದು. ಅವರಿಗೆ ಕಿಮಿಳಗೋ ತಮ್ಮ ಗುಹ್ಯ ಮುಂತಾದವು ಆ ಚಿದಂಬರ ದೀಕ್ಷಿತ ಹೇಳಿ, ನಾನೇ ಅಪ್ಪ, ನಾನೇ ಈಶ್ವರ, ನಾನೇ ನಾರಾಯಣ, ನಾನೇ ಶಂಕರ ಅಂತಕೊಂಡು ಹೇಳಿ ಆ ಶಿವಶಾಸ್ತ್ರಿಗಳು ಬೋಧಾಮಂತಾರ ಮಾಡಿದರು. ಈ ರೀತಿ ಅದರಂತೆ ಗೋವಿಂದ ಗೋಪಾಲ ಇರ್ಬೋದು, ಅದರಂತೆ ಸ್ವಾಮ ದೀಕ್ಷಿತರು ಇರ್ಬೋದು, ಎಲ್ಲ ವಾಂಗ್ಮಯಕಾರರು ಸಮಕಾಲೀನರವರು. ಚಿದಂಬರ ದೀಕ್ಷಿತರ ಇದ್ದಾಗನೇ ಇದ್ದವರು ಪ್ರತಿ ದಿವಸ ದರ್ಶನ ಮುಂತಾದ ತಗೊಂಡು ತಮ್ಮ ಅನುಭವಗಳನ್ನು ಬರೆದು ಇರ್ತಾ ಇದ್ದರು. ಒಬ್ಬರು ಬರೆದದ್ದು ಒಬ್ಬರಿಗೆ ಗೊತ್ತಿಲ್ಲ, ಆದರೆ ಎಲ್ಲ ಗ್ರಂಥಗಳ ಸಾರವನ್ನು ನಾವು ಅಭ್ಯಾಸ ಮಾಡಿದಾಗ ಎಲ್ಲರೂ ಒಂದೇ ಮಾತು ಹೇಳ್ತಾರೆ, ಅಪ್ಪ ಆ ಚಿದಂಬರ ದೀಕ್ಷಿತರ ಸಾಮಾನ್ಯ ಅಲ್ಲ, ಅವರು ಹೊರಗಿನ ರೂಪ ಮುಂತಾದವು ನೋಡಿ ಫಸುನ ಕಾದೊಮ್ಮೆ ಚಿದಂಬರ ಭೂಲನ ಕಾದೊಮ್ಮೆ ಚರಣಧರಾಧಿ ಚಿದಂಬರ ಊಟಬ ಹೇಳಿ ಬಂದು ಅಭಂಗದಾಗ ಹೇಳ್ತಾಳೆ. ಭೂಲನ ಕಾತುಮಿ ಫಸೂನ ಕಾತುಮಿ, ಫಸಿಗೆ ಬೀಳ್ಬೇಡ್ರಿ. ಚಿದಂಬರ ಡಬ್ಬಳಗಾಡಿ ಧೋತ್ರೇನೋ ಹಳೆ ಪಾಗೋಟೇನೋ ಜರ್ಜರಿತವಾದಂಥ ಧೋತ್ರ ಅಂತ ಬರೀತಾರೆ ಸಕಾರಾಮ್ ತ್ರಿಮುಖ ಗರ್ದೇವರು. ಅಂಥ ಮೈತುಂಬ ಘಟ್ಟ ಧೋತ್ರನೂ ಇರಲಿಲ್ಲ. ಅದಕ್ಕೆ ಅವರನ್ನದು ನೋಡಿ ನೀವು ಇದಂಥ ಚಿದಂಬರ ದೀಕ್ಷಿತ್ರಿ, ಇದಂಥ ಪೂರ್ಣ ಬ್ರಹ್ಮ ಇದೆಂಥ ಅಂದುಕೊಂಡು ಹೇಳಿ ನಿಮಗೆ ಮನಸ್ಸಿನಾಗ ಸಂಶಯ ಬರ್ಬೋದು. ಹಂಗೆ ಸಂಶಯ ಮಾಡಬೇಡ್ರಿ, ನಾವು ಅನುಭವಕ್ಕೆ ತೊಗೊಂಡು ಹೇಳ್ತೀವಿ. ನಾನು ಎಲ್ಲರೂ ಉದ್ಧಾರಸರಾಗಿ ಹೇಳ್ತೀನಿ, ಚಿದಂಬರ ನಂಬರಿ ನಂಬರಿ ನಂಬರಿ, ಒಳಗಿನ ಚಿದಂಬರನ ಹುಡುಕ್ರಿ, ಈ ಮೇಲಿನ ದೇಹದ ಬಿಟ್ಟುಬಿಡ್ರಿ. ದೇವರು ಆ ಬಡ ಬ್ರಾಹ್ಮಣನ ವೇಷ ತೊಗೊಂಡು ಅತ್ಯಂತ ಬಡವರಿಗೆ ಭಾವಿಕರಿಗೆ ಸದ್ಗುಣಗಳಿಗೆ ಆ ಮುಮುಕ್ಷಗಳಿಗೆ ಅವ ದರ್ಶನ ಕೊಟ್ಟು ಉದ್ಧಾರ ಮಾಡಲಿಕ್ಕೇ ಚಿದಂಬರ ಅವತಾರ ಆಗಿರೋದು. ಆದ್ದರಿಂದ ಬಡವರಲ್ಲೇ ಬಡವನಾಗಿ ಚಿದಂಬರ ನಮಗೆ ಕಾಣಿಸ್ತಾ ಇದ್ದ ಇಡೀ ತಮ್ಮ 57 ವರ್ಷದಲ್ಲಿ. ಎಲ್ಲಿಯೂ ಕೂಡ ಸಾಮಾನ್ಯ ಭಕ್ತರಿಗೆ ನಾ ದೇವರು, ನಾ ಹೇಳ್ದಂಗೆ ಆಗುತ್ತೆ, ನನ್ನ ಅನೇಕ ಲೀಲಾ ಮಾಡ್ತೀನಿ, ಅನೇಕ ಚಮತ್ಕಾರ ಮಾಡ್ತೇವೆ ಅಂತ ಎಂದೆಂದೂ ಹೇಳಿಲ್ಲ.
ಎಲ್ಲ ಕಥಾಗಳನ್ನು ಓದಿ ನೋಡ್ರಿ. ನಿಮ್ಮ ಕುಲದೇವತ ಆಶೀರ್ವಾದದಿಂದ, ನಿಮ್ಮ ಆರಾಧ್ಯ ದೇವತ ಆಶೀರ್ವಾದದಿಂದ, ನಿಮ್ಮ ಸತ್ಕರ್ಮಗಳಿಗೆ ಮೆಚ್ಚಿ ಇಂಥ ಲೀಲೆಗಳು ನಡೆದಪ್ಪ. ನಾನು ನಿಮ್ಮಂಗೊಬ್ಬ ಶಿವಭಕ್ತ ಬಡ ಬ್ರಾಹ್ಮಣ ಅಂತಕೊಂಡು ಹೇಳಿ ಸಾಮಾನ್ಯ ಭಕ್ತರನ್ನು ಮಾಯದೊಳಗೆ ಹಾಕ್ತಾ ಇದ್ರು. ಆದ್ರೆ ನಮ್ಮ ಮುಂದೆ ದೇವರ ಮಾಯ ನಡೆದಲ್ಲ, ದೇವ್ರ ಏನು ಅಂತ ನಾವು ತಿಳ್ಕೊಂಡು ಅದಕ್ಕೆ ಅಂಗ್ಮೈ ಬರೆದೀವಿ. ನಾವು ಅನುಭವಿಸಿದೇವಪ್ಪ, ನಿಮಗೆ ಆ ಬಂತ ಅನುಭವ ಬರ್ತದಲ್ಲೋ ಗೊತ್ತಿಲ್ಲ. ನಮ್ಮ ಅಭಂಗ ಬರೆದದ್ದನ್ನು ಓದ್ರಿ, ರಾಜಾರಾಮದ್ರ ಅಭಂಗ ಓದ್ರಿ, ಶ್ರೀಮತ್ ಚರಿತ್ರೆ ಓದ್ರಿ, ಶಿವಶಾಸ್ತ್ರದ ಸ್ತೋತ್ರಗಳನ್ನು ಓದ್ರಿ, ವಿಠಾಬಾಯಿ ಅಭಂಗಗಳನ್ನು ಓದ್ರಿ. ಒಂದು ಓದಿ ತಿಳ್ಕೊ, ಏನು ತಿಳ್ಕೊಡಿ ಅಂದರೆ ಚಿದಂಬರ ಸಾಮಾನ್ಯನಲ್ಲ, ಗುಪ್ತಾವತಾರ, ಮನುಷ್ಯ ವೇಷವನ್ನು ಧಾರ ಮಾಡ್ತಕ್ಕಂಥ ಸಾಕ್ಷಾತ್ ನಾರಾಯಣ ವಾಸುದೇವ ಸಾಕ್ಷಾತ್ ಪರಮೇಶ್ವರ ಅಂತಕೊಂಡು ಹೇಳ್ತಾ ಇದ್ದಾರೆ. ಅದಕ್ಕೆ ಚಿದಂಬರ ಮಹಾಸ್ವಾಮಿಗಳು ಅವತಾರ ಮಾಡಿದಾಗ ಅನೇಕರು ಚಿದಂಬರ ದರ್ಶನಕ್ಕೆ ಬಂದರು. ಇದಂಥ ಚಿದಂಬರ ದೀಕ್ಷಿತರು ಅಂತಕೊಂಡು ಹೇಳಿ ತಾತ್ಸಾರ ಮಾಡಿ ಹೋದವರು ಇದ್ದಾರೆ. ಯಾರು ಆ ಮಾಯಾದೊಡೆ ಸಿಗಲಾರದೆ ಯಾರು ಈ ವಾಂಗ್ಮಯವನ್ನು ಓದಿ ಯಾರು ಚಿದಂಬರ ದರ್ಶನಕ್ಕೆ ಬಂದರೋ ಅವರು ಸಾಕ್ಷಾತ್ ಚಿದಂಬರ ನಾರಾಯಣ ಸ್ವರೂಪ ದರ್ಶನ ಕೊಟ್ಟಿದ್ದಾನೆ, ವೆಂಕಟೇಶ ರೂಪ ದರ್ಶನ ಕೊಟ್ಟಿದ್ದಾನೆ, ನರಸಿಂಹ ರೂಪ ದರ್ಶನ ಕೊಟ್ಟಿದ್ದಾನೆ. ಇನ್ನೇನು ಎಷ್ಟು ಅಂದರೆ ಯಾಕೆ ಹಂಗೆ ದೇವ್ರ ದರ್ಶನ ಕೊಟ್ಟ ಅಂದರೆ ಇನ್ನೂ ಬಿಡ್ರಿ, ಆ ದೇವರಲ್ಲಿ ಭೇದ ಭಾವ ಮಾಡೋದು ತಾರತಮ್ಯ ಮಾಡೋದು ಏನೂ ಅರ್ಥ ಇಲ್ಲ. ನಿಮ್ಮ ದೇವತ್ವ ನಿಮ್ಮ ಕಡೆ ಇರ್ತದೆ. ನಮ್ಮಲ್ಲಿ ದೇವತ್ವವನ್ನು ತರಿಸಬೇಕಾದ್ರೆ ಭಕ್ತರಿಗೆ ಸಾಧ್ಯ ಹೊರತಾಗಿರೋ ಅದು ಅದಕ್ಕೆ ನಾನು ಭಕ್ತ ಪ್ರಿಯ ಅಂತ. ಭಕ್ತರಿದ್ದಲ್ಲೇ ನಾನು ಇರ್ತೇನೆ, ಎಲ್ಲೆಲ್ಲೂ ನಾನು ಭಕ್ತನ ಬಿಟ್ಟು ಹೋಗೋದಿಲ್ಲ. ನಾ ಅಹಂ ವೈಕುಂಠಿ, ವೈಕುಂಠದೊಳಗಿಲ್ಲ, ಕೈಲಾಸದೊಳಗಿಲ್ಲ, ಸತ್ಯಲೋಕದಿಲ್ಲ. ಮತ್ ಭಕ್ತ ಎತ್ರ ಗಾಯಂತ್ರಿ ತತ್ತ ತಿಷ್ಠಾಮಿ ನಾರದ. ನಾರದ ಮಹರ್ಷಿಗೆ ಹೇಳ್ದಂಗೆ, ಅಪ್ಪ ನಾನು ಎಲ್ಲಿರ್ತೇನೆ ಅಂತಂದರೆ ಎಲ್ಲ ನನ್ನ ಭಕ್ತರು ಇರ್ತಾರೋ ಅವ್ರು ಹುಡುಕೊಂಡು ಹೋಗ್ತೇನೆ ನಾನು. ಯಾಕಂದ್ರೆ ನನಗೆ ಭಕ್ತರಿಲ್ಲದೆ ನನ್ನ ಲೈಫೇ ಇಲ್ಲ. ಆ ಭಕ್ತರಿಗೆ ನಾ ಇಲ್ಲಾದ್ರಿಲ್ಲ, ನನಗೆ ಭಕ್ತರಿದ್ರೆ ಇಲ್ಲ. ಹೀಗಾಗಿ ಆ ಭಕ್ತರು ಹುಡ್ಕೊಂಡು ಹೋಗ್ತೇನೆ ನಾನು. ಅರೆ ತೂ ಮರೆ ತೂ ಒಮ್ಮೆ ಗುರುವೆಂದು ನೆನೆದರೆ ಗುರು ತಿಟ್ಟು ಅವರಿಗೆ ಪರತತ್ವ ಬೋಧೀಪ ಅಂದ್ರೆ ಹೀಗಿಡ್ದಂಗೆ, ಒಮ್ಮೆ ನೀವು ನಾರಾಯಣ ವಾಸುದೇವ ಪಾಂಡುರಂಗ ಚಿದಂಬರ ಅಂತ ನೀವು ನೆನೆಸಿದರೆ ದೇವರನ್ನು ಗುರುತಿಟ್ಟು ನಿಮ್ಮ ಸಂಕಟ ಕಾಲದಲ್ಲಿ ಬಂದು ನಿಮ್ಮನ್ನು ಉದ್ಧಾರ ಮಾಡ್ತಾನೆ, ಪಾರು ಮಾಡ್ತಾನೆ. ಆದ್ದರಿಂದ ನಾವು ಚಿದಂಬರ ದೀಕ್ಷಿತರು. ಯಾಕೆ ಹೇಳಿದ್ದೆ ಹೇಳ್ತೀನಿ, ಹೇಳಿದ್ದೆ ಹೇಳೋದೇ ಸಾಧನೆ. ಸಂಗೀತದಲ್ಲೂ ಅಷ್ಟೇ, ಹಾಡಿದ್ದೇ ಹಾಡೋದು. ತಪಶ್ಚರ್ಯ ಅಂದ್ರೇನು? ತಪ ಅಂದರೆ ಕಾಯೋದು ಅಂತ, ಬೆಂಕಿ. ಆ ಕಬ್ಬಿಣವನ್ನು ನಾವು ಕಾಯಿಸಿದರೆ ಅದು ನಮ್ಮ ಮ್ಯಾಗಿ ಆದಂಗೆ ಆಗುತ್ತೆ. ಮ್ಯಾಗಿ ನೋಡಿರಿ ಅಲ್ಲಿ ಶಾವಿಗೆ ಮ್ಯಾಗಿ ಅಷ್ಟು ಮೆತ್ತಗಾಗುತ್ತೆ ಕಬ್ಬಿಣವನ್ನು ಬೆಂಕಿಗೆ ಕಾಯಿಸಿದ್ರಿ. ಆದ್ದರಿಂದ ಹಂಗೆ ನಮ್ಮ ದೇಹ ಪವಿತ್ರ ಆಗಬೇಕು, ಭಾವನೆ ಪವಿತ್ರ ಆಗಬೇಕು. ನಾವು ದೇಹದಿಂದ ಹೊರಗೆ ಬರಬೇಕು. ಇದು ಜಡದೇ ಒಂದು ದಿವಸ ಬಿದ್ದು ಹೋಗೋದೆ, ಆ ಜಡದೇ ಉಪಯೋಗ ಪಡ್ಕೊಂಡು ದೇವರ ಸೇವಾ ಮಾಡಿ ಉದ್ಧಾರ ಮಾಡಿ ಮೋಕ್ಷಕ್ಕೆ ಹೋಗ್ತಕ್ಕಂಥ, ಅದಕ್ಕೆ ನಮಗೆ ಜಡದೇ ಇರೋದು. ಅದಕ್ಕೆ ಆ ಹುಟ್ಟು ಸಾವು ಎದಕ್ಕೆ ಅಂದರೆ ನಾವು ಕಲೀಲಿಕ್ಕೆ ಏನೋ ಬೇಗ ಇನ್ಸ್ಟ್ರೂಮೆಂಟ್ ಬೇಕಲ್ಲ. ಈಗ ಒಂದು ಮಗು ಹುಟ್ಟಬೇಕಾದ್ರೆ ತಾಯಿ ಗರ್ಭ ಬೇಕು ಅಲ್ವಾ? ಹಾಗೆ ನಾವು ಉದ್ಧಾರ ಆಗಲಿಕ್ಕೆ ದೇಹ ಬೇಕು. ಪಂಚ ಮಹಾಭೂತಗಳಿಂದ ತಯಾರವಾದಂಥ ಈ ದೇಹ, ಅದಕ್ಕೆ ಆ ದೇವರ ಸಂಸ್ಕಾರ ಆಗಿ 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 ನಾವು ದೇವರನ್ನು ಕಾಣ್ತೀವಿ, ದೇವರಲ್ಲಿ ಒಂದಾಗ್ತೀವಿ. ಅದಕ್ಕೆ ಚಿದಂಬರ ಮಹಾಸ್ವಾಮಿಗಳನ್ನು ಎಲ್ಲೋ ನೀವು ಇವರು ಅವತಾರ ಪುರುಷರು ಬರೀ ಅನೇಕ ಲೀಲಾ ಮಾಡಿದ್ದಾರೆ, ಲೀಲಾ ಮಾಡಲಿಕ್ಕೂ ಅವತಾರ ಆಗಲಿಲ್ಲ ಚಿದಂಬರ ಮಹಾಸ್ವಾಮಿಗಳು. ಅದಕ್ಕೆ ಚಿದಂಬರ ಅಂದರೆ ನಾರಾಯಣ ವಾಸುದೇವ ಪಾಂಡುರಂಗ ದತ್ತ ಮಹಾರಾಜರು ಸಾಕ್ಷಾತ್ ಈಶ್ವರಿ ಅವತಾರ ಅಂತಕೊಂಡು ಹೇಳಿ ಅಷ್ಟು ಸ್ಟ್ರಾಂಗ್ ಎಲ್ಲ ಒಂದೇ ಕಡೆ ಅದು ನೋಡ್ಕ ಒಂಥರ ಹೆಂಗೆ ಇದಾದಂಗೆ ಆಗ್ಬಿಡ್ತು, ಘಟ್ಟ ಅಂತ ಜೇನುತುಪ್ಪ ಆದಂಗೆ. ಆದ್ದರಿಂದ ನಾವು ಆ ಚಿದಂಬರ ನೆನೆಸಿದರೆ ಎಲ್ಲರಿಗೂ ನೆನೆಸಿದೆ. ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರು ವಾಸ ಮುಂತಾದಿದೆ. ಆದ್ದರಿಂದ ದೇವರು ಎಲ್ಲಿ ಇಲ್ಲ, ಪೃಥ್ವಿ ಮೇಲಿದ್ದಾನೆ, ಪೃಥ್ವಿ ಒಳಗಿದ್ದಾನೆ, ಪೃಥ್ವಿ ಹೊರಗಿದ್ದಾನೆ, ಎಲ್ಲ ಕಡೆ ದೇವರಿದ್ದಾನೆ ಅಂತಕೊಂಡು ಹೇಳಿ ನಮ್ಮ ಗಾಡಿ ಸುತ್ತಸುತ್ತರು ನಡೆದದು. ಇಲ್ಲಾದರೆ ನಾವು ದೇವರನ್ನ ಹುಡುಕೊಂಡು ಹೊಂಟ್ರೆ ಅದು ಹುಚ್ಚುತನ ಆಗ್ಬೋದು. ಗುರುಗಳನ್ನ ದೇವರನ್ನ ಹುಡುಕಬಾರ್ದು. ಆ ಗುರು ಶಿಷ್ಯ ಭಕ್ತ ದೇವರು ಅದು ಆಟೋಮೆಟಿಕಲ್ ಹ್ಯಾಪನ್ ಆಗಬೇಕು. ಇಟ್ ಶುಡ್ ಹ್ಯಾಪನ್, ಅದಾಗತ್ತೆ. ನಿಮಗೆ ಅದು ನಿಮ್ಮ ಎದುರಾಗನೇ ದೇವರು ಬರೆದು ಕಳಿಸಿದ್ದಾನೆ. ದೇವರು ನಿಮಗೆ ಆಶೀರ್ವಾದ, ದೇವರ ದರ್ಶನ ಅಂತ
ಖಂಡಿತ ಆಗುತ್ತದಪ್ಪ, ಅದು ಭಕ್ತರನ್ನು ಬಿಟ್ಟು ದೇವರು ಎಲ್ಲೂ ಹೋಗುವುದಿಲ್ಲ ಅಂತ. ಆದ್ದರಿಂದ ಇವತ್ತು ಚಿದಂಬರ ಮಹಾಸ್ವಾಮಿಗಳ ಒಂದು ಯೋಗ್ಯತೆ ಏನಪ್ಪ ಅಂದರೆ, ಎಲ್ಲ ದೇವಾನ ದೇವತೆಗಳ ಸಾರ ಚಿದಂಬರನಲ್ಲಿದೆ. ಚಿದಂಬರನ ನಾಮಸ್ಮರಣೆ ಮಾಡಿದರೆ ಯಾವ ದೇವರ ನಮಸ್ಕಾರ ಇದನ್ನು ಸಪರೇಟಾಗಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ರಾಜಾರಾಮರು ಹೇಳಿದರು. ಚಿದಂಬರನ್ ರೀ ನಾರಾಯಣಗೆ ಮುಟ್ತದೆ, ಚಿದಂಬರನ್ ರೀ ಈಶ್ವರಿಗೆ ಮುಟ್ತದೆ, ಚಿದಂಬರನ್ ರೀ ಪಾಂಡುರಂಗಂಗೆ ಮುಟ್ತದೆ, ಚಿದಂಬರನ್ ರೀ ದತ್ತ ಮಹಾರಾಜ ಮುಟ್ತದೆ. ಆದ್ದರಿಂದ ಆ ಒಂದು ನಾಲ್ಕು ಅಕ್ಷರದಲ್ಲಿ ಆ ನಾಲ್ಕು ಚಿದಂಬರಂ ಅಂತ ನಾಲ್ಕು ಅಕ್ಷರದಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ. ವಿಷ್ಣು ಶಕ್ತಿ ಇದೆ, ಈಶ್ವರ ಶಕ್ತಿ ಇದೆ, ಪಾಂಡುರಂಗನ ಶಕ್ತಿ ಇದೆ. ಇಷ್ಟೇ ಅಲ್ಲ, ಚಿದಂಬರ ಅನೇಕ ಅವರ ಲೀಲಾಗಳಲ್ಲಿ ದೇವಿ ರೂಪ ಅಂತ ಚಿದಂಬರ ತಗೊಂಡು ಗೊಂದಲ ಹಾಕ್ಯಾರ, ನಮ್ಮಲ್ಲಿ ಗೊಂದಲ ಹಾಕ್ತಾರೆ. ಬನಶಂಕರಿ ಎಲ್ಲಮ್ಮ ಇದ್ದವರು ಮುಂಜೆ ಆದರೆ ಲಗ್ನ ಆದರೆ ಹಂಗೆ ಚಿದಂಬರ ದೀಕ್ಷಿತ ದೇವಿಯಾಗಿ ಕೂತು ರಾಜಾರಾಮ ಮಹಾರಾಜರು ಗೊಂದಲ ಹಾಕಿದ್ದು ಅಭಂಗಗಳ ಓದಿ ನೋಡಿರಿ. ನಾ ಏನು ಚಿದಂಬರ ಮಹಾಸ್ವಾಮಿಯಲ್ಲಿ ಕೇಳೇನಿ, ತಂದೆ ಬಾಯಿಂದ ಏನು ಚೂರ್ಸಾರು ಓದೇನಿ, ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇದರ ಅರ್ಥ ನನಗೆ ಎಲ್ಲಾನು ಸಾಧಿಸಿದ್ದೇನೆ, ದೇವರು ನನಗೆ ದರ್ಶನ ಆಗಿದೆ, ನಾನೊಬ್ಬ ಸತ್ಪುರುಷ ಅಂತಕೊಂಡು ಹುಚ್ಚನಾಗಿ ಎಂದೂ ಮಾತಾಡೋದಿಲ್ಲ. ನನಗೆ ತುಂಬ ಅಷ್ಟು ಮಟ್ಟಲು ಇಂಟೆಲಿಜೆಂಟ್ ಇದ್ದೀನಿ, ನಾ ಝೀರೋ ಇದ್ದೀನಿ. ಬಟ್ ಝೀರೋ ಭಾಳ ಮಹತ್ವ, ಝೀರೋ ಬರೀ ಝೀರೋ ಅಲ್ಲ, ಒಂದ್ರ ಮುಂದೆ ಒಂದ್ರ ಹಿಂದಿದ್ರೆ ಝೀರೋದು ವ್ಯಾಲ್ಯೂ ತಿಳಿತದೆ. ಹಂಗೆ ಆ ಝೀರೋ ಬೆಳಿಬೇಕಾದ್ರೆ ಆ ತಂದೆ ತಾಯಿ ಆಶೀರ್ವಾದ ಚಿದಂಬರ ಮಹಾಸ್ವಾಮಿ ಕೃಪೆ ಅತ್ಯವಶ್ಯಕ. ಅದರಿಂದ ಇವತ್ತು ನಾವು ಚಿದಂಬರ ದೀಕ್ಷಿತರು ಈಗ ನಮ್ಮ ನಡುವೆ ಇಲ್ಲ. ಅವತಾರ ಸಮಾಪ್ತಿ ಮಾಡಿ ಎರಡೂವರೆ ನೂರು ವರ್ಷ ಆಗಿ ಹೋಯಿತು. ಆದರೂ ಕೂಡ ಅದಕ್ಕೆ ದೇವರು ಏನು ಮಾಡಿದರು ಅಂದರೆ, ಕಲಿಯುಗದಲ್ಲಿ ನಾಮಸ್ಮರಣ ಕಲಿಯುಗದಲ್ಲಿ ಏನಿಟ್ಟಾರೆ, ನಾಮದಲ್ಲಿ ಶಕ್ತಿ ಮುಂತಾದಿಟ್ಟರು. ಅಪ್ಪ ನೀನು ಮಾಡಬೇಡ, ಜಾತ ಏತ ಊಟದ ಬಸದ ಕಾಮ ಕರಿತ ಚಿದಂಬರ ಮಣಾವೆ, ಕೂತ್ರ ನಿಂತ್ರ ಚಿದಂಬರ ಮಲಗೋ ಮುಂಚೆ ಚಿದಂಬರ ಏನು ಗಂಟು ಹೋಗುತ್ತೆ. ಆ ಜಪಯಜ್ಞ ಮುಂತಾದ ಮಾಡು, ನಿನಗೇನೂ ಬೇಕಾಗಿಲ್ಲ. ಇಷ್ಟ ಅಲ್ಲ, ದೇವರ ಮೂರ್ತಿ ಕೂಡ ಬೇಡ. ನೀನ್ಯಾಕೋ ನಿನ್ನ ಗಂಗಾಕೋರ ನಾಮದ ಬಲವಂದಿದ್ದರೆ, ನಾಮದ ಬಲವಂದಿದ್ದರೆ ಸಾಕು ನೀನ್ಯಾಗೋ. ಅದಕ್ಕೆ ದಾಸರು ಸಂತರು ಬರೀತಾರೆ, ಇರಬಹುದು ನಾರಾಯಣಗೊಂದು ವಿಷ, ವಿಠಲಗೊಂದು ವಿಷ, ಪಾಂಡುರಂಗನಿಗೊಂದು ವಿಷ, ಚಿದಂಬರಗೊಂದು ವಿಷ, ಅದೊಂದು ವೇಷ. ಅದರ ಒಳಗಿದ್ದಂಥ ಚೈತನ್ಯದ ಸ್ವರೂಪ ಒಂದೇ ದೀಪ, ಬಂಗಾರ ಒಂದೇ, ಆಭರಣಗಳು ಜಾಸ್ತಿ. ಆದ್ದರಿಂದ ಕಲಿಯುಗದಲ್ಲಿ ನನ್ನ ಭಕ್ತರು ತ್ರಾಸಾಗಬಾರ್ದು. ಕಲಿ ಆ ಪ್ರಭಾವಕ್ಕೆ ಒಳಗಾಗದೆ ಹೆಂಗೆ ಉದ್ಧಾರ ಆದಾರು ನನ್ನ ಭಕ್ತರು ಅಂತ ಕಾಳಜಿ ದೇವರಿಗೆ ನಿಮಗಿಂತ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ದೇವರಿಗೆ ಹೊರಕೆ ಹೊತ್ತಬಾರ್ದು. ದೇವರು ನಾವು ಹುಡಿಸಿದ್ದೇ, ವಿ ಆರ್ ಬೆಸ್ಟ್ ಗಿಫ್ಟ್ ಬೈ ಗಾಡ್. ಇವತ್ತು ನಾವು ಜೀವಂತಿದ್ದೇವೆ, ಮಾತಾಡ್ತೇವೆ, ಊಟ ಮಾಡ್ತೇವೆ, ವ್ಯವಹಾರ ಮಾಡ್ತೇವೆ, ಇದು ದೇವರ ಗಿಫ್ಟ್. ಮತ್ತು ನಾವು ದೇವ್ರಿಗೆ ಬಡ್ಕೋತೇವೆ, ನನ್ನ ಮಗ ಫಸ್ಟ್ ರ್ಯಾಂಕ್ ಬಂದರೆ ಈಶ್ವರ ನಿನಗೊಂದು ಬೆಳ್ಳಿ ತ್ರಿಶೂಲ್ ಮಾಡಿಕೊಡ್ತೇನೆ. ಅಕಸ್ಮಾತ್ ಅವ ಸೆಕೆಂಡ್ ಕ್ಲಾಸ್ ಬಂದ, ಸೆಕೆಂಡ್ ರ್ಯಾಂಕ್ ಬಂದ ಅಂದರೆ ನಾವು ಪ್ಲಾಸ್ಟಿಕ್ದು ತ್ರಿಶೂಲು ಕೂಡ ದೇವ್ರಿಗೆ ಮಾಡಿಸ್ಕೊಡೋದಿಲ್ಲ. ಹಿಂಗೆ ಡೀಲ್ ಮಾಡ್ತೀವಿ ನಾವು, ಯಾರ ಸಂಗತಿ ಡೀಲ್ ಮಾಡ್ತೀನಿ? ನೀವು ಹುಟ್ಟಿದ್ದೇ ದೇವರಿದ್ರಿಂದ, ದೇವ್ರಿಗೆ ನೀವೇನು ಗಿಫ್ಟ್ ಕೊಡಬೇಕಾಗಿದೆ? ದೇವ್ರೇನ ದೇವ್ರಿಗೆ ಆಶೆ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ದೇವ್ರು ನೀನು ದೇವ್ರ ಮುಂದೆ ಹೋಗದೇರು ನೀ ಏನಿದ್ದೇವು ಅಂತ ದೇವರು ದೇವರಿಗೆ ಒಳ್ಳೆಯ ಅಲ್ಲ, ಅದು ನಮ್ಮ ಎಕ್ಸ್ರೇ ಇದ್ದಂಗೆ ಗೊತ್ತಾಗ್ಬಿಡುತ್ತೆ ದೇವ್ರು ಹಿಂಗೆ ಇದ್ದಾನಂತೇಳಿ. ಅದಕ್ಕೆ ದೇವ್ರ ಹತ್ರ ಹೋಗಬೇಕಾದ್ರೆ ಆ ಪ್ರಭಾವರ ನಾ ಹೇಳ್ತಿರ್ತೇನಲ್ಲ, ದೇವ್ರ ಹತ್ರ ಹೋಗಬೇಕಾದ್ರೆ ಕೈ ಮುಗಿರಿ, ಪ್ರದಕ್ಷಿಣೆ ಹಾಕ್ರಿ, ಮಂಗಳಾರತಿ ಮಾಡಿಸ್ರಿ. ದೇವ ನಾ ಏನು ಕೇಳುವುದಿಲ್ಲ, ಏನು ಕೇಳಲಿ ನಿನ್ನ ಬಳಿಗೆ ಬಂದು. ಅಖಿಲ ಅಂಡಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ, ಇಡೀ ಪೃಥ್ವಿ ಸೃಷ್ಟಿ ಮಾಡ್ತಕ್ಕಂಥ ದೇವರು, ಒಂದು ಸಣ್ಣ ಕ್ರಿಮಿ ನಾವು ಅದರಲ್ಲಿ, ದೇವರಿಗೆ ಆ ಸಣ್ಣ ಕ್ರಿಮಿ ಕೂಡ ಕಾಳಜಿ ಇರುತ್ತೆ. ಪಶು ಪಕ್ಷಿ ಮೇಲೆ ದೇವರ ಆಶೀರ್ವಾದ,
ಪ್ಲಾಂಟ್ ಮೇಲೆ ಇರ್ತದೆ, ಮನುಷ್ಯನ ಮೇಲೆ ಇರ್ತದೆ, ಸಕತ್ ಜೀವ ಇದ್ದಂತಹ ಎಲ್ಲ ಇದಕ್ಕೂ ಕೂಡ ಆ ದೇವರ ಕೃಪಾ ಮುಂತಾದ ಇರ್ತದೆ. ದೇವರ ಆಜ್ಞಾದಯಂತ ಗಾಳಿ ಬೀಸ್ತದೆ, ಬಿಸಿಲು ಬರ್ತದೆ, ಮಳೆ ಆಗುತ್ತೆ, ಬೆಳೆ ಬರುತ್ತೆ, ಇವತ್ತು ಜೀವಂತಿರ್ತವನೇ ದೇವರು. ಅಂಥವ್ರಿಗೆ ನಾವು ದೇವ್ರಿಗೆ ಡೀಲ್ ಮಾಡ್ತೀವಿ, ಹರಕೆ ಹೊರೋದು ಅಂದ್ರೆ ಏನು? ನಿಮ್ಮ ಇಚ್ಛ ದೇವ್ರಿಗೆ ಪೂರ್ತಿ ಮಾಡ್ಬೇಕು. ನಿಮ್ಮ ಇಚ್ಛ ದೇವ್ರಿಗೆ ಗೊತ್ತಿಲ್ಲ, ಕೇಳಿದ್ರೆ ಹರಕೆ ಯಾಕೆ ಕೊಡ್ತೀರಿ? ನಿಮಗ ಫಸ್ಟ್ ರ್ಯಾಂಕ್ ಬರೋದಿತ್ತು ದೇವರ ಇಚ್ಛಾ ಅಂತಂದ್ರೆ ಯಾರ್ಯಾರು ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಶ್ವರ ಇಚ್ಛಾ ಗರಿ ಎಸೆ, ಈಶ್ವರ ಇಚ್ಛಾದ ಮುಂದೆ ಎಲ್ಲ ಸುಳ್ಳು. ನಾವು ಎಲ್ಲ ವಿಚಾರ ಮಾಡ್ತೀವಿ, ಎಲ್ಲ ದೇವರದ್ದಿದೆ, ನಮ್ಮ ಕೈಯಲ್ಲಿ ಏನಿದೆ, ನಾವೇನು ತಂದಿಲ್ಲ, ಏನು ತಗೊಂಡು ಹೋಗೋದಿಲ್ಲ. ಬರಗೈಲೇ ಬಂದೇವಿ, ಬರಗೈಲೇ ಹೋಗ್ತೀವಿ. ಹ್ಯಾಂಗೆ ಹುಟ್ಟೇವಿ ಹಂಗೆ ಹೋಗ್ತೀವಿ. ಯಾರಾದರೂ ಏನಾದರೂ ತಗೊಂಡೋಗಿದ್ದೀವಿ, ಎಲ್ಲಾದರೂ ಉದಾಹರಣೆ ಇದೆಯಾ? ಇಷ್ಟು ಮನೆ, ಇಷ್ಟು ಆಸ್ತಿ, ಬಂಗಾರ, ಬೆಳ್ಳಿ ಎಲ್ಲ ಭಕ್ತ ಇದು ತಮ್ಮ ಫ್ರೆಂಡ್ ಸರ್ಕಲ್ಲು ಭಕ್ತರು ಇರಲಿ, ಎಲ್ಲರೂ ಬಿಟ್ಟು ಹೋಗೋದೇ ಇಲ್ಲಿ, ಒಬ್ಬರೇ ಹೋಗ್ತಕ್ಕಂಥದ್ದು. ಅದೆಲ್ಲ ಗೊತ್ತಿದೆ ನಮಗೆ, ಆ ವೈರಾಗ್ಯ ನಮಗೇನು ಗೊತ್ತಿಲ್ಲ ಅಂತಿಲ್ಲ. ಅದಕ್ಕೆ ಸ್ಮಶಾನ ವೈರಾಗ್ಯ ಅಂತಾರೆ. ಯಾವಾಗ ಆವಾಗ ಸಾಯ್ತಾನೋ, ಸುಟ್ಟು ಬರ್ತಾರೆ, ದೇಹ ಸುಟ್ಟು ಬರ್ತಾರೆ, ಬರೋ ಹೋಗೋ ಮುಂದೆ ಪಾಪ ನೋಡ್ರಿ ಏನು ಲೈಫ್ನಾಗ ಏನಿದೆ, ಸತ್ತು ಹೋದ ಇವತ್ತು ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಅವನು ಹೆಣದುಗುಂಟ ಮಾತಾಡ್ಕೊತ ಹೋಗ್ತೀವಿ. ಯಾವಾಗ ಒಂದು ಹೆಣ ಸುಟ್ರಿ ವಾಪಸ್ ಮನೆಗೆ ಬರೋ ಮುಂದೆ ಏ ಒಂದು ಚಾ ಕುಡ್ಕೊಂಡು ಹೋಗೋಣ, ಇಲ್ಲೇ ಬಾಯಿ ಹರಕೆ ಆಗೋದು, ಚಾ ಕುಡಿದು ಬರ್ತೀವಿ ನಾವು. ಅಂದರೆ ಇದು ಮಾಯ, ನೀವು ಚಾ ಕುಡ್ದು ತಪ್ಪಲ್ಲ, ಕುಡೀರಿ, ಯಾಕೆ ಅದರಿಂದ ಹೊರಗೆ ಬರಲೇಬೇಕು. ಅದೇ ದೇವರ ಮಾಯ, ಆ ಮಾಯದೊಳಗೆ ನಾವು ಇರ್ತೇವೆ. ಆದ್ದರಿಂದ ಆ ದೇವರ ಒಂದು ಅಸ್ತಿತ್ವ ಕಲಿಯುಗದಲ್ಲಿ ನಾಮಸ್ಮರಣೆ ಒಳಗೆ ಇಟ್ಟು ಹೋದ್ರು. ಯಾವುದೇ ಗ್ರಂಥ ಹೋದ್ರೆ ನೋಡ್ರಿ ನೀವು, ಕಲಿಯುಗ ಅಂತ ತಕ್ಷಣ ನಾಮಸ್ಮರಣೆ, ನಾಮ ನಾಮ ಜಪ, ಜಪಯಜ್ಞ, ನಾಮಸ್ಮರಣೆ. ಅದಕ್ಕೇನು ಶುಚಿತ್ವ ಬೇಕು ಅಂತಿಲ್ಲ. ನಾಮಸ್ಮರಣೆ ಯಾವಾಗ ಮಾಡ್ಬೇಕು ಬಾ, ಸ್ನಾನ ಮಾಡಿ ಮಾಡಬೇಕು, ವಿಭೂತಿ ಹಚ್ಕೋಬೇಕು, ಇಲ್ಲ ಗಂಧ ಹಚ್ಕೋಬೇಕು, ಅಕ್ಷಂತ ಹಚ್ಕೋಬೇಕು, ಮಡಿಲೇ ಇರಬೇಕು, ಪಂಚ ಹಚ್ಕೋಬೇಕು. ಎಲ್ಲಿ ಬರ್ತದೆ, ಯಾವ ಗ್ರಂಥದೊಳಗೆ ಬರ್ತದೆ, ಎಲ್ಲಿದ್ದೀಯೋ ಹೆಂಗೆದ್ದೀಯೋ. ನೀ ನಾಮಸ್ಮರಣೆ ಮಾಡೋದ್ರಿಂದ ಆ ಪರಿಸರ ಉದ್ಧಾರ ಆಗ್ತಾ ಹೊರತಾಗಿರೋ ನಾಮಸ್ಮರಣೆ ಮಲಿನ ಆಗೋದಿಲ್ಲ. ನಾಮಸ್ಮರಣೆ ಎಂದೂ ಮಲಿನ ಆಗ್ಲಿಕ್ಕೆ ಸಾಧ್ಯ. ನಿತ್ಯ ಶ್ರೀ ತೇ ನಿತ್ಯ ಮಂಗಳ ಸದ್ಗುರು ಗ್ರಗೆ ನಿತ್ಯ ಸೋಗಳ ಅಂತ ನಾಗಿಯ ನಿತ್ಯ ಯಾರಿದೆ ಪಾಗತಾಮಲ ಚೋಜ ಭಾಸತಿ ಹೇಳ್ತಾ ಇದ್ದಾರೆ. ಎಲ್ಲಿ ದೇವರ ನಾಮಸ್ಮರಣೆ ಇದೆಯೋ, ಎಲ್ಲಿ ಚಿರಂಬರ ಪಾಂಡುರಂಗ ನಾರಾಯಣ ವಾಸುದೇವ್ ಅಂತಕೊಂಡು ನಾವು ನಾಮಸ್ಮರಣೆ ಇರ್ತದೋ ಅಲ್ಲಿ ಕಿಲೋಮೀಟರ್ ಗಟ್ಟಲೆ ಆ ಜಗ ಶುದ್ಧಿಯಾಗಿ ಅದರದೊಳಗೇನಾದರೂ ಪಾಪ ಇದ್ದರೆ ಅದು ಹೊರಟು ಹೋಗ್ತದೆ. ಪಾಪ ಅದರಾಗ ಏನಾದ್ರು ಕೆಟ್ಟತನ ಇದ್ರೂ ಹೊರಟು ಹೋಗ್ತದೆ. ಅಲ್ಲಿ ಹೋಗಿದ್ದಕ್ಕೆ ನಾಮಸ್ಮರಣೆ ಮಲೀನ ಆಗೋದಲ್ಲ. ಎಲ್ಲ ಸೋಹಳ, ನಿತ್ಯ ಸೋಹಳ. ಎಲ್ಲಿ ದೇವರ ನಾಮಸ್ಮರಣೆ ಯಾವುದು, ಅಲ್ಲೇ ದೀಪಾವಳಿ ಪಾಡ್ಯ, ದಸರಾ ಪಾಡ್ಯ, ಯುಗಾದಿ ಪಾಡ್ಯ, ಉತ್ಸವಾದಿಗಳು ನಿತ್ಯ ಸೋಹಳ. ಪ್ರತಿ ದಿವಸ ಹಬ್ಬ ಇದ್ದಂಗೆ, ಮನೆ ತುಂಬ ಹಬ್ಬ ಆ ದೇವರ ನಾಮಸ್ಮರಣೆ ಇದ್ರೆ. ಆದ್ದರಿಂದ ದೇವರ ನಾಮಸ್ಮರಣೆ ಮಾಡ್ರಿ, ಅದಕ್ಕೆ ಚಿದಂಬರ ಶಕ್ತಿ. ಈಗ ನಮಗೆ ಎಲ್ಲಿದೆಪ್ಪ ಅಂದರೆ ಚಿದಂಬರ ನಾಲ್ಕು ಅಕ್ಷರದಲ್ಲಿದೆ. ಆ ಚಿದಂಬರ ನಾಮಸ್ಮರಣೆ ಮಾಡಿರಿ, ಅದಕ್ಕೆ ನಮಸ್ಕಾರ ಮಾಡಿರಿ. ಅದಕ್ಕೆ ನಮ್ಮ ಮೋಹಿನಿ ಆಗಲಿ, ನಮ್ಮ ಅಣ್ಣನ ಹೆಂಡತಿ ಚಂದ್ರಲಾ ಇದ್ದಾರಲ್ಲ ಶಿವಣ್ಣನ ಮನೆಯವರು, ಪ್ರತಿ ದಿವಸ ಆ ಚಿದಂಬರ ಬುಕ್ ಆ ಗಾಥಾಕ್ ಅಥವಾ ರಂಗೋಲಿ ಹಾಕಿ ಅದಕ್ಕೆ ಪ್ರದಕ್ಷಿಣೆ ಹಾಕ್ತಾ ಇರ್ತೀವಿ. ಫೋಟೋ ಅಲ್ಲೇ ಅದ, ಚಿದಂಬರ ಮಹಾಸ್ವಾಮಿಗಳ ಫೋಟೋ ಅಲ್ಲೇ ಅದ. ಆದರೆ ಆ ಚಿದಂಬರ ನಾಲ್ಕು ಅಕ್ಷರದ ಏನಿದಲ್ಲ ಅತ್ಯಂತ ಮಹತ್ವ ಅಂತಕೊಂಡು ಹೇಳ್ತಾ ಇದ್ದಾರೆ. ಆ ಚಿದಂಬರ ಶಕ್ತಿ ಆ ನಾಮದ ಒಂದು ಇದರಿಂದ ನಿಮಗೆ ಬಂದು ತಲುಪುತ್ತೆ. ನೀವು ಚಾಂದ್ರಾಯಣಿ ಅಂತ ಕಠೋರವಾದಂಥ ತಪಸ್ಸು ಮಾಡೋ ಕಾರಣ ಇಲ್ಲ, ವಾಯು ಭಕ್ಷಣ ಮಾಡೋ ಕಾರಣ ಇಲ್ಲ, ಉಪವಾಸ ಇರೋ ಕಾರಣ ಇಲ್ಲ, ವನವಾಸ ಅನುಭವಿಸಬೇಡ್ರಿ, ಏನೂ ತ್ರಾಸು ತಗೋಬೇಡ್ರಿ. ಭಗವಂತ ಆರಾಮಿದ್ದೀನಿ, ಆರಾಮಿಡು, ನಾ ಹೆಂಗಿರಬೇಕು ಅಂತ ನೀ ಡಿಸೈಡ್ ಮಾಡು, ಅದೇ ನನಗೆ ಬೇಕು. ಇಲ್ಲಾರು ನಮಗೆ ಹುಚ್ಚುಚ್ಚನ ಅದು ಮಾಡ್ಬೇಕು, ಅದು ಹಂಗಿರ್ಬೇಕು, ನಮ್ಗೆ ಬೇಕಾದ ಇಚ್ಛಾ ಇರ್ತದೆ, ಇಚ್ಛಾಕೆ ಆ ಆಸೆಗೆ ದೇರ್ ಇಸ್ ನೋ ಲಿಮಿಟ್. ಆದರೆ ನೀನು ವಿನಾಯಕ ನೀ ಹಿಂಗಿರು ಅಂತ ನೀ ಡಿಸೈಡ್ ಮಾಡು, ನಾ ಹಂಗೆ ಇರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಏನು ಕೊಟ್ಟು ಅದು ನನಗೆ ದಕ್ಕತ್ತೆ, ಯಾವುದು ಕೊಟ್ಟಿಲ್ಲ ಅದು ನನಗೆ ದಕ್ಕಬಾರ್ದು, ಅದು ಒಳ್ಳೇದಲ್ಲ ಅಂತ ನೀ ಕೊಟ್ಟಿಲ್ಲ. ಆದ್ದರಿಂದ ದೇವರು ಕೊಟ್ಟಷ್ಟು ಕೊಟ್ಟಾಗ ಅದನ್ನು ತಗೊಂಡು ಆನಂದದಿಂದ ಇದ್ದು ದೇವರೇ ಇದು ನಿನ್ನ ಕೃಪಾ.
ಮೂರು ಹೆಣ್ಣು ಹುಟ್ಟಿರ್ತಾವ, ನಾಲ್ಕನೇ ಗಂಡು ಹುಟ್ಟಲಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೋ. ಮಾ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಲ್ಲ ಇನ್ನೂ ತಪ್ಪಿಲ್ಲ. ಆದ್ರೆ ನಿನ್ನ ನಸೀಬದಲ್ಲಿ ನಾಲ್ಕನೇದ್ದು ಹೆಣ್ಣು ಮಗು ಆದ್ರೆ ಉದ್ಧಾರ ಆಗ್ತಿ. ಯಾವುದೋ ಸತ್ಪುರುಷನು ನಿನ್ನ ಮನೆ ಹುಟ್ಟುತ್ತಾಳೆ ಅಂತಾದ್ರೆ ಹೆಣ್ಣು ಹುಟ್ಟುತ್ತದೆ ಗಂಡು ಹೆಂಗೆ ಹುಟ್ಟುತ್ತದೆ? ಅಥವಾ ಗಂಡ ಹುಟ್ಟಬೇಕಾದ್ರೆ ರಾಜಾರಾಮನ್ ಅಂತವ್ರು ಹುಟ್ಟಿರ್ತಾರೆ. ಅದಕ್ಕೆ ದೇವರು ಆ ಸಂತಾನ ಭಾಗ್ಯ ಕೊಡುವಾಗಲಿ ಯಾವುದೇ ಒಂದು ನಮ್ಮ ನೇಮಕ ರುಟೀನ್ ಒಂದು ಆಯುಷ್ಯದಲ್ಲಿ ನಾವು ದೇವರಿಗೆ ಶರಣ ಹೋಗೋದು ತಪ್ಪಿಲ್ಲ. ಇಲ್ಲ ನಮಗೆ ಯಾಕೆ ದೇವ್ರು ಅನ್ಬೇಕು, ನಾವು ಯಾಕೆ ಮನುಷ್ಯರು ಅನ್ಬೇಕು? ನಾವು ಕೇಳೋದೇ ಅವ ಕೊಡೋದೆ. ಆದರೆ ನೀವು ಕೇಳ್ತಕ್ಕಂಥ ವಿಷಯಗಳು ಜಗತ್ ಕಲ್ಯಾಣಾರ್ಥವಾಗಿ, ಯಾರಿಗೂ ತೊಂದರೆ ಆಗಲಂಗೆ, ಯಾರಿಗೂ ಅನ್ಯಾಯ ಆಗದಂಗೆ ನಾವು ನಮ್ಮ ಬೇಡಿಕೆಯಿಂದ ದೇವ್ರ ಮುಂದಿಡ್ಬೇಕು. ಎಲ್ಲಿ ಈಗ ನೋಡಿ ದೇವರ ಎಲ್ಲಿ ದೇವರಿಲ್ಲ, ನಮ್ಮ ಹೇರ್ ಕಟ್ಟಿಂಗ್ ಸಲೂನ್ದಾಗೂ ಲಕ್ಷ್ಮಿ ಸರಸ್ವತಿ ಪಾರ್ವತಿ ನಾರಾಯಣಂದ ಹಾಕೊಂಡಿರ್ತಾರೆ. ಅವನು ದಿವಸ ಬಂದು ಅದಕ್ಕೆ ಊದುಬತ್ತಿ ನಮಸ್ಕಾರ ಮಾಡಿ ಆವಾಗ ಅವನ ತಲೆ ಹೇರ್ ಕಟ್ಟಿಂಗ್ ಶುರು ಮಾಡ್ತಾನೆ. ಏ ಹೇರ್ ಕಟ್ಟಿಂಗ್ ಸಲೂನ್ದಾಗ ನಾವು ಹೋದ್ಕೊಂಡು ಸ್ನಾನ ಮಾಡಬೇಕು ಮುಟ್ಬೇಡ್ರಿ ಅಂತ ನೂರಾಯಂಟೆಲ್ಲ ಹೇಳ್ತಾರೆ. ಹೇರ್ ಕಟ್ಟಿಂಗ್ ಸಲೂನ್ದಾಗ ದೇವ್ರ ಫೋಟೋ ಅವ ಮಾಲಿ ಹಾಕ್ತಾನ. ನಮಗೆ ನಾವು ಪೂಜಾ ಮಾಡಲಿಕ್ಕೆ ಲಾಸ್ಟ್ ಪೂಜಾ ಮಾಡ್ತಾನೆ, ಯಾಕಂದ್ರೆ ದೇವರು ಅವಾಗ ಅನ್ನ ಕೊಟ್ಟಿದ್ದಾನೆ. ಅದರಿಂದ ಹೀಗಾಗಿ ಆ ನಾಮಸ್ಮರಣೆ ದೇವ ಪೂಜಾ ಮುಂತಾದವು ನಾವು ಅಳವಡಿಸಿಕೊಂಡ್ರೆ ನಮ್ಮ ರೂಟೀನಾಗಿ ಅಳಿಸ್ಕೊಂಡ್ರೆ ದಂಧೆ ಇದನ್ನು ಮಾಡಿರಿ, ನೌಕರಿ ಮಾಡಿರಿ, ಮನೆ ಕಟ್ಸಿರಿ, ಲಗ್ನ ಮಾಡಿಕೊಡ್ರಿ, ಮಕ್ಕಳು ನಡಿ, ದೇವರು ಎಲ್ಲಿ ಎಲ್ಲಿ ಆ ವಿಶ್ವಮ ಆರೋಗ್ಯ ಮದಾರ ಸೌಖ್ಯಂ ಶಿವಶಾಸ್ತ್ರಗಳೇ ನಡೀತಾರೆ. ಬರೀ ದೇವರ ಶಿಷ್ಯ ಅಂತ ಕೂಡ ಹರಕ್ ಪಂಜ ಹರಕ್ ಧೋತ್ರ ಹಿಂಗೆ ಬೇಡವೋ ದೇವರು ನನಗಂತ. ಆ ವಿಶ್ವಮ ಆರೋಗ್ಯ ಮದಾರ ಸೌಖ್ಯಂ ನನ್ನ ಸುಖ ಮುಂತಾದ ಕೊಡು. ಆ ಸುಖ ಅನುಭವಿಸ್ಲಿಕ್ಕೆ ಆಯುಷ್ಯ ಕೊಡು. ಆವಿಷ್ಟಮ ಆರೋಗ್ಯ ಮುದಾರ ಸುಖ್ಯಂ ಸುಪುತ್ರ ಪೌತ್ರ ಆದಿ ಕುಲಾಭಿವೃದ್ಧಿ. ಏ ನನಗೆ ಲಗ್ನ ಮಾಡ್ಕೊತೇನೆ ನಾಮಂತ ಬ್ರಹ್ಮಚಾರಿ ಆಗಿ ಉಳಿದಿಲ್ಲ. ಲಗ್ನ ಆಗಿ ಅಕ್ಕ ನೀನು ಆರು ಮಂದಿ ಮಕ್ಕಳನ್ನ ಹಡ್ದಿದ್ದು ದೇವ, ನಾನು ಲಗ್ನ ಆಗಿ ನಾನು ಮಕ್ಕಳನ್ನ ಹಡ್ದಿ. ಸುಪುತ್ರ ಪೌತ್ರ ಮಕ್ಕಳು ಕೊಡು, ಮೊಮ್ಮಕ್ಕಳು. ಕುಲಾಭಿವೃದ್ಧಿ ನನ್ನ ಕುಲ ಅಂಬಂಥದ್ದು ಮುಣಿಗೆ ಹೋಗಬಾರ್ದು, ಬೆಳಿಬೇಕು, ಸಂತಾನ ಬೇಕು. ಆದ್ದರಿಂದ ಆ ವಿಷ್ಟಮ ಆರೋಗ್ಯ ಮದಾರ ಸೌಖ್ಯಂ ಸುಪುತ್ರ ಪೌತ್ರಾದಿ ಕುಲಾಭಿವೃದ್ಧಿ ಭಕ್ತಿಯಿಂಚ ವಿದ್ಯಾಂಚ ವಿರಕ್ತ ಬಿದ್ದುಂ ಪ್ರದೇಹಿ ಮೇ ದೇವ ಚಿರಂಬರೇಶ. ಎಲ್ಲ ಕೊಟ್ಟಿದೆ, ಆನಂದ ಕೊಡು. ನಿನ್ನ ಭಕ್ತರು ಅಂತಕೊಂಡು ಇಡೀ ಜಗತ್ತನ್ನ ನಾವು ಸಾರಿ ಸಾರಿ ಹೇಳಿ ನೋಡಿ ನಾ ಹೆಂಗಿದ್ದೆ, ನಮ್ಮ ಚಿದಂಬರ ನನ್ನ ಹೆಂಗಿಟ್ಟಾನು ಹಂಗೆ ಹೇಳೋಂಗೆ ಕೊಡು. ಅಯ್ಯೋ ಚಿದಂಬರ ಬಡತನ ಅಂತ ಅನ್ನೋ ಕೊಡಬೇಡ, ನೋಡಿ ನಾ ಹೆಂಗಿದ್ದೇನೆ, ಇಮಾನ್ದಾಗ ಓಡಾಡ್ತೇನೆ, ದೊಡ್ಡ ಮನೆ ಹಾ ಇದೆಲ್ಲ ಚಿದಂಬರದ್ದು, ಅದನ್ನೆಲ್ಲ ಚಿದಂಬರದ್ದು ಅಂತ ಅನ್ನೋ ಹಂಗೆ ಮಾಡು. ಎಲ್ಲ ಕೊಟ್ಟಿದ್ದೆಲ್ಲ ಇದು ದೇವ್ರು ಕೊಟ್ಟದ್ದು. ಒಳ್ಳೆ ಮನೆ ಕಳಿಸ್ತೆ ಸ್ವಾಮಿ ಇಚ್ಛ, ಒಳ್ಳೆ ಹೆಂಡತಿ ಮಕ್ಕಳಾದು ಸ್ವಾಮಿ ಇಚ್ಛ, ಒಳ್ಳೆ ನೌಕರಿ ಒಳ್ಳೆ ದಂಡ ದುಡ್ಡು ಗಳಿಸಿದೆ ಸ್ವಾಮಿ ಇಚ್ಛ ಅಂದ್ಬಿಡು. ನಿನಗೆ ಜವಾಬ್ದಾರಿನೇ ಇಲ್ಲ, ಭಕ್ತಿ ಅಂತೆ ವಿದ್ಯಾ ಅಂತ ಬರಕ್ಕೆ ಎಲ್ಲ ಕೊಟ್ಟು ಅವೆಲ್ಲ ಇರಲಿ, ಹೆಂಡತಿ ಮಕ್ಕಳು ಮನೆ ಬಂಗಾರ ಅದ್ರ ಬಗ್ಗೆ ಸಣ್ಣ ವಿರಕ್ತಿ ಕೊಟ್ಬಿಡು. ಅಪ್ಪ ನೀವು ಕೊಟ್ಟಿದ್ದಿ ನಾ ಎಂಜಾಯ್ ಮಾಡ್ತಾ ಇದ್ದೀನಿ, ನಿನಗೆ ಬೇಡ, ಎನಿ ಡೇ ಯು ಕ್ಯಾನ್ ಟೇಕ್ ಇಟ್ ಬ್ಯಾಕ್, ನನಗೆ ಬರಕ್ಕೆ ಬೀಳೋದೇ ಇಲ್ಲ, ನಿನಗೆ ಹೆಂಗೆ ಬೇಕೋ ಹಂಗೆ ನಾ ಇರ್ತೀನಿ. ಹಂಗೆ ಆ ನಾವು ಚಿದಂಬರ ಮಹಾಸ್ವಾಮಿಗಳ ಲೀಲಾಗಳನ್ನು ಅದೇ ಅನೇಕ ಲೀಲೆಗಳನ್ನು ಓದಿದಾಗ ನಮಗೆ ಅರ್ಥ ಆಗೋದಿಷ್ಟೇ. ದೇವ ನಿನ್ನ ಕೃಪಾ ಇರಲಿ, ನಾ ಎಂದೂ ನಿನಗೆ ಅದು ಕೊಡು ಇದು ಕೊಡು ಅಂತ ಕೇಳುವುದಿಲ್ಲ. ಆದರೆ ನೀನು ನನ್ನ ಹೃದಯದಲ್ಲಿ ವಾಸವಾಗಿದ್ದು ನನ್ನ ಸಂರಕ್ಷಣೆ ಮಾಡು, ನಾ ನೀನು ಬಿಡುವುದಿಲ್ಲ. ನೀ ನನ್ನ ಮರಿಬೋದು, ನಿನಗೆ ಭಾಳ ಮಂದಿ ಭಕ್ತರು, ನನಗೆ ಚಿದಂಬರ ಒಬ್ಬನೇ, ಅದಕ್ಕೆ ನಾನು ಇನ್ನು ಬಿಡುವುದಿಲ್ಲ. ರಾಜಾರಾಮ ಆರ್ಯರು ಹೇಳ್ತಾರೆ ನೋಡ್ರಿ, ದೇವರೇ ಚಿದಂಬರ ನನ್ನ ಬಿಟ್ಟರೆ ನೀನು ನಾನು ರಾಕ್ಷಸಾಗಿ ನೀನು ಬೆನ್ನು ಹತ್ತೀನಿ, ಪಿಶಾಚಾಗಿ ಬಡ್ಕೋತೇನೆ ನಿನಗಂತ ಒಂದು ಅಭಂಗದಾಗ ಹೇಳಿದ್ದಾರೆ. ಅಂದರೆ ಅಷ್ಟು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇವರ ಮೇಲೆ ಆ ಗುರುಗಳ ಮೇಲೆ ವಿಶ್ವಾಸಿಟ್ಟು ಚಿದಂಬರ ಮಹಾಸ್ವಾಮಿಗಳು ಅನೇಕ ಲೀಲಾ ಅಂಬಂತಾರೆ ಕೇಳಿದರೆ ಇವತ್ತು ಬಹಳ ಅದ್ಭುತವಾದಂಥ ಲೀಲೆಯನ್ನು ನಿಮ್ಮ ಮುಂದೆ ನಾನು ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾ ಏನು ಪೀಠಕ ಹೇಳಿದೆ ಅದಕ್ಕೂ ನನ್ನ ಕಥೆಗೂ ಸಂಬಂಧವಿದೆ. ಯಾಕೆ ವಿನಾಯಕ ಇವತ್ತ ಪೀಠಿಕೆಯಲ್ಲಿ ಏನೇನೋ ಹೇಳ್ದ ಅದು ಕಥೆಗೆ ಸಂಬಂಧಿದೆ. ಕಥೆ ಅಂದರೆ ಆ್ಯಕ್ಚುಲಿ ಆಗಿದ್ದು ನಡೆದದ್ದು ನೋಡಿದ್ದು ಈ ರೀತಿ. ಚಿದಂಬರ ಮಾಸ ದೀನಾಂಶ ಕೈವಾರಿ ಸಂಕಟ ನಿವಾರಿ ನಾಮಘೇತ. ನೋಡಿ ಮೊದಲೇ ಸೆಂಟೆನ್ಸ್ ಆಗ ಬರೆದು ಬಿಟ್ಟು ಸಂಕಟ ನಿವಾರಿ ನಾಮಘೇತ. ನಿನ್ನ ನಾಮಸ್ಮರಣೆ ಸ್ಮರಣೆ ಮಾತ್ರಕ್ಕೆ
ಚಿದಂಬರ ಅಂತಂದ್ರೆ ಸಕಲ ಕಂಟಗಳು, ಸಕಲ ಟೆನ್ಷನ್, ಹೆದರಿಕೆ ಮಾಯ ಆಗ್ತದೆ. ಯಾಕಂದ್ರೆ ಅವರ ಅಭಂಗ ಬರ್ದಾರ ಚಿದಂಬರ ವಾಚೆ ಮಾಸಧಾಕಮಾನಿ ತ್ರಿಭುವನಿ ಲೋಕ ಯಮ ಕುಂಭಿ ಪಾಕ ಧಾಕಮಾನಿ ಮಾಸಧಾಕಮಾನಿ ವ್ಯಾಘ್ರ ಸಿಂಹ ಸರ್ಪ ತಿಹಿ ಲೋಕಿ ದರ್ಪ ಮಾಸಾಸೆ ಮಾಸಧಾಕಮಾನಿ ಜಲಸ್ಥಳ ಅಗ್ನಿ ಆಕಾಶ ಪವನಿ ಧಾಕಮಾಸ ಮಾಸಧಾಕಸೆ ರಾಕ್ಷಸ ದೇವಾಸಿ ನಾಮಮಣಿ ತ್ಯಾಸಿ ಉದ್ಧರಿತು. ನಿನ್ನ ಸತ್ತಾಮಂತದ ಆಕಾಶದಲ್ಲಿ, ಜಲದಲ್ಲಿ, ಹವಾದಲ್ಲಿ ಸಕಲ ಕ್ರೂರ ಕ್ರೂರ ಅಂತ ಹಾವು ಚೋಡೋ ಅನೇಕ ಕ್ರೂರ ಪಶುಗಳಲ್ಲಿ ನಿನ್ನ ಸತ್ತಾ ಇದೆ. ಇಷ್ಟ ಅಲ್ಲ, ದೇವಾನು ದೇವತೆಗಳಲ್ಲಿ ನಿನ್ನ ಸತ್ತಾ ಇದೆ. ಅದಕ್ಕೆ ನಿನ್ನ ನಾಮಸ್ಮರಣೆ ಮಾಡೋದರಿಂದ ಚಿದಂಬರ ಅಂದ್ರೆ ಸಾಕು, ಎಲ್ಲ ದೇವರು ನಡೆಸಂಗರು ಅಂತ ಹೇಳ್ತಾ ಇದ್ದಾರೆ. ನಾವು ನೋಡಿ, ಎಲ್ಲ ಸಾಮಾನ್ಯ ಹಾಕೊಂಡು ಸಾಂಬಾರು ಮಾಡಿದರೆ ಎಲ್ಲ ಹಾಕ್ತೀವಿ, ಈರುಳ್ಳಿ ಹಾಕ್ತೀವಿ, ಆಮೇಲೆ ಕ್ಯಾರೆಟ್ ಹಾಕ್ತೀವಿ, ದೊಡ್ಡ ಮೆಣಸಿನ್ಕಾಯಿ ಹಾಕ್ತೀವಿ, ಸೌತೆಕಾಯಿ ಹಾಕ್ತೀವಿ, ಕೊಬ್ಬರಿ ಎಲ್ಲ ಕೂಡ ಒಂದು ಹುಳಿ ಮಾಡ್ತೀವಿ. ಆವಾಗ ಅದು ಹುಳಿದು ಊಟ ಮಾಡೋ ಮುಂದೆ ಇದು ಸೌತೆಕಾಯಿ, ಇದು ಬೇರೆ ಅಂತ ನೋಡ್ತೇವೆ ನಾವು. ಅದು ಮಿಕ್ಸ್ ಆಗಿದ್ದು ಮಸ್ತ್ ಹೊಡೆದು ಊಟ ಮಾಡ್ತೀವಿ. ಹಂಗೆ ದೇವರದ್ದು ಗುಡ್ಡು ಮಿಕ್ಸ್, ಅದು ಚಿದಂಬರ ಅಂದ್ರೆ ಒಳ್ಳೆ ಮಿಕ್ಸ್, ಗುಡ್ ಮಿಕ್ಸ್. ಮಿಕ್ಸರ್ ಅಂತ ನೋಡಿರಿ, ಮಿಕ್ಸರ್ ಅಂದ್ರೆ ಏನು, ಎಲ್ಲ ಸೇಬು ಚೂಡ ಪಾಡ ಎಲ್ಲ ಹಾಕಿ ಮಸ್ತ್ ಮಾಡಿರ್ತಾರೆ ಮಿಕ್ಸ್ಚರ್. ಅದು ಒಂದೊಂದು ಟೇಸ್ಟ್ ಬೇರೆ ಬೇರೆ ಇರ್ಬೋದು, ಆ ಮಿಕ್ಸ್ಚರ್ ಟೇಸ್ಟ್ ಇದೆಯಲ್ಲ ಅದು ಚಿದಂಬರ. ಚಿದಂಬರ ಅಂದ್ರೆ ಮಿಕ್ಸರ್ ಅಂತ ತಿಳ್ಕೊಂಬಿಡಿ ನೀವು. ಅಂದ್ರೆ ನಾವೇನು ಹೇಳ್ತೀವಿ, ಮಿಸಳ್. ಚಿದಂಬರ ಅಂದ್ರೆ ಮಿಸಳ್, ಎಲ್ಲ ಶಕ್ತಿ. ಇಷ್ಟ ಅಲ್ಲ, ನೀವು ಚಿದಂಬರದ ಸಲುವಾಗಿ ಭಯಂಕರ ತ್ರಾಸ ತಗೋಬೇಕಾಗಿಲ್ಲ. ನಾಮ ಮನೆ ಇತ್ಯಾಸಿ ಚಿದಂಬರ ಅಂತಕೊಂಡು ಹೇಳಿ, ಆ ಅಂತಃಕರಣ ಶುದ್ಧಿಯಿಂದ, ನಿರ್ಮಲವಾದ ಮನಸ್ಸಿನಿಂದ, ಆ ಭಕ್ತಿಯಿಂದ ಆ ದೇವರನ್ನ ನೆನೆಸಿರಿ. ಒಮ್ಮೆ ಚಿದಂಬರ ಅಂದ್ರೆ ಸಾಕು, ಚಿದಂಬರನಲ್ಲಿ ಡಿಲೇ ಇಲ್ಲ. ಆ ಚಿದಂಬರ ಅವತಾರ ಚಿದಂಬರ ಕೃಪಾ ಸದ್ಯ ಶ್ರಾವಿಣ ಫಲಶ್ರಾವಿಣ ಸದ್ಯ ಅಂದ್ರೆ ಈಗ ಚಿದಂಬರನ್ರಿ, ಹೀಗೆ ನಿಮಗೆ ಅದರ ಪರಿಣಾಮ ಅಂತ ಸಿಗ್ತದೆ. ದೇವರೊಳಗೆ ಉದ್ರಿ ಖಾತೆ ಇಲ್ಲ, ಕ್ಯಾಶ್ ಅಂಡ್ ಕ್ಯಾರಿ. ಚಿದಂಬರನ್ರಿ ತಗೊಂಡು ಹೋಗ್ರಿ. ಹಂಗೆ ಚಿದಂಬರ ದೇವರೇ ಡೀಲ್ ಮಾಡ್ತಾನಪ್ಪ, ನನ್ನ ನಾಮಸ್ಮರಣೆ ಮಾಡು, ನಿನ್ಗೇನು ಬೇಕು ಹೇಳಿ ನಾ ಕೊಡ್ತೇನೆ ಅಂತ. ಆದ್ದರಿಂದ ದೇವರಿಗೆ ಡೀಲ್ ಮಾಡ್ಲಿಕ್ಕೆ ಬಿಟ್ಬಿಡಿ. ಯಾಕಂದ್ರೆ ನಮಗೇನು ಗೊತ್ತು, ಅವ್ನು ಗೊತ್ತು ನಮಗೇನು ಬೇಕು ಏನು ಬೇಡ ಅಂತ. ನಮಗೆ ಬೇಡದ್ದನ್ನು ನಾವು ಆ ದೇವ್ರು ಕೇಳ್ತಾ ಇದ್ದೀವಿ ಮನುಷ್ಯರಾಗಿ. ದೇವ್ರು ಹಂಗೆ ಮಾಡೋದಲ್ಲ. ಇವನಿಗೇನು ಪಚನ ಆಗುತ್ತೆ, ಇವನಿಗೇನು ಕೊಟ್ರೆ ಇವ ಆಟಾದಿ ಬಿಡೋದಿಲ್ಲ, ಏನು ಕೊಟ್ರೆ ಆಟಾದಿ ಬೀಳ್ತಾನೆ, ದೇವ್ರಿಗೆ ಗೊತ್ತು. ಅದಕ್ಕೆ ನಮ್ಮ ಸಂರಕ್ಷಣೆ ಮಾಡ್ತಾನೋ ಅವ ಅಂತ ದೇವ್ರಿಗೆ ಬಿಟ್ಬಿಡಿ, ಎಲ್ಲ ಗೊತ್ತು. ಆದ್ದರಿಂದ ಅದು ರಾಜಾರಾಮನೇ ಹೇಳ್ತಾ ಇದ್ದಾನೆ. ಒಮ್ಮೆ ಹಿಂಗೆ ಆಗ್ಯದ, ದರ್ಶನಾಸೀಗಾಲೇ ಕರವೀರ ಪುರಾಹುನಿ ಕಾಂತಾ ಪುತ್ರ ಮಿಣೋನಿ ಭ್ರತಾರತೆ ಆ ಪುರಾಘರಿ ಅಸತಾ ಪುತ್ರ ಸಾಲ ಚಾರು ಮೇಲೆ ತೆ ಅಪಾರ ದುಃಖ ರಹಿತ ಪಾಚವಾ ಹೋ ಪುತ್ರ ಝಾಲಾಸೆ ಜಾಣ ಆನಂದಾನೆ ಆಪಣ ಪುತ್ರ ಸಂಗೆ ದಾಸಮಣೆ ಪುತ್ರ ಚಾರ ವರ್ಷ ಝಾಲ ಆನಂದಾನೆ ರಾಗಿಲಾದೋಗೆ ದಾಣ. ಅವಾಗ ಹೇಳ್ತಾ ಇದ್ದಾರೆ ರಾಜಾರಾಮ್ ಮಹಾರಾಜರು, ಇಡೀ ಭರತ ಖಂಡಕ್ಕೆ ತುಂಬ ದಿಂಡಿ ಎಂಬಂತಹ ತಗೊಂಡು ಸಂಚಾರ ಮಾಡಿ ನಾಮ ಪ್ರಸಾರ ಅಂತ ಮಾಡ್ತಕ್ಕಂಥ ರಾಜಾರಾಮ್ ಮಹಾರಾಜರು ಯಾವಾಗ ಯಾವಾಗ ಚಿದಂಬರ ದೀಕ್ಷಿತ ದರ್ಶನಕ್ಕೆ ಬರ್ತಿದ್ರೋ ಅಲ್ಲಿ ಅನೇಕ ಲೀಲಾ ಅಂಬುವಂಥದ್ದಾಗ್ತಿದ್ದು. ಇವತ್ತಿನ ಲೀಲಾ ನಾನು ಹೇಳ್ತಾ ಇದ್ದೀನಿ. ರಾಜಾರಾಮ ತಮ್ಮ ಅಭಂಗದಾಗ ಹೇಳ್ತಾ ಇದ್ದಾರೆ, ನಾನು ಸ್ವತಃ ಅಲ್ಲಿದ್ದೆ, ನಾ ನೋಡೇನಿ, ನನ್ನ ಎದುರಿಗೆ ಆದಂಥ ಲೀಲಾ ಇದು. ನಂಬ್ರಿ, ನಾ ಅಭಂಗ ಬರ್ದೇನೆ ಸುಮ್ಮನೆ ಹರಟಿ ಹೊಡಬೇಡ್ರಿ. ತ್ರಿಭಾಚೆ ಬೋಲಣೆ ಬೋಲತಸೆ ಸತ್ಯ ಜಾಗಿ ನಾಯಿ ಸೋ ಸತ್ಯ ರಬರವತಾಚೆ ಹೇಳೇನ್ ನಾನು ನಿಮಗೆ ನಭಂಗದೊಳ. ಆ ಚಿದಂಬರ ಒಂದು ಅಕ್ಷರ ಕೂಡ ನಾನು ನನ್ನ ಕೈಯಿಂದಲ್ಲ, ಚಿದಂಬರ ನುಡಿಸಿದ್ದಾನೆ, ಬರೆದಿದ್ದಾನೆ, ಬರೆಸಿದ್ದಾನ ಅವನೇ. ಆ ಯಾವ ಅಭಂಗ ನನ್ನ ಕೈಯಲ್ಲಿ ಬರೆಸಿದಾನೋ ಅದನ್ನು ಸತ್ಯ ಮಾಡ್ತಕ್ಕಂಥ ಡ್ಯೂಟಿ ಚಿದಂಬರಂದು. ಅದಕ್ಕೆ ಚಿದಂಬರ ನಂಬ್ರಿ. ಚಿದಂಬರ ಅಕಸ್ಮಾತ್ ನಂಬಿ ನಿಮಗೆ ಉದ್ಧಾರ ಆಗಲಿಲ್ಲ ಅಂದರೆ ಕುಷ್ಠರೋದಂಥ ಮಹಾಪಾತಕ್ಕೆ ಬರಲಿ ಅಂತ ಪ್ರಮಾಣ ಮಾಡಿದಂಥ ಅಭಂಗ ರಾಜಾರಾಮ ಮಹಾರಾಜ. ಅದಕ್ಕೆ ಹೇಳ್ತಾ ಇದ್ದಾರೆ, ಕೊಲ್ಲಾಪುರ ಕರವೀರ ಅಂದರೆ ಕೊಲ್ಲಾಪುರ. ಕೊಲ್ಲಾಪುರದಲ್ಲಿ ಒಂದು ಕುಟುಂಬ, ಗಂಡ ಹೆಂಡತಿ, ಅವರ ಒಳ್ಳೆ ಸದ್ಭಕ್ತರವರು. ಆದರೆ ಅವ್ರ ಮನೆಯೊಳಗೆ ಏನಾಗ್ತದೋ, ಎಷ್ಟೋ ವರ್ಷ ಮಕ್ಕಳಾಗಲಿಲ್ಲ, ಆಮೇಲೆ ಮಕ್ಕಳಾಗಲಿಕ್ಕೆ ಶುರು ಆಯಿತು, ಒಂದು ಮಗು ಹುಟ್ಟಿತು.
ಬಹಳ ಆನಂದ ಆಯಿತು. ಎಲ್ಲ ಆನಂದಿನ ಆನಂದ ಹಂಚ್ಕೊಳ್ಳೋದಾಯಿತು. ಆ ಹುಡುಗ ದೊಡ್ಡದಾಗ್ಲಿಕ್ಕತ್ತು. 4 ವರ್ಷ ಆಗೋದ್ಲೇ ಏನೋ ಒಂದು ಆ ಹುಡುಗ ಕಾಯಿಲೆ ಬಂತು. ಕಾಯಿಲೆ ಬಂದ ಕೂಡಲೇ ಡಾಕ್ಟರು ಔಷಧ ಇದೆಲ್ಲ ಇರೋದೆ ಎಲ್ಲ ತೋರಿಸಿದ್ರು. ಇವ್ರಿಗೇನಾಗಿದೆ ಅಂತ ಡಯಾಗ್ನೋಸೇ ಆಗಲಿಲ್ಲ. ಎಲ್ಲರೂ ಟ್ರಯಲ್ ಆ್ಯಂಡ್ ಎರರ್. ಕೊನೆಗೆ ಆ ಹುಡುಗ 4 ವರ್ಷ ತುಂಬಿದ್ದಿಲ್ಲ, ಸತ್ತು ಹೋಯ್ತು. ಬಹಳ ದುಃಖ ಆಯ್ತು. ಮುಂದೆ 1 ವರ್ಷ 2 ವರ್ಷದಲ್ಲಿ ಮತ್ತೆ ಹೆಣ್ಮಗಳ ಪ್ರೆಗ್ನೆಂಟ್ ಆಗಲಿ, ಮತ್ತೆ ಗಂಡಸ ಮಗನ ಹುಡಿತು. ಬಹಳ ಆನಂದ ಆಯಿತು ಎರಡೇ ಮಗದ ಮೇಲೆ ಅಂತ ಕುನ್ ಹೇಳಿ. ಮೊದಲ ಮಗ ಹುಟ್ಟಿದಾಗ ಏನಾಗಿತ್ತೋ ಅದೇ ಆನಂದ ಅಂಬಂಥದ್ದು. ಆವಾಗ ದೇವರ ಸ್ಮರತ ಆರಾಮಿದ್ದಾರೆ, ಆ ಹುಡುಗ ಬೆಳೀತಾ ಇದೆ. ಅದಕ್ಕೆ 4 ವರ್ಷ ತುಂಬುತ್ತಾ ಬಂದು ಅಂದುಕೊಳ್ಳೋರಿಗೊಂದು ಸ್ವಲ್ಪ ಹೆದರಿಕೆ ಶುರುವಾಯಿತು. ಅದು 4 ವರ್ಷ ತುಂಬಿದ್ಕೊಳ್ಳೋ ಸತ್ತು ಹೋಯಿತು. ಈ ರೀತಿ ಹುಟ್ಟಬೇಕು, 3-4 ವರ್ಷ ಇರಬೇಕು, ಸಾಯಬೇಕು. ಹಿಂಗೆ 4 ಮಕ್ಕಳು ಕಳ್ಕೊಂಡ್ರು ಆ ಗಂಡ ಹೆಂಡತಿ. ಎಷ್ಟು ತ್ರಾಸಾಗಿರ್ಬೇಕು. ಕೂಸು ಸಾಯೋದು ನೋಡೋದಂದರೆ ಅದು ಎಂದೂ ಯಾರೂ ನೋಡಬಾರ್ದು. ವಯಸ್ಸಾದಮೇಲೆ ಎಲ್ಲರೂ ಕಾಯಿಲೆ ಬರೋದೆ, ಎಲ್ಲರೂ ಸಾಯೋದೆ, ಎಲ್ಲರ ಮನೆಯಲ್ಲಿರೋದೆ. ಆದರೆ ಮಕ್ಕಳು ಸಾಯೋದು, ಅದನ್ನು ಮಕ್ಕಳು ದುಃಖ ಪಡೋದು, ಮಕ್ಕಳು ಸಾಯೋದು ಅದರಂಥ ಅದು ಭಾಳ ಪಾಪ ಮಾಡಿದವ್ರಿಗೇ, ಭಾಳ ಪಾಪಿಷ್ಟರಿಗೇ ಅದರ ಅನುಭವ ಆಗ್ತದೆ ಹೊರತಾಗಿ ಮಕ್ಕಳದು ಭಾಳ ತ್ರಾಸು. ಆದ್ದರಿಂದ ಅವರು ಭಾಳ ಚಿಂತಾಕರಾಗ್ತಾರೆ. ಮಕ್ಕಳು ಹುಟ್ಟು ಸಾಯ್ತಾವೆ, ಏನು ಮಾಡಬೇಕು ಅಂತೇಳಿ ಅನೇಕ ಗುರುಗಳ ಆಶೀರ್ವಾದ ತಗೊಂಡು ದೇವರಿಗೆ ನೆನೆಸ್ಕೊಂಡಪ್ಪ ಇನ್ನು ಮಕ್ಕಳನ್ನ ಕೊಡಬೇಡ, ಮಕ್ಕಳು ಬೇಡ ಬೇಡ, ನನಗೆ ಮಕ್ಕಳಿಂದ ಇಂಥ ದುಃಖ ಅನುಭವಿಸೋದು ಬೇಡ, ನನ್ನ ಈ ನಶೀಬ್ದೊಳಗೆ ಮಕ್ಕಳು ಭಾಗ್ಯ ಇಲ್ಲ ಅಂತ ಗಂಡ ಹೆಂಡತಿ ದೇವರ ಮುಂದೆ ನಿಂತ್ಕೊಂಡು ಅದ್ಕೊಂಡು ಕರ್ಕೊಂಡು ಹೇಳಿ ಬಂದಿರೋರು. ಆದರೆ 5ನೇ ಸಲನೂ ಗರ್ಭವತಿ ಆದಳು ಅವನ ಹೆಂಡತಿ, ಮತ್ತು ಗಂಡಸ ಮಗನ ಹುಟ್ಟಿತು. ಆವಾಗ ಏನಾಯ್ತಪ್ಪ ಅಂತಂದರೆ ಆನಂದ ಮುಂತಾದ ಆಗ್ತಾಯಿದೆ. ದೇವ ಮತ್ತೆ ನಾ 5ನೇದು ಮಗುನ ಕೊಟ್ಟಿದ್ದೀನಿ, ಇದಕ್ಕಾದರೂ ಚಿರಾಯುಷ್ಯ ಕೊಡು. ನಾನು ನಿಮ್ಮನ ಹತ್ರ ಏನು ಮಕ್ಕಳು ಬೇಕು ಅಂತ ನಾವು ಮೊದಲೇ ಸರಿ ಅಂದಿರ್ಬೋದು, ಇಂಥ ಮಕ್ಕಳು ಬೇಡ ನನಗೆ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಮಕ್ಕಳನ್ನ ಕೊಡೋದಿದ್ರೆ ಆಯುಷ್ಯ ಕೊಟ್ಟು ಮಕ್ಕಳನ್ನ ಕೊಡು, ಅರಾಯುಷ್ಯಕ್ಕೆ ಮಕ್ಕಳನ್ನ ಕೊಡಬೇಡ ದೇವ ಅಂತಕೊಂಡು ಹೇಳಿ ಆ ಹಿಂಗೆ ವಿಚಾರ ಮಾಡಿ ದೇವರ ಪ್ರಾರ್ಥನೆ ಮಾಡಿಕೊಡಿದ್ದು 5ನೇ ಮಗು ಗಂಡಸ ಮಗು ಹುಡ್ತು. ಬೆಳೀತಾ ಇದೆ, ಆನಂದದಿಂದ ಇದ್ದಾರೆ. ಮಕ್ಕಳು ಆನಂದದಿಂದ ಇದ್ದಾಗ ಹಿಂದಿನದೆಲ್ಲ ಎಲ್ಲಿ ನೆನಪಾಗುತ್ತೆ? ಆ ಇದ್ದ ಮಗನ ಸಂಗತಿಯಲ್ಲಿ ಆನಂದದಿಂದ ಕಾಲು ಕಳೀತಾ ಇದ್ದಾರೆ. ಆ ಮಗುಗೆ 4 ವರ್ಷ ಮುಂತಾದ ಆಯಿತು. ಆವಾಗ ಹೆದರಿಕೆ ಬರ್ತೀವ ಏನು ಮಾಡೋದು ಅಂತಕೊಂಡು ಹೇಳಿ ಅವ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಆ ಹುಡುಗ ಏನೇನೂ ಆಗಲಿಲ್ಲ, ಆ ಹುಡುಗ ಅರ್ಭಾಟ್ ಬೆಳೀತಾ ಇದೆ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಆನಂದ ಆಯ್ತಪ್ಪ, ಏನೋ ನಮ್ಮ ಪೀಡಾ ಮುಂತಾದಿತ್ತು, ಏನೋ ನಾವು ಪೂರ್ವ ಜನ್ಮದಲ್ಲಿ ಭಾಳ ತಪ್ಪು ಮಾಡಿರ್ಬೋದು, ಪಾಪಗಳನ್ನು ಮಾಡಿರ್ತೀವಿ. ಹಾ ಸತ ಕರ್ಮ ಕರಾವೇ ಭೋಗಾಚಿ ದುಃಖ ಚಾತಿ ಪರಿಣಾಮೇ, ಹಾ ಸತ ಕರ್ಮ ಕರ ನಕೋತ ಕರ್ಮ ಮಾಡ್ತೀವಿ ಅನುಭವ ಸುಕರ ಗಳಗಳಗಳತ್ತೀವಿ. ಆದ್ದರಿಂದ ಕರ್ಮ ಮಾಡೋಗಳ ಮುಂದೆ ವಿಚಾರ ಮಾಡಿ ಒಳ್ಳೆಯ ಕರ್ಮಗಳನ್ನು ಮಾಡಿ, ಪುಣ್ಯ ಮಾಡಿರಿ ಪುಣ್ಯದ ಫಲ ಅಂಬಂಥದ್ದು ಬಯಸಿರಪ್ಪ. ಪಾಪ ಮಾಡೋದು ಮಾಡೋದು ಪಾಪ, ಪುಣ್ಯದ ಫಲ ಹೆಂಗೆ ಬರಲಿಕ್ಕೆ ಸಾಧ್ಯ? ಆದ್ದರಿಂದ ಆ ಅವ್ರಿಗೆ ಆ 5ನೇ ಮಗು ಹುಟ್ಟಿದ್ದು ಆನಂದದಿಂದ ಇದ್ದಾರೆ. ದೇವರ ಆಶೀರ್ವಾದ ಪಾರ ಆತು. ಏನೋ ನಮ್ಮ ಹಳೆ ಕಾಲಕ್ಕೆ ನಮ್ಮ ಧಾರವಾಡ ಕಡೆ ಮಕ್ಕಳು ಅಂಗಿ ಚೆನ್ನ ಎರಡೂ ಹಾಕ್ಕೊಡ್ತಿದ್ರು, ಬರೇ ಮೇಲೆ ಓಡಾಡ್ತಿದ್ದು ಸಣ್ಣ ಕೂಸ್ರಿ ಎರಡು ಅದ ಇನ್ನು ಕಾಲು ಬಂದಿರ್ತಾವೆ. ಅಂಥ ಹುಡುಗರಿಗೆ ಅಥವಾ ಇನ್ನು 7-8 ವರ್ಷ ಹುಡುಗರಿಗೆ ಅವಾಗ ಗೊತ್ತಿಲ್ಲದಂಗೆ ಬೆನ್ನ ಮೇಲೆ ಕೇರ್ ಹಾಕ್ತಿದ್ರಪ್ಪ ಅಂತ ಹೇಳ್ತಾ ಇದ್ದಾರೆ. ಕೇರು ಅಂದ್ರೆ ಕೇರ್ ಹಣ್ಣಿಂದು ಒಂದು ಕೇರ್ ರಸ ಇರ್ತದೆ, ಅದನ್ನು ಬೆನ್ನು ಹುರಿಗೆ ಹಚ್ತಾರೆ. ಹಚ್ಚಿದ ಮೇಲೆ ಅದು ಹುಣ್ಣಾಗಿ ಇನ್ಫೆಕ್ಷನ್ ಆಗಿ ಅವರು ಸಾಯಬೇಕು, ಅವ್ರಿಗೆ ಮಕ್ಕಳಾಗಬೇಕು, ಇನ್ನೊಬ್ಬರು ಮಕ್ಕಳು ಸಾಯಬೇಕು, ನಮ್ಮ ಮಕ್ಕಳಾಗಬೇಕು. ಎಂಥ ಒಂದು ನಮ್ಮ ಯಾರು ಹೇಳಿದ್ರು ಏನು ಹೇಳಿದ್ರು, ನಿನ್ನೆ ನಮ್ಮ ಸುತಾರ್ ಇಬ್ರಾಹಿಂ ಸುತಾರ್ ಹೇಳ್ದಂಗೆ ಈ ಬುಡ್ಬುರ್ಗಳು ಹೇಳಿದ್ದು ಈ ಭವಿಷ್ಯ ಹೇಳೋರ್ದು ನೋಡಿದರೆ ಅನಾಹುತ. ಅದಕ್ಕೆ ದಯವಿಟ್ಟು ಭವಿಷ್ಯ ಕೇಳಲಿಕ್ಕೆ ಹೋಗಬೇಡ್ರಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಎಡಗೈಲೇ ಮಾಡಿರಿ, ಬಲಗೈಲೇ ಊಟ ಮಾಡಿರಿ.
ಒಳ್ಳೆ ಕರ್ಮಗಳನ್ನು ಮಾಡಿ ಯಾಕೆ ಹೆದರ್ತೀರಿ? ನೀವು ಒಳ್ಳೆಯದು ಮಾಡಿದ್ರೆ ಯಾಕೆ ಹೆದರ್ಬೇಕು? ಹೆದರೋ ಕಾರಣ ಇಲ್ಲ. ಆದ್ರಿಂದ ನಾವೇನು ಪಾಪಕರ್ಮಗಳು ಮಾಡಿದ್ವೋ ಏನೋ, ನಮ್ಮ ನಾಲ್ಕು ಮಕ್ಕಳು ಹುಟ್ಟಿ ಹುಟ್ಟಿ ನಾಲ್ಕು ವರ್ಷ ಸತ್ತೋದು, ಈ ಹುಡುಗ 5ನೇ ವರ್ಷಕ್ಕೆ ಬಂದಾನ, ಅರ್ಭಾಟ ಇದ್ದಾನೆ, ನಮ್ಮ ಪಾಪ ಕರ್ಮಗಳು ಹೌದು. ಆದ್ದರಿಂದ ನಮಗೆ ಗಂಡಸು ಮಗ ಹುಟ್ಟಿ 5 ವರ್ಷದವನು ಆಗಿ ನಮಗೆ ಆನಂದವನ್ನು ಕೊಡ್ತಾ ಇದ್ದಾರೆ, ಆನಂದದಲ್ಲಿದ್ದಾರೆ ಗಂಡ ಹೆಂಡತಿ. ದೊಡ್ಡದೊಂದು ಯಜ್ಞ ಮಾಡಿದಂಗೆ ಆಗಿತ್ತು. ಕಾಂತ ನಾವಲೀಲ ಭ್ರತಾರ ತೋಪಂತ ಹೋತೆ ಆನಂದಾತ ಮುಲಾಸಂಗೆ. ಅವನ ತಾಯಿ ಹೆಸರು ಲೀಲಾಬಾಯಿ ಅಂತಕೊಂಡು ಹೇಳ್ತಾ ಇದ್ದಾರೆ. ಆ ಲೀಲಾಬಾಯಿ ಗಂಡ ಪಂತ್ ಮಹಾರಾಜ್ ಅಂತ ಕರಿತಿದ್ರು. ಆ ಪಂತ್ ಅಂತ ಹೆಸರು ಇರ್ತಿದ್ರು ಅವಾಗ. ಪಾಚುವ ಪ್ರಸಾದ ಬಾಡ ಅಜಾರಿ ಬಹುದ ಔಷಧ ಹೋಪತ್ತೆ ಸಾರಿ ಕೇಳೆ ಸಹ ಮೈನೆ ಸಾಲೆ ಪಥ್ಯ ಪಾಣಿ ಸರ್ವ ಕಿಂಚಿತ ಹೋ ಗುಣ ನಾಗಿತ್ಯಾಸ ರಾಜ ವೈದ್ಯ ಆಲ ಬಾಳಾಸಿ ಪಾಗಿಲ ನಾಗಿ ಉಪಾಯ ಸಾಲ ಔಷಧ ಸಹ ದಾಸಮಣಿ ಸಾಂಗೆ ವೈದ್ಯ ಉಭಯ ದಾಸ ನವಾಚೆ ಘಾ ಜಾಣ ರೋಗ ಸ. ಆ ಹುಡುಗ 5 ವರ್ಷದವನಾಗ್ತಾ ಇದ್ದಾನೆ. ಆದರೆ 5 ವರ್ಷದ ಹುಡುಗನೂ ಕೂಡ ಕಾಯಿಲೆ ಎಂಬಂತ ಬಂದಪ್ಪ ಅಂತ ಹೇಳ್ತಾ ಇದ್ದಾರೆ. ಗದಗದ ನಡುಗ್ತಾ ಇದ್ದಾರೆ. ದೇವ ಏನು ಮಾಡೋದು, ನಮ್ಮ ಮಕ್ಕಳನ್ನ ಕೊಡ್ತಿದ್ದಿ ಇಂಥ ಪ್ರಸಂಗ ತಂದು ಏನು ಮಾಡೋ, ನಾವು ಊರು ಕಟ್ಕೊಂಡು ಬಾವಿ ಆರೋಣ ಗಂಡ ಹೆಂಡತಿ? ಯಾಕೆ ಮಕ್ಕಳನ್ನ ಕೊಡ್ತೀರಿ? ಕೊಟ್ಟರೆ ಪೂರ್ತಿ ಅವಿಷ್ಟ ಕೊಡಬೇಕು. ಇಂಥ ಈಗ ಮಗು 5 ವರ್ಷಕ್ಕೆ ಆರಾಮಿದ್ದಾನೆ ಅಂತ ನಾವು ಪೂರ್ತಿ ನಿದ್ದೆ ಮಾಡಿವಿ. ಈಗ 10 ವರ್ಷದೊಳಗೆ ಪೂರ್ತಿ ನಿದ್ದೆ ಮಾಡ್ತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಈಗ ನನ್ನ ಕೂಸಿಗೆ ಹಿಂಗಾಯ್ತು ಅಂತಕೊಂಡು ಹೇಳಿ ಅದಕ್ಕೇನೋ ರೋಗ ಮುಂತಾದ ಬಂತು. ರೋಗದಿಂದ ಕೂಸು ಬಳಲ್ತಾ ಇದೆ, ಕ್ಷೀಣ ಆಗ್ತಾ ಇದೆ. ಆವಾಗ ಎಲ್ಲ ಕಡೆಯಿಂದ ರಾಜ ವೈದ್ಯರನ್ನು ಕರೆಸಿ ಎಲ್ಲ ತಪಸ್ಸಂಥನ ಮಾಡಿ ಇದನ್ನು ಮಾಡಿದರು. ಎಲ್ಲ ರಾಜ ವೈದ್ಯರು ಬಂದು ತಪಾಸಣೆ ಮುಂತಾದ ಮಾಡಿದರು, ಔಷಧ ಮುಂತಾದ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು. ಆಗಿನ ಕಾಲಕ್ಕೆ ಏನೇನಿತ್ತೋ ಎಲ್ಲ ಔಷಧ ಉಪಚಾರವನ್ನು ಕೊಡ್ತಾ ಇದ್ದಾರೆ. ಯಾವ ಔಷಧನೂ ನಾಟ್ತಾ ಇಲ್ಲ. ಗಾಬರಿ ಆದರೆ ನಾವು ಶ್ರೇಷ್ಠ ವೈದ್ಯರು, ನಾವು ಅನೇಕ ಸಾಯುವಂಥ ಮಕ್ಕಳು ಕೂಡ ಬದುಕಿಸೀವಿ ನಾವು. ಅಷ್ಟು ನಮ್ಮ ಯೋಗ್ಯತೆ ಇದೆ, ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಂಥ ಮಹಾ ಔಷಧ ನಮ್ಮ ಹತ್ರ ಇದೆ. ಆದರೆ ಈ ಹುಡುಗೆ ಯಾವ ಪರಿಣಾಮನೂ ಆಗ್ತಾ ಇಲ್ಲ ಅಂತಕೊಂಡು ಹೇಳಿ ಆವಾಗಿದ್ದೇನೋ ದೇವರ ಕ್ಷೋಭೋ ಭೂತ ಚೇಷ್ಟೆಯೋ ದೇವರ ಸಿಟ್ಟಿಗೆದ್ದಾನೋ. ನಮಗೇನು ರಾಯರೇ ಪಂತ ಮಹಾರಾಜರೇ, ನಮಗೇನು ತಿಳಿವಲ್ಲು, ನಿಮ್ಮ ಹಣೆ ಬಾರ ಅಂತಕೊಂಡು ಹೇಳಿ ತಮ್ಮ ಔಷಧ ತಗೊಂಡು ವೈದ್ಯರು ವಾಪಸ್ ಹೋದ್ರಪ್ಪ ಅಂತ ಹೇಳ್ತಾ ಇದ್ದಾರೆ. ತಾಯಿ ತಂದೆ ಗಾಬರಿ ಆದರು. ವೈದ್ಯರು ಕೈ ಬಿಟ್ಟ ಮೇಲೆ ಏನು ಮಾಡ್ತಾರೆ? ಸರ್ವ ವೈದ್ಯ ಆಲೆ ಔಷಧ ಸಂಬಲೆ ಗುಣ ನಾಹೇ ಧಾಲೆ ಕಿಂಚಿದೆ ಆ ಈ ಬಾಪದೋಗೆ ವಿಚಾರ ಕರಿದೆ ಜಾಬಿ ಸ್ವಾಮಿ ಪ್ರತಿ ತಾನಲಾಗೆ ತೇಮಾವೇರಿ ಖಾಡಿತಿ ಉಪಾಯ ಸಂಪತ್ತಿ ಜಾತಿ ದೇವಾ ಕಡೆ ದಾಸಮಣೆ ಐಸಾ ಲೋಕ ಲಾಗಿ ದಾಣೆ ಕೈ ಸೇಗೋ ವಿಶ್ವಾಸ ತ್ಯಾಸಿ ಸಾಂಗ. ಅವಾಗ ವಿಚಾರ ಮಾಡ್ತಾ ಇದ್ದಾರೆ. ಇದು ಸಾಮಾನ್ಯವಾದಂಥ ಇದು ನಮ್ಮ ಪರೀಕ್ಷೆ. ನಮ್ಮ ಮಕ್ಕಳಿಗೆ ಇದೇ ವಯಸ್ಸಿಗೆ ಇದೇ ಥರ ಜಡ್ಡು ಬರೋದು ಅದೇನೋ ಒಂದು ಕರ್ಮ. ಅದು ನಮ್ಮ ಮನೆ ಒಳಗೆ ಅಂದರೆ ವಿನಾಯಕ್ ತೋರಿಯವ್ರ ಮನೆಯಲ್ಲಿ ಶಿವಣ್ಣಗೆ ಟೈಫಾಯ್ಡ್ ಬಂತು 12-13 ವಯಸ್ಸ, ಅಮೃತಕ್ಕೆ ಟೈಫಾಯ್ಡ್ ಬಂತು 12-13 ವಯಸ್ಸ, ನನಗೂ ಟೈಫಾಯ್ಡ್ ಬಂತು, ಚಿದಂಬರಿಗೂ ಬಂತು. ಅದಕ್ಕಿಂತ ದೊಡ್ಡವ ಅಂದರೆ ಶಿವಣ್ಣನಿಗಿಂತ ದೊಡ್ಡವ ಸಿದ್ದಣ್ಣ ಅಂತಿದ್ದ. ಅವ 13-14 ವರ್ಷ ಟೈಫಾಯ್ಡ್ ಬಂದು ಸತ್ತಿದ್ದ. ಇವತ್ತಿಗೂ ಅವನು ಶ್ರಾದ್ದ ಮಾಡ್ತೀವಿ ನಾವು ಶಿವಣ್ಣನ ಅಣ್ಣಿದ್ದ. ಆದರೆ ಆ ಮೊದಲೇ ಹುಡುಗ ಹೋದ್ಮೇಲೆ ಶಿವಣ್ಣಗೂ ಅದೇ ಟೈಮ್ಗೂ 13ಕ್ಕೆ ಟೈಫಾಯ್ಡ್ ಆಗಿ ಏನಾಗಿರಬೇಡ ತಂದೆ ತಾಯಿ ವಿಚಾರ. ಹಂಗೆ ಇವ್ರ ಪರಿಸ್ಥಿತಿ ಆಯಿತು, ಏನು ಮಾಡೋಣ? ಎಲ್ಲ ದೇವರಿಗೆ ನಡ್ಕೊಂಡ್ರು, ಏನೂ ಆಗಲಿಲ್ಲ. ಏನೋ ಅವ್ರಿಗೆ ಬುದ್ಧಿ, ತದಾಮಿ ಬುದ್ಧಿ ಯೋಗಂತಂ, ಯಾವಾಗ ನಿಮಗೆ ಉದ್ಧಾರ ಟೈಮ್ ಬರ್ತದೋ ಆವಾಗ ನಿಮಗೆ ಸರಿಯಾದ ಮಾರ್ಗ ನೆನಪಾಗ್ತದಪ್ಪ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಸಾಧ್ಯ ಇಲ್ಲ, ಅವ್ರ ಮನೆ ಮುಂದೆ ಓಡಾಡ್ತಿರ್ತೀವಿ ನಾವು. ಕಾಂಗ್ನಿಜೆನ್ಸೇ ಇಲ್ಲ ನಮಗೆ, ವಿ ನೆವರ್ ಕೇರ್ ವೆನ್ ನಮಗೆ ಅದರದು ಅವರಿಂದ ಅಥವಾ ನಮ್ಮವರ ಒಂದು ಸಮಾಗಮನದಿಂದ ಏನೋ ಒಳ್ಳೆ ಆಗ್ತಾ ಇದ್ದರೆ ಆವಾಗ ನಮಗೆ ಅವರು ಅಯ್ಯೋ ಬಗಲ್ದಾಗ ಖುಷಿ ನೋಡಿಕೊಂಡು ಊರೆಲ್ಲ ಹುಡುಕಿದೆ ಅಂತ, ಇಲ್ಲೇ ಇದ್ದೀರಿ ಸರ್ ನೀವು ಅಂತ. ಅದೇ ಅದು ದೇವರ ಆಶೀರ್ವಾದ. ಅಪ್ಪ ನಿನ್ನ ಬಗಲಲ್ಲೇ ದೇವರಿದ್ದಾರೆ, ಎಲ್ಲೆಲ್ಲಿ ಹುಡುಕಿದ್ದೀನಿ ಅಂತ ಇಷ್ಟು ಸ್ವರ್ಗ ಖಬರ್ ಇರೋದಿಲ್ಲ. ಹಿಂಗೆ ಟೈಮ್ ಬರಬೇಕು ಅದಕ್ಕಾದ್ರೆ ಒಳ್ಳೆ ಟೈಮ್. ಅವ್ರಿಗೇನೋ ದದಾಪಿ ಬುದ್ಧಿ ಹೋಗಂತ ದೇವರೇ ಒಳಕೊತ್ತಂತಹ ಸೂಚನಾ ಅಂತ ಮಾಡ್ತಾ ಇದ್ದಾನೆ. ಚಿದಂಬರ ದೀಕ್ಷಿತ ಕಡೆ ಹೋಗಪ್ಪ, ಅವರ ಆಶೀರ್ವಾದ ತಗೋ, ಅವರ ಆಶೀರ್ವಾದ ಬರದಿಂದ ನಿನ್ನ ಕೂಸು
ಬದುಕುತ್ತೆ. ಅದಕ್ಕೆ ಏನು ನಾವು 5-5 ವರ್ಷಕ್ಕೆ ಸಾಯ್ತಾ ಇದ್ದೇವೆ, ಸಾವು ಅಂಬಂತಾದ ಪೋಸ್ಟ್ಮನ್ ಆಗ್ತಪ್ಪ. ದೇವ್ರಿಗೆ ಚಿದಂಬರದೀಕ್ಷತ್ರೆ ಹೋಗು ಅಂತಕೊಂಡು ಹೇಳಿ ಒಳಗಿನ ಕೂತಂಥ ಆ ಪರಮಾತ್ಮ, ಅದಕ್ಕೆ ದೇವರು ಒಳಗೆ ಕೂತಂತ, ದೇವರು ಒಳಗೆ ಇರ್ತಾನೆ, ಹೊರಗೆ ಹುಡುಗೋ ಕಾರಣ ನಾವು ವಿಶುದ್ಧ ಒಳಗೆ. ನಾಮ ಜಪತೇರವೋ ಕಾಮ ಕರತೇ ಕರ, ನಾಮ ಧನ ಕಾ ಖಜಾನ ಬಡಾ ತೇರವೋ, ರಾಮ ಕೃಷ್ಣ ಗೋವಿಂದ ರಾಮ ಕೃಷ್ಣ ಗೋ. ನಾಮ ನಾಮಸ್ಮರಣೆ ಧನ ಆ ಖಜಾನೆ ಅಂತ ಸ್ಟ್ರಾಂಗ್ ಮಾಡಿರಪ್ಪ. ಎದುರು ಡಿಪಾಸಿಟ್ ಇರಬೇಕು, ಫಿಕ್ಸ್ ಡಿಪಾಸಿಟ್ ದುಡ್ಡಿಂದಲ್ಲ, ನಾಮಸ್ಮರಣೆ ಡಿಪಾಸಿಟ್ ಅನ್ನು ಕಟ್ಟಿಬಿಟ್ಟು ಎಷ್ಟು ಆ ಡಿಪಾಸಿಟ್ ಹಾಗಾದ ಬರೀ ಅದು ಖರ್ಚಾಗೋದಿಲ್ಲ, ಫಿಕ್ಸ್ ಡಿಪಾಸಿಟ್ ಅದು, ಅದ್ರ ಮೇಲೆ ಇಂಟ್ರೆಸ್ಟ್ ಬರ್ತದೆ, ಇಂಟ್ರೆಸ್ಟ್ ಖರ್ಚು ಮಾಡ್ಬೋದು ನೀವು. ಆ ನಾಮಸ್ಮರಣೆ ಹಂಗೆ ಇರುತ್ತೆ ಇಡೀ ಗಂಟದು. ಅದಕ್ಕೆ ಹೇಳ್ತಾ ಲೋಕ ಕಹತೆ ಗೈ ಭಗವಾನ್ ಆತೆ ನಹಿ ದ್ರೌಪದಿ ಕೆ ತರಗ ತುಂಬುಲಾತೆ ನಹಿ. ದೇವ್ರು ಎಲ್ಲಿ ಬರ್ತಾನೆ, ದೇವ್ರು ಎಲ್ಲಿದ್ದಾನೆ, ಏನು ಕೇಳಿಸ್ತದನು ಕಿವಿ ಅವನು, ರೂಪನೇ ಇಲ್ಲ ಅಂತೀವಿ, ನಿರ್ಗುಣ ನಿರಾಕಾರ ವಸ್ತು ಅಂತೀವಿ. ದೇವ್ರು ಎಲ್ಲಿ ನಮ್ಗೆ ಹೆಂಗೆ ನಮ್ಗೆ ಬರ್ತಾನೆ ಅಂತ, ದೇವ್ರು ಬರ್ತಾನೆ ಅಂದ್ರೆ ಹೆಂಗೆ ಬರ್ತಾನೆ. ಆವಾಗ ಹೇಳ್ತಾ ಇದ್ದಾರೆ ಅಪ್ಪ ದ್ರೌಪದಾ ದೇವಿ ಹೆಂಗೆ ಕೃಷ್ಣ ಪರಮಾತ್ಮನ ಕರೆದ್ಲು, ಆ ದುಷ್ಟ ದುಶ್ಯಾಸನಗಳು ದುರ್ಯೋಧನವು ಸೀರಿಯ ಮುಂತಾಸ್ ಹೇಳಿದ್ದು ಅವಮಾನ ಮಾಡು ಹೊತ್ತಿನೊಳಗೆ ನೀನು ಆ ಕೃಷ್ಣ ಪರಮಾತ್ಮನ ಹೆಂಗೆ ಕರೆದಿಯೋ ಎರಡೂ ಕೈ ಮೇಲೆ ಕೆತ್ತು. ಆವಾಗ ಕೃಷ್ಣ ಅಕ್ಷಯ ಅಂಬರಾಮ್ ಅಂತ ಕೊಟ್ಟು ನಿನ್ನ ಕಾಪಾಡಿದೆ. ಇನ್ನೊಂದು ಉದಾಹರಣೆ ಹೇಳ್ತ ಲೋಕ ಕಹತೆ ಗೈ ಭಗವಾನ್ ಖಾತೆ ನಹಿ. ದೇವರಿಗೆ ನೈವೇದ್ಯ ನೈವೇದ್ಯ ಅಂತ ಹೊಡ್ಕೋತಿರಲ್ಲ, ಇದು ಇಡೀ ದಿವಸ ನಾವು ನೈವೇದ್ಯ ಮಾಡಿದ ಸಕ್ಕರೆ ಅಲ್ಲೇ ಇರ್ತದೆ, ಇರಿ ಬಂದು ತಿಂತಿರ್ತಾವ. ಆದ್ರೆ ಸಕ್ಕರೆ ಒಳಗಿನ ಸಿಹಿ ದೇವ್ರು ತಿಂದು ಬಿಟ್ಟಿರ್ತಾರೆ, ಸಕ್ಕರೆ ಇರಿ ತಿನ್ಕೋಲ್ಲ. ಆದ್ರಿಂದ ಲೋಕ ಕಹತೆ ಗೈ ಭಗವಾನ್ ಖಾತೆ ನಹಿ, ಶಬರಿ ಕೆ ತುಮ್ ಖಿಲಾತೆ ನಹಿ. ಯಾವ ರೀತಿ ರಾಮ ಇಡೀ ತಮ್ಮ ರಾಮ ಅವತಾರದಲ್ಲಿ ಮುಖ್ಯ ವಸ್ತು ಭೇಟ ಆಗಿದ್ದ ಶಬರಿ, ಶಬರಿ ಅವತಾರ ಹುಟ್ಟಿದ್ದ ರಾಮನ ದರ್ಶನಕ್ಕೆ ಇಡೀ ರಾಮ ಶ್ರೀರಾಮ ಶ್ರೀರಾಮ ಅಂತ ಕುಡುಮು ಸಣ್ಣ ಹುಡುಗಿದ್ದಿಂದ ರಾಮಸ್ಮರಣೆ ಮಾಡಿ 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 80 ವರ್ಷ ಮುದುಕಿ ಆಗಿದ್ದು ಇನ್ನೂ ದರ್ಶನ ಆಗಿದ್ದಿಲ್ಲ ರಾಮನ. ಯಾವಾಗ ರಾಮನ ದರ್ಶನ ಆಯಿತು ರಾಮ್ ಬರ್ತಾನ ಅಂತ ಕೂಡಲಾಕೆಗೆ 15-14 ವರ್ಷ ಹುಡುಗಿ ಆದಂಗೆ ತಾಯಿ ತಾಯಿ ಕುಣಿತಾ ಇದ್ದಾಳೆ. ಏನು ಇಲ್ಲ ಅರಣ್ಯದಲ್ಲಿ, ಅಲ್ಲೇ ಬಾರೆ ಹಣ್ಣು ಹೇಳ್ಕೊಂಬಂದು ರಾಮಗೆ ಏನಾದರೂ ಕೊಡೋಣ ಅಂತಕೊಂಡು ಹೇಳಿ ಆ ರಾಮನ ಪ್ರೀತಿಯಿಂದ ರಾಮನ ನೆನೆಸ್ತಾ ಬಾರೆ ಹಣ್ಣು ಆ ರಾಮನಿಗೆ ಬಂದ ಕೂಡಲೇ ಪೂಜಾ ಮಾಡಿದ್ಲು, ಆನಂದ ಆಯಿತು. ಮಗನ ಸಮಾನ ರಾಮ ಅತ್ಯ ಆನಂದ ಅಪ್ಕೊಂಡಾಳೆ. ಅಪ್ಪ ರಾಮ ಎಷ್ಟು ಲೇಟ್ ಮಾಡಿದೆಪ್ಪ, ಏನು ಮಾಡಲಿವ, ಈಗ ಬಂದೇನಿ, ಏನು ಬೇಕು ನಿನಗೆ, ಏನು ಬೇಡ, ನೀ ಬಂದಿಯಲ್ಲ ಅದು ಸಾಕು ಅಂದುಕೊಂಡು ಹೇಳಿ ತಾಯಿ ಮಗನ ಪ್ರೀತಿಯ ಮುಂತಾರು ಮಾಡಿ. ಆವಾಗ ರಾಮ ನಾನು ಬಾರೆ ಹಣ್ಣು ತಂದಿ ತಿಂತೀಯ ಅಂತ. ಆವಾಗ ರಾಮ್ ಹೇಳ್ದ ಆ ಭಕ್ತರ ಕಡೆಯಿಂದ ಬರ್ತಕ್ಕಂಥ ಹಣ್ಣಿದೆಯಲ್ಲ ಅಮೃತ ತುಲ್ಯವಾದದ್ದು, ಅಮ್ಮ ನಾನು ತಿನ್ನಿಸು, ನೀನು ತಡಿ ಮೇಲೆ ಕೂಡ್ತೇನೆ ತಿನ್ನಿಸು ಅಂತಕೊಂಡು ಹೇಳಿ ರಾಮ ಆ ಶಬರಿ ತಡಿ ಮೇಲೆ ಕೂತ್ಕೊಂಡು ಹಣ್ಣು ತಿನ್ನಿಸ್ತಾ ಇದ್ದಾನೆ. ಆನಂದ ದೇವ್ರು ಆ ದೇವರಿಗೂ ಖಬರಿಲ್ಲ, ಆ ಶಬರಿಗೂ ಖಬರಿಲ್ಲ, ಆನಂದಿಂದ ಶ್ರೀರಾಮ ಶ್ರೀರಾಮ ಅಂತ ಹೇಳಿ. ಆವಾಗ ನೋಡ್ದ ಇನ್ನೊಂದು ಏನು ನೋಡ್ದ ಅಂದ್ರೆ ಎಲ್ಲ ಬಾರಿ ಹಣ್ಣು ತಗೊಂಡು ಒಂದು ತಿಂತಿದ್ಲು, ಹಾ ಇದು ಸಿಹಿ ಅದ ರಾಮ ಇದನ್ನು ನೀ ತಿಂದು. ನಾವು ಹುಡುಗರು ಕೊಡ್ಬೇಕಾದ್ರೆ ಹೇಳ್ತೇವಲ್ಲ ಏ ಹುಳಿಯೋದು ಒಂಚೂರು ನೋಡಿ, ಏ ಪಾಪ ಇದು ಹುಳಿಯೋದು ಬೇಡ ಅಂತ ಸಿಹಿ ಹಣ್ಣು ಕೊಡ್ತೀವಿ. ಹಂಗೆ ಆ ಮಗನಿಗೆ ರಾಮನಿಗೆ ಹೇಳ್ತಾ ಇದ್ದಾಳೆ ಅಪ್ಪ ಇದು ಸಿಹಿ ಅದ ತಿನ್ನು, ಇದು ಒಂಚೂರು ಹುಳಿಯದೆ ಇದು ಬೇಡ ಇದನ್ನು ತಿನ್ನು ಅಂತ. ಎಲ್ಲ ಹಣ್ಣು ತಿಂದು ತಿಂದು ತಿನ್ನಿಸ್ತಾ ಇರ್ತಾಳೆ, ಅಂದ್ರೆ ತಾ ತಿಂದು ದೇವರಿಗೆ ತಿನ್ನಿಸ್ತಾ ಇರ್ತಾಳೆ ರಾಮನಿಗೆ. ಲಕ್ಷ್ಮಣನಿಗೆ ಸಿಟ್ಟು ಬಂದ್ಬಿಟ್ಟು ಏ ಸಬರಿ ಏ ನಮ್ಮ ಹಣ್ಣು ಅಂದ್ರೆ ಏನು ತಿಳ್ಕೊಂಡೀನಿ, ನಾನು ನೋಡೇ ನೋಡೇ ನೀವು ಬರೀ ಅಂಜಲ ತಿನ್ನಿಸ್ತಾ ಇದ್ದೀರಿ, ನಿನಗೆ ಬುದ್ಧಿ ನಿನ್ನ ಕಣ್ಣು ಕಾಣಿಸೋದಲ್ಲ ಮುದುಕಿ ನೀನು, ನಮ್ಮ ಹಣ್ಣು ಯಾರು ಗೊತ್ತದ ಇಲ್ಲ ಅಂಥವಾಗ ನೀ ಅಂಜಲ ತಿನ್ನಿಸ್ತಾ ಇದ್ದಿ. ಆವಾಗ ಆ ಶಬರಿ ಹೇಳಿದಪ್ಪ ನನ್ನ ರಾಮನಿಗೆ ಹುಳಿ ಬೇಡ ಸಿಹಿ ಬೇಕು, ಅದಕ್ಕೆ ನಾನು ಮಾಡ್ತಾ ಇದ್ದೆ. ಅವರು ರಾಮ ಇಮಿಡಿಯೇಟ್ಲಿ ಬಂದ ಲಕ್ಷ್ಮಣ ಯು ಡೋಂಟ್ ಅಂಡರ್ಸ್ಟ್ಯಾಂಡ್, ದೇವರು ಭಕ್ತರು ಗುರು ಮತ್ತು ಶಿಷ್ಯ ಇದರಲ್ಲಿ ಥರ್ಡ್ ಪರ್ಸನ್ಗೆ ಅರ್ಥ ಆಗೋದಿಲ್ಲ, ಇದನ್ನು ಇಲ್ಲಿ ಜಗ ಖಾಲಿ ಮಾಡೋದು ಒಳ್ಳೆಯದು, ಆಕೆ ನನಗೆ ಅಮೃತದ ಕುಡಿಸ್ತದ ಕುಡಿಸೋಷ್ಟು ಆನಂದ ಆಗ್ತಾ ಇದೆ, ನನಗೆ ಗೊತ್ತು ಅವಳಿಗೆ ಗೊತ್ತು ಲಕ್ಷ್ಮಣ ಅಂದರೆ ಹಿಂಗೆ. ಲಕ್ಷ್ಮಣ ರಾಮನ ತಮ್ಮ ಆದರೂ ಕೂಡ ಶಬರಿ ಯೋಗ್ಯತಾ ಲಕ್ಷ್ಮಣನಿಗೆ ತಿಳಿಯಲಿಲ್ಲ ಅಂತ ಹೇಳ್ತಾ ಇದ್ದೆ.
ಅದಕ್ಕೆ ಫ್ಯಾಮಿಲಿ ಇಸ್ ಫ್ಯಾಮಿಲಿ, ಭಕ್ತಿ ಇಸ್ ಭಕ್ತ, ದೇವರು ಇಸ್ ದೇವರು. ಶಬರಿ ಅಂತ ಭಕ್ತನಾದಾಗ ರಾಮನ ಯೋಗ್ಯತೆ ಆಗುತ್ತದೆ. ಲಕ್ಷ್ಮಣನಿಗೆ ಅದ್ಭುತ ಸೇವಾ ಮಂತ್ರ ಮಾಡ್ಯಾನ ಆ ರಾಮ ದೇವರು ಅಂತ ಮಾಡಿದವರು ಶಬರಿ. ಈ ರೀತಿ ಆವಾಗ ಏನಾಯ್ತಪ್ಪ ಅಂದ್ರೆ ವಿಚಾರ ಮಾಡ್ತಾ ಇದ್ದಾಳೆ. ವಾಪಸ್ ಕಥಾಕ್ಕೆ ಬರೋಣ. ಎಲ್ಲ ಔಷಧ ಮುಗಿದ್ರಿಂದ ಚಿದಂಬರ ದರ್ಶನ ತಗೊಂಡ್ರೆ ಉದ್ಧಾರ ಆಗ್ತೇವೆ ಅಂತ ತಗೊಂಡು ಹೇಳಿ ಆ ಕೂಶನ್ ಕರ್ಕೊಂಡು ಚಿದಂಬರ ಮಹಾಸ್ವಾಮಿಗಳ ದರ್ಶನಕ್ಕೆ ಗಂಡ ಹೆಂಡತಿ ಹೊರಟ್ರಪ್ಪ ಅಂತ ಹೇಳ್ತಾ ಇದ್ದೆ. ಇನ್ನು ಕೂಸು ಸಾಯೋದ್ರೊಳಗಾಗೆ ಸಾಯಬಹುದು, ಸಾಯ್ಲಿಕ್ಕಿಲ್ಲ. ಆದರೆ ಕಾಯಿಲೆ ಎಂಬಂಥದ್ದು ಅದೇ ಥರ ಕಾಯಿಲೆ ಬಂದಿದೆ, ಭಾಳ ಪರಕಿಲ್ಲ. ಅದಕ್ಕೆ ಸ್ವಾಮಿ ಉಡಿಯಾಗ ಹಾಕಿಬಿಡೋಣ ಅಂದ್ರೆ ನಮಗೆ ಕಲ್ಯಾಣ ಆಗತ್ತೆ ಅಂತ ಗುಣ. ಸ್ವಾಮಿ ಜವಳಿ ಆಲೆ ಜಾವೇ ಪ್ರತ್ಯಕ್ಷ ಪಹಾವೆ ಮುಲಾಲಾರ್ಪಾವೆ ಚರಣಾಸಿ. ದೇವರಿಗೆ ಆ ಚಿರ ಪಾದಾರವಿಂದ್ರಗಳಲ್ಲಿ ನಮ್ಮ ಮಗನ ಹಾಕೋಣ ಅಂತಕೊಂಡು ಹೇಳಿ ಉದ್ದ ವಿಚಾರ ಮಾಡಿ ಆ ಕೊಲ್ಹಾಪುರದಿಂದ ಚಿದಂಬರ ಮಹಾಸ್ವಾಮಿಗಳ ದರ್ಶನಕ್ಕೆ ಹೊಂಟರು. ಕಿಲ್ಲೆದೊಳಗೆ ಕಿಲ್ಲೆದಿಂದ ಆಚೆ ಮಹಾಸ್ವಾಮಿ ಇರೋದು, ಅದು ಹುಬ್ಬಳ್ಳಿ ಕಿಲ್ಲೆ ಇರ್ಬೋದು ಅಥವಾ ಕುಂದಗೋಳದಾಗ ಕಿಲ್ಲೆ ಇದೆ, ಐದಾರು ಹುಬ್ಬಳ್ಳಿ ಆರು ಕುಂದಗೋಳ. ಆವಾಗ ಏನಾಯ್ತಂದ್ರೆ ಆ ಮಾರ್ಗದರ್ಶನ, ಆವಾಗ ಏನು ಎ ಸಿ ಕಾರ ಅಥವಾ ಪ್ಲೇನ ಅಥವಾ ಟ್ರೇನ ಬಸ್ ಬೈಲ್ಗಾಡಿ, ಆ ಬೈಲ್ಗಾಡಿ ಒಳಗೆ ಆ ಮಾರ್ಗ ಕಡಿಮೆ ಮಾಡಬೇಕಂತ ವಸ್ತುಗಳನ್ನು ತಗೊಂಡು ಆ ಜಡ್ ಬಂದಂಥ ಮಗುನ ಕರ್ಕೊಂಡು ತಾಯಿ ತಂದೆ ಚಕಡಿ ಒಳಗೆ ಹೊಂಟ್ರಪ್ಪ ಚಿದಂಬರ ಮಹಾಸ್ವಾಮಿಗಳ ದರ್ಶನಕ್ಕೆ ಅಂತ ಹೇಳ್ತಾ ಇದ್ದಾರೆ. ಒಂದು ಅರೌಂಡ್ 70+150 ಕಿಲೋಮೀಟರ್ಸ್ ಫ್ರಮ್ ಕೊಲ್ಲಾಪುರದಿಂದ ಹುಬ್ಬಳ್ಳಿ ಬೆಳಗಾಂ ಬರ್ತಾ ಇದ್ದಾರೆ. ಅವಾಗ ಏನಾಯ್ತು ಅಂದರೆ ಅಜಾರಿ ಭಾರೆ ಜಾಲೆ ಶ್ವಾಸ ಏಕರಾಗಿಲೆ ಸಹಾಬೇ ದಿವಸಿ ಮೇಲೆ ದಾಣೆ ಲೀಲಾ ಊರ ಹಾನೂನಿ ಅಕ್ರಾಂದೋಲಾಗಲೆ ಕಾಯ ಜಾಲೆ ಮಾಜೆ ಗತಿ ಜಾಣೆ ಮನೋನಿ ಆಶವ ಘೇತಲೆ ಮಾಂಡಿವರಿ ಅಕ್ರಾಂದೋಲಾಗಲೆ ಭೌತ ಲೀಲಾ ದಾಸಮಣೆ ಎಸೆ ಪಾಕುನಿ ಆದಶ ಮಿಳಲ್ಯಾ ದಹಾ ದಿಶ ಲೋಕ ಸರ್ವೆ. ಅವಾಗ ಏನಾಯ್ತು ಅಂದರೆ ಮಾರ್ಗರ್ಗ ಅಷ್ಟು ಈಸಿ ಅಲ್ಲ, ತಿಂಗಳ ಗಂಟೆ ತೊಗೊಂಡಿರ್ಬೋದು ಚಕ್ಕಡಿ ಹೊಂಡಬೇಕಾದ್ರೆ ರಾತ್ರಿ ಚಕ್ಕಡಿ ಹೋಗೋದಿಲ್ಲ ಅಥವಾ ಅಲ್ಲಲ್ಲಿ ನಿಂತ್ಕೊಂತ ಬರಲಿಕ್ಕೆ. ಆವಾಗ ಏನಾಯ್ತಂದ್ರು ಕೊಲ್ಲಾಪುರ ಬಿಟ್ಟು 7 ದಿವಸ ಆದಮೇಲೆ ಕಾಯಿಲೆ ಜಾಸ್ತಿ ಆಗಿ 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 ಒಂದು ದಿವಸ ರಾತ್ರಿ ಆ ಮಗು ಕೂಡ ಸತ್ತು ಹೋಯಿತು ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಸತ್ತು ಮಗುನ ನೋಡ್ತಾ ಇದ್ದಾರೆ, ಭಯಂಕರ ತಾಪ ಆಗಿದೆ ಅವ್ರಿಗೆ, ಯಾವುದಾಗಬಾರ್ದು ಅಂಥೇಳಿ ಚಿದಂಬರ ಮಹಾಸ್ವಾಮಿಗಳ ಉಡಿಯೊಳಗೆ ಹಾಕೋಣ ಅಂತ ಹೊರಟಿದ್ವಿ. ಎಂಥ ಕೆಟ್ಟ ನಸೀಬ್ ನಮ್ಮದು, ದೇವ್ರ ಕಡೆ ಹೋದ ಮೇಲೆ ಏನಾಗಿದ್ದರು ದೇವ್ರ ಜವಾಬ್ದಾರಿ ಆಗ್ತಿದ್ರು, ಈಗ ಇನ್ನು ಈಗ ಹಿಂದೆ ಮಗನ್ನು ಕಳ್ಕೊಂಡು ಅಂತೇಳಿ ಗಂಡ ಹೆಂಡತಿ ಆ ಮಗನ್ನ ಮುದ್ದು ಮಾಡ್ತಾರೆ, ಅಳ್ತಾರೆ, ಹಣೆಹಣೆ ಗಡಿಸ್ಕೋತಾರೆ, ಒಬ್ರಿಗೊಬ್ಬರು ಹಿಡ್ಕೊಂಡು ಅಳ್ತಾರೆ ಗಟ್ಟಿ. ಅಂದರೆ ತಾವು ಸಾಯುವಂಥದ್ದು, ಸತ್ತು ಬಿಡೋದು ನಮ್ಮ ಜೀವನ ಬೇಡ, ಇಂಥ ಮಕ್ಕಳು ಸಹ ನಾವು ಜೀವಂತ ಇರಬಾರ್ದು ಅಂತಕೊಂಡು ಹೇಳಿ ತಾವೇ ಪ್ರಾಣ ಕೊಡಬೇಕು ಅನ್ನೋ ಅಷ್ಟು ಬಂದು ಅವ್ರಿಗೆ ತ್ರಾಸಾಗಿ ಗಳಗಳಗಳ ಅಳ್ತಾರೆ. ಏನು ಯಾರು ಸಮಾಧಾನ ಮಾಡಿದ್ರು ಸಮಾಧಾನ ಆಗಲಿಲ್ಲ. ಅವಾಗ ಹೇಳ್ತಾ ಇದ್ದಾರೆ ದೈವಿ ಚುಜಿ ಗೋತಿ ಪಾತಾಗಲಿ ಓಸೆ ದ್ಯಾವೇ ಗೋ ಅಮ್ಮ ಸಿ ಸಂಸ್ಕಾರ ಹಚ್ಚಿ. ಆವಾಗ ಹಗಲು ತಮ್ಮಂತಾದಾಯ್ತು, ಎಲ್ಲರೂ ಅಳೋದು ನೋಡ್ತಾ ಇದ್ದಾರೆ, ಎಲ್ಲ ಜನ ಮುಕ್ಕರಿಸಿದ್ರಪ್ಪ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತು ಚಿದಂಬರದ ಕ್ರಿಯದ ದರ್ಶನಗೊಂಡ್ರು ಆ ಮಾರ್ಗದಲ್ಲಿ ಕೂಸು ಸತ್ತು ಹೋಗಿದೆ ಅಂತಕೊಂಡು ಹೇಳಿ ಯಾರು ಓಣಯ್ಯನವರು ಬಂದಮ್ಮ ಏನು ಮಾಡಲಿಕ್ಕಾಗುತ್ತೆ, ಪ್ಲೀಸ್ ಎಕ್ಸೆಪ್ಟ್ ಗಾಡ್ಸ್ ಡಿಸಿಷನ್. ಅದು ಚಿದಂಬರ ಕೃಪ ಅಂತಕೊಂಡು ತಗೋ, ಆ ಹುಡುಗ ಸತ್ತು ಹೋಗಿದೆ, ಸತ್ತು 5-6 ತಾಸು ಆತು, ಹಂಗೆ ಹೆಣ ಇಟ್ಕೊಂಡು ಕೂಡಬಾರ್ದು, ಸಂಸ್ಕಾರ ಅಮ್ಮಂತಾರ ಮಾಡಬೇಕು ಅಂತಕೊಂಡು ಹೇಳಿ ಎಲ್ಲ ಅಲ್ಲಿ ಕೂಡಿದಂಥ ಜನರು ಅಥವಾ ಬಳಗದವರು ಅವ್ರಿಗೆ ಸಂಸ್ಕಾರಕ್ಕೆ ದೇಹ ಕೊಡ್ರಿ, ನಿಮ್ಮ ಮಗನ್ನ ಆ ದೇಹವನ್ನು ಸಂಸ್ಕಾರ ಮಾಡ್ತೀವಿ ಅಂತಕೊಂಡು ಹೇಳ್ತಾ ಇದ್ದಾರೆ. ಸಂಸ್ಕಾರ ಚೀ ಶಬ್ದ ಐಕುನಿಯಾ ಲೀಲಾ ಉಠೋನಿಯಾ ಗೇತೇ ತೇ ತೋನಿಯಾ. ಯಾವ ಸಂಸ್ಕಾರ ಅಮ್ಮಂತ ಶಬ್ದ ಕೇಳಿದ್ದು ಗದಗದಗದ ನಡ್ತಾ ನನ್ನ ಮಗನ ಸಂಸ್ಕಾರ ನಾ ಮಾಡೋದಿಲ್ಲ. ಆ ಮಗುನ ತಗೊಂಡು ಆ ಮಗುನ ಬಗಲ ಕೆಟ್ಟುಕೊಂಡು ಆ ಜಗ ಖಾಲಿ ಮಾಡಿದ್ದಪ್ಪ ಅಂತ ಹೇಳ್ತಾ ಇದ್ದಾರೆ. ಏಕಾಂತಿ ಜಾವುನಿ ಮಾಂಡಿಯವರೆಗೆ ಮುನಿ ವಿಚಾರ ಗುಮನಿ ಕರೆಸಿದಾಲಿ ಸ್ವಾಮಿ ಬಾಚಿ ದಾವಿ ಮಲಾಶಿ ಓದಾಣ ಜೀವಂತ ಹೂಲತೇ ಮಣೋನಿ ದಾಸಮಣೆ ಸೆ ವಿಚಾರ ಕರೋನಿ ಆಲೆ ಗೋ ಸಾತ್ವಿ ಸ್ವಾಮಿ ಜವಳಿ. ಆವಾಗ ಹೇಳ್ತಾ ಇದ್ದಾಳೆ ನನ್ನ ಹುಡುಗನ ಸಂಸ್ಕಾರ ಅಂತ ನಾ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾವೇನು ಹೊಟ್ಟೇವಿ, ನಾವು ಇದನ್ನು ದೇವ್ರಿಗೊಂದು ದರ್ಶನ ಮಾಡಿಸ್ಲಿಕ್ಕೆ ಆ ಕೂಸು ಬದುಕಲಿಕ್ಕೆ ನಾವು ಕೊಲ್ಲಾಪುರದಿಂದ ಹೊಂಟಿದ್ದು, ದೇವ್ರ ಹುಡುಗನ ಕಳ್ಕೊಳ್ಳಿಕ್ಕಲ್ಲ, ನನ್ನ ಮಗ ಗಟ್ಟಿ ಆಗಲಿ
ಆರಾಮಾಗಲಿ ಅಂತ ತಗೊಂಡೇಳಿ. ಈಗ ದೇವರ ಹುಡುಗನ ಕಸ್ಕೊಂಡಾನ. ಇದಕ್ಕೆ ದೇವರೇ ಜವಾಬ್ದಾರಿ. ದೇವರ ಕಡೆ ಹೋಗೋಣ, ಚಿದಂಬರ ದೀಕ್ಷಿತರ ಪ್ರಾರ್ಥನಾ ಮಾಡ್ಕೊಳ್ಳೋಣ, ನಮ್ಮ ಸತ್ತಂಥ ಮಗ ಜೀವಂತ ಆಗೇ ಆಗ್ತದೆ ಅಂತಕೊಂಡು ಅನೇಕ ಲೀಲಾ ಕೇಳೀವಿ ಚಿದಂಬರ ಮಹಾಸ್ವಾಮಿಗಳು. ರಾಜಾರಾಮ ಅಭಂಗ ಓದೇವಿ, ರಗಡ ಮಂದಿಗೆ ದೇವರು ಬೇಕಾದ ಮಾಡಿದ್ದಾನೆ. ದೇವರು ಬಡವರ ಸಲುವಾಗಿ ಹೂವ ತರುವರ ಮನೆಗೆ ಹುಲ್ಲ ತರುವ ಹಂಗೆ ದೇವರು ಆ ನಾಮಸ್ಮರಣೆ ಮಾಡಿದವ್ರು ಎಂದೂ ಕೈ ಬಿಡುವುದಿಲ್ಲ. ನನ್ನ ಮಗ ಖಂಡಿತವಾಗಿ ಜೀವಂತ ಆಗೇ ಆಗ್ತಾನೆ. ಆದ್ದರಿಂದ ನಾವು ಚಿದಂಬರ ದೀಕ್ಷಿತರಗಡೆ ಹೋಗೋ ತನಕ ಸಂಸ್ಕಾರ ಅಂತಾದ ಮಾಡೋದು ಬೇಡ ಅಂತಕೊಂಡು ಹೇಳಿ ಆಕೆ ಆ ಸಂಸ್ಕಾರ ಅಲ್ಲಿದ್ದಂತಹ ಜನಗಳಿಂದ ದೂರ ಓಡಿ ಹೋದಪ್ಪ ಅಂತಕೊಂಡು ಹೇಳ್ತಾ ಇದ್ದೆ. ಸ್ವಾಮಿ ದೇವಾ ಹೋದೆ ಗೆಲ್ಲೆಚೆ ಬಾಗೇರೆ ಮೀ ಹೋತು ಬರೋಬರ ತಾಂಚೆ ತಾಣೆ. ರಾಜಾರಾಮಾರ ಬರೀತಾರೆ, ಸ್ವಾಮಿ ಗೆಲ್ಲೆದಿಂದ ಹೊರಗಿದ್ರಪ್ಪ ಅವ್ರ ಜೊತೆಗೆ ನಾನು ಇದ್ದೆ ಅಂತ. ಮೀ ಬರೋಬರಿ ಹೋತ ಅಂದ್ರೆ ನಾನು ಅವ್ರ ಜೊತೆಗೇನೆ ಇದ್ದೆ ಅಂದ್ರೆ ಈ ಆಖ್ಯಾನ ಈ ಲೀಲಾ ಈ ಒಂದು ಆ ಭಕ್ತ ಸಂರಕ್ಷಣೆ ದೇವರು ಹೆಂಗೆ ಮಾಡಿದ ಅಂಬಂಥದ್ದು ಚರಿತ ನನ್ನೆದುರಿಗೆ ನಡೆದಿದ್ದಪ್ಪ, ಅದು ನೋಡಿ ಬರದೇನೆ ಅಂತಕೊಂಡು ಹೇಳ್ತಾ ಇದ್ದಾರೆ. ಝಾಡ ಬುಡಿ ಬೇಸೆ ಸ್ವಾಮಿ ಚಿದಂಬರ ಲೋಕೆ ಅಪಾರ ತೇತೆ ಝಾಣೆ. ಸ್ವಾಮಿ ಜವಳಿ ಹೋತೆ ರಾಘುನಿಯೇ ತೇತೆ ಮೂರ್ತಿ ರಾಘಾಳಿ ತಾಂಚೆ ಝಾಣೆ. ದಾಸ ಮಣೆ ತೇತೆ ಬಾಯಿ ಆಲೆ ಝಾಣೆ ಶಿವಗೆ ಉನಿಯ ಝಾಣ ಹಾತಾಮದೆ. ಸ್ವಾಮಿ ಜವಳಿ ಆಲೆ ಗರ್ದೀಶು ಗರ್ದಿ ತೂನ ಝಾಣೆ ಲೋಕ ಆಶ್ಚರ್ಯಾನೆ ವಾಟ ದೇತಿ. ಜವಳಿ ಏವುನಿ ಶಿವ ಗೇವರಿ ಸಮೋರ ಅಕ್ರಾಂದಲಿ ಭಾರಿ ಸ್ವಾಮಿ ಜವಳಿ. ಸ್ವಾಮಿ ಛೇ ಸಮೋರ ಗಡಬಡಾಲೋಳತಿ ಮಣತಿ ಕೈಸೆ ಗತಿ ಮಾಸೆ ದೇವ. ಅಶ್ರೋನೆ ಬಿಸಲಿ ಭಯಿ ಸ್ವಾಮಿ ಚೇ ಪಾಯಿ ಉಠವೋ ನೀಮಣೆ ಆಯಿ ಕಾಯ ಸಾಲೆ. ದಾಸ್ಮಣೆ ಸ್ವಾಮಿ ಪಾಠೆ ಆ ಉಠವಿ ಹಾತ ಧರೋನಿ ಕವಳೋನೂನಿ ಕವಳೋನಿ ಪೋಟಿ ವಿಚಾರತಿ. ಅವಾಗೇನಾಯ್ತು ಅಂದ್ರೆ ಆ ಹೆಣ್ಮಗಳು ಚಿದಂಬರಕ್ಕೆ ಪಾದಾರ ಮುಂದೆ ಮೇಲೆ ಹಾಕ್ಬೇಕು ಅಂತ ಹೇಳಿ ಎಲ್ಲ ಜನರು ದೂರ ಸರಿಸಿ ಆ ಗಂಡ ಹೆಂಡತಿ ಆ ಮಗನ ಕರ್ಕೊಂಡು ಚಿದಂಬರ ಮಹಾಸ್ವಾಮಿಗಳು ದರ್ಶನಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಚಿದಂಬರ ಮಹಾಸ್ವಾಮಿ ನಿಮ್ಗೆ ಗೊತ್ತಲ್ಲ, ದ್ವಾರಂ ಸಮಾಸಿತ ವಸಂತ ಕೇಚಿತ್ ಪ್ರಾಕಾರಮೇಕೆ ಪರ್ಯಾಂತ ಭಕ್ತ ವಿರಾಜಮಾನಂ ಸಮಿತವು ಬುಧಾನಾಂ ಭಾಗ್ಯೇನ ಕೇಚಿತ್ ಪರಿದರ್ಶಯ. ಅಲ್ಲಿ ನೋಡ್ತಾ ಇದ್ದಾರೆ ಸಾವಿರಾರು ಭಕ್ತರು ಆ ಚಿದಂಬರ ನಾಮ ಘೋಷಾಂತರ ಮಾಡ್ತಾ ಇದ್ದಾರೆ. ಇದೀ ಚಿದಂಬರನ ಇದ್ದಂಥ ಜಾಗವನ್ನು ಪ್ರದಕ್ಷಿಣೆ ಹಾಕ್ತಾ ಇದ್ರು. ಯಾವಾಗಪ್ಪ ಚಿದಂಬರ ದರ್ಶನ ಕೊಡ್ತಾ ಅಂತಕೊಂಡು ಹೇಳಿ ಅದಕ್ಕಿಂತ ಒಳ್ಳೆಯ ಭಕ್ತರು ಚಿದಂಬರ ಕೂತಂಥ ಜಾಗ ಸುತ್ತಾಕ್ತಿದ್ರು ಪ್ರದಕ್ಷಿಣೆ ಹಾಕ್ತಾ ಇದ್ರು. ಅದಕ್ಕಿಂತ ಒಳ್ಳೆಯರು ಚಿದಂಬರ ದೀಕ್ಷಿತ ಎಲ್ಲಿ ಕೂಡ್ತಿದ್ರು ಆ ಜಾಗ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಭಾಗ್ಯೇನ ಕೇಚಿತ್ ಪರಿದರ್ಶಯಂತೆ, ಯಾರು ಭಾಗ್ಯ ಅಂತ ತುಂಬಿ ಬಂದಿದ್ರು ಅಂಥವ್ರಿಗೆ ಚಿದಂಬರ ದರ್ಶನ ಆಗ್ತೈತಪ್ಪ. ಚಿದಂಬರ ದರ್ಶನ ಅಷ್ಟು ಈಸಿ ಅಲ್ಲ ಅಂತಕೊಂಡು ಹೇಳಿ ಆದ್ದರಿಂದ ನೋಡು ಗಾಬರಾಗ್ಯಾರ. ಅವಾಗಂದರು ಈ ಜನಗಳ ಸಂಗತಿ ಕ್ಯೂ ಹಚ್ಚಿದ್ರೆ ಇನ್ನು ಒಂದು ತಿಂಗಳು ನಮಗೆ ದರ್ಶನ ಆಗೋದಲ್ಲ, ಅದಕ್ಕೇನು ಮಾಡಿದ್ರು ಅಂತ ಗಳಗಳಗಳ ಅಳ್ತಾ ಇದ್ದಾಳೆ. ಅಂಥ ರಶ್ನಲ್ಲಿಯೂ ಕೂಡ ಝುಯ್ಕ್ ಅಂತಕೊಂಡು ಹೇಳಿ ಮಹತ್ವ ಅಲ್ಲಿ ಕೆಲವ್ರು ಮಾಡ್ತಾರೆ ನೋಡಿ ಕ್ಯೂ ತಪ್ಪಿಸೋದು ಅಲ್ಲಿ ಸ್ವಲ್ಪ ಒಳಗೆ ಹೋಗಿ ಇಲ್ಲಿ ಬಂದು ಮುಂದೆ ಬಂದು ನಿಂತುಬಿಟ್ಟಿರ್ತಾರೆ. ಅದೇ ರೀತಿ ಅವಾಗೇನಾಯಿತು ಅಂದರೆ ಆ ಚಿದಂಬರ ಮಹಾಸ್ವಾಮಿಗಳ ಆ ಒಂದು ಇದನ್ನು ನೋಡಿ ನಮಗೆ ದರ್ಶನ ಲಘು ಆಗೋದಿಲ್ಲ ಅಂಥೇಳಿ ಕೋಶನ್ ತೊಗೊಂಡು ಇಬ್ಬರು ತೂರ್ಕೊಂಡ್ಬಿಟ್ರು ಒಳಗೆ. ಆ ಗದ್ದಲ್ದ ಎಲ್ಲರೂ ಅಂತಾರೆ ಏನು ಉದ್ದಟ್ಟಿದ್ದ ಹೆಣ್ಮಗಳು, ನಾವಿಲ್ಲಿ ಕ್ಯೂ ಹಚ್ಚೀವಿ ಬರಬರ ಅಲ್ಲಿ ಹೋಗಿಬಿಟ್ಟಾಳೆ. ಅವು ಇನ್ನೊಬ್ಬರಿಂದ ಆ ಕೂಸ್ಗೇನೋ ಆದಂಗಿದೆ ಹೋಗಲಿ ಬಿಡಮಾರ. ಹೇ ಆದರೆ ಏನ್ರಿ ಅದೇ ನಮಗೂ ನೂರ ಎಂಟು ಪ್ರಾಬ್ಲಮ್ ಇಲ್ಲಿ ಹೋಗೋಳಕ್ಕೆ. ಕೆಲವರು ಅಂತೂ ಇಂತೂ ಮಾಡಿ ಸ್ವಾಮಿ ಹತ್ರ ಬಂದು ಕೂಶನ್ ಕರ್ಕೊಂಡು ಗಂಡ ಹೆಂಡತಿ ನಿಂತಿರಪ್ಪ ಅಂತಕೊಂಡು ಹೇಳ್ತಾ ಇದ್ದಾರೆ. ಆವಾಗ ಆ ಚಿದಂಬರ ಮಹಾಸ್ವಾಮಿ ನೋಡಿ ಕೂಡ ಅತ್ಯಂತ ದುಃಖ ಮುಂತಾಯ್ತು. ದೇವ ಸಕಲ ವೃತ್ತ ಅಂತ ಮುಂತ ಹೇಳ ನನಗೆ ನಾ ಇದು ಐದನೇ ಮಗ ನನ್ನ ಮಗ ಮಕ್ಕಳು ಆಗಿ ನಾಲ್ಕು ವರ್ಷ ಸಾಯ್ತಾ ಇದ್ದವು, ಇದು ಐದನೇ ಮಗ, ಇದಕ್ಕೆ ಇದರಕ್ಕಾದ್ರೂ ಒಂದು ಆವಿಷ್ಯ ಇದೆ ಅಂತ ತಿಳ್ಕೊಂಡಿದ್ದಿ. ಇದಕ್ಕೂ ಕೂಡ ಕಾಯಿಲೆ ಬಂದು ನಿನ್ನೆ ರಾತ್ರಿ ಒಂದು ವಾರದಿಂದ ಸತ್ತು ಹೋಗಿದ್ದು, ಅದ್ರಿಗೆ ಬರಲಿಕ್ಕೆ ಒಂದು ವಾರ ಬೇಕಾಗ್ತದೆ. ಆವಾಗ ಮಹಾಸ್ವಾಮಿ ಸಕಲ ವೃತ್ತ ಅಂತವನು ಕೇಳಿ ಅವರು ಬರಮಾಡಿಕೊಂಡು ಅವಾಗ ಹೇಳ್ತಾ ಇದ್ದಾರೆ, ಅಮ್ಮ ಏನಾಗಿದಪ್ಪ ನಿನಗೆ ಎಲ್ಲ ಸಕಲ ವೃತ್ತ ಅಂತ ದೇವರು ಏನು ಹೇಳ, ಈಗೇನು ನನ್ನ ಮಗ ಬದುಕಬೇಕು, ನಿನ್ನ ಆಶೀರ್ವಾದದಿಂದ ನನ್ನ ಮಗನ ನನಗೆ ವಾಪಸ್ ಕೊಡು. ಆ ಮಗನ ಕೊಟ್ಟವನು ನೀನೇ, ಆ ಮಗನಿಗೆ ಆಯುಷ್ಯ ಹಾಕೋದು ನೀನೇ, ಆ ನನಗೆ ಒಳ್ಳೆಯ ಸದೃಢವಾದಂಥ ಆಯುಷ್ಯ ಒಳ್ಳೆ
ಲಾಂಗೆಸ್ಟ್ ಲೈಫ್ ಇರುವಂಥ ಆ ಮಗನ್ನ ನಾನು ಕೊಡು, ಇವನು ಬದುಕಸು ಅಂತಕೊಂಡು ಹೇಳಿ ಗಂಡ ಹೆಂಡತಿ ಗಡಗಡ ಉಳ್ಳಾಡ್ತಾ ಇದ್ದಾರೆ. ಅಶ್ರುಜಲ ಪ್ರಕ್ಷಾಳಿತ ಗುರು ಚರಣಿ ವಾಡಿಲೇ ಶಿರ ಕಮಳೆ, ತನ್ನ ಕಣ್ಣೀರಿಂದ ಚಿದಂಬರ ಮಹಾಸ್ವಾಮಿಗಳ ಪಾದಾರವಿಂದಗಳನ್ನು ಅಭಿಷೇಕ ಮಂಥನ ಮಾಡಿದ್ರು. ಆ ಕೂದಲಿನಿಂದ ಚೌರ್ಯ ಮಂಥ ಬೀಸ್ತಾ ಇದ್ದಾಳೆ. ಆ ಕೈಮುಖ ಗಂಡ ಹೆಂಡತಿ ಕೈಮುಖ ದೇವಾ ಏನು ಯಾಕೆ ಹಿಂಗಾಗ್ತಾ ಇದೆ, ನನಗೆ ಏನು ತಪ್ಪು ಮಾಡಿವಿ ನಾವು, ಯಾಕೆ ಹಿಂಗಾಗಿದೆ ಈ ಮದುಕನ ಈ ಕುಶಿನ ಬದುಕಿಸು, ಎಲ್ಲ ಔಷಧ ಉಪಚಾರ ಮಾಡಿದರೂ ಕೂಡ ನಮ್ಮ ಪರಿಸ್ಥಿತಿ ಹಿಂಗದ, ಅದಕ್ಕೆ ನಿನ್ನ ಕೃಪಾ ಇದ್ದೊರೆತು ನನ್ನ ಮಗ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಬದುಕಿಸು ಅಂದುಕೊಂಡು ಅಂಗಲಾಚಿ ಬೇಡ್ಕೊತಾ ಇದ್ದಾರೆ. ಸ್ವಾಮಿ ಕೃಪಾ ಸಮುದ್ರಂ ಸಮಕಂತ್ರಿ ನೇತ್ರಂ ಜಟಾಧರಂ ಪಾರ್ಥಿ ವಾಮ ಭಾಗಂ ಸದಾಶಿವಂ ರುದ್ರಮನಂದ ರೂಪಂ ಚಿದಂಬರೇಶ್ವಂ ಹೃದಯವಾಭಿಯಾಮಿ. ಕೃಪಾ ಸಮುದ್ರನಾಂತ ಕರುಣಾಸಾಗರನಾದಂಥ ಆ ದೇವರು ಆ ಚಿದಂಬರ ಮಹಾಸ್ವಾಮಿಗಳಿಗೆ ದೇವ್ರ ಹೃದಯ ಕದಲಿತು. ಅಪ್ಪ ಏನು ಮಾಡಲಿಪ್ಪ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಏನಾಗಿದೆ ನಿನ್ನ ಪರಿಸ್ಥಿತಿ, ನಿನಗೆ ಹೇಳ್ತೀನಿ. ನೀನು ಪೂರ್ವಜನ್ಮದಲ್ಲಿ ಅತ್ಯಂತ ಪಾಪವನ್ನು ಮಾಡಿದೆ, ಆ ಪಾಪದ ಭೋಗವ ಮುಂತಾದ ಈಗ ಆಗ್ತಾ ಇದೆ. ಆಗಲೇ ಹೇಳ್ದಂಗೆ ಹಾಸದ ಕರ್ಮ ಕರಾಮೇ ದುಃಖಾಜಿ ಭೋಗಜಾತಿ ಪರಿಣಾಮಿ. ಆ ಕರ್ಮ ಮಾಡಮಂತ ತಿಳಿದು ನಿಮಗೆ ಬೇಕಾದ ನಾನೇ ಹೇಳಿದ್ದ ಖರೆ, ನಾನೇ ಸತ್ಯವಂತ, ನಾನೇ ದೇವರು, ಎಲ್ಲ ನಾನೇ ಅಧಿಕಾರ ಎಲ್ಲ ದೃಷ್ಟಿಯಿಂದ. ಅಂಥ ಪಾಪಗಳನ್ನು ಮಾಡಿ ಮಂದಿಗೆ ಮೋಸ ಮಾಡಿ, ಮಂದಿ ಮಕ್ಕಳಿಗೆ ಮೋಸ ಮಾಡಿ, ಮಂದಿ ಕುಟುಂಬಕ್ಕೆ ಮೋಸ ಮಾಡಿ, ಪಾಪದ ಗಂಟನ್ನು ತಲೆ ಮೇಲೆ ಹೊತ್ಕೊಂಡು ಬಂದಿರಿ, ನಿನಗೆ ಪುಣ್ಯದ ಫಲ ಹೆಂಗೆ ಸಿಗುತ್ತೆ? ಆವಾಗ ಅವರಂದರು ಈ ಜನ್ಮದಲ್ಲಿ ಅಂತೂ ನಾವೇನೂ ಮಾಡಿಲ್ಲ, ದೇವರು ದಿಂಡರು ಗುರುಗಳು ಯಾರು ಬಂದು ಅವರಿಗೆ ನಾವು ಆದರ ತಿಥ್ಯ ಮಾಡಿವಿ, ಗುರುಗಳ ಸೇವಾ ಮಾಡಿವಿ, ನಿನ್ನ ಭಕ್ತರಿದ್ದೀವಿ, ಪೂರ್ವ ಜನ್ಮ ನಮಗೆ ಹೆಂಗೆ ಗೊತ್ತಾಗಬೇಕು ದೇವ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾ ಹೇಳಿಕತ್ತೀನಿ ಅಂತ ಹೇಳಿದರು. ಆ ಪಾಪವನ್ನು ಕ್ಷೀಣ ಮಾಡ್ಕೋಬೇಕು, ಪಾಪ ಹೋಗಬೇಕು ಅಂದರೆ ಜ್ವರ ನಿಲ್ಬೇಕಂತ ನೋಡ್ರಿ, ಇನ್ಫೆಕ್ಷನ್ ಹೋಗಬೇಕು ಅಂದರೆ ಜ್ವರ ನಿಲ್ಲುತ್ತೆ. ನೀವು ಡಾಕ್ಟ್ರಾಗಿ ಹೇಳ್ತೀರಿ ಅಲ್ಲ ಬರ್ಬಾ, ಇನ್ಫೆಕ್ಷನ್ ಇದೆ ಅದಕ್ಕೆ ಜ್ವರ ಬಂದಿದೆ, ಇನ್ಫೆಕ್ಷನ್ ಹೋಗಿದ್ರೆ ಜ್ವರ ಕಡಿಮೆ ಆಗೋದಿಲ್ಲ, ಜ್ವರಕ್ಕೆ ಏನಾದ್ರು ಕ್ವಶನ್ ಪರ್ಸೆಂಟ್ ತೊಗೊಂಡ್ರೆ ಇಟ್ಸ್ ನಾಟ್ ಬಿಗ್ ಮ್ಯಾಟರ್, ಇನ್ಫೆಕ್ಷನ್ ಕಡಿಮೆ ಆಗ. ಆದ್ದರಿಂದ ನಿಮ್ಮ ಇನ್ಫೆಕ್ಷನಿಂಗ್ ಅದ ಅದು ಅದರಿಂದ ಹಿಂಗಾಗಿದೆ, ಅದಕ್ಕೆ ಏನು ಮಾಡ್ಬೇಕಂದ್ರೆ ಇಲ್ಲ ಸ್ವಾಮಿ, ನೀನು ತ್ರಿಕಾಲ ಜ್ಞಾನಿ ಸಾಕ್ಷಾತ್ ಪರಮೇಶ್ವರ ಈಶ್ವರಿ ಅವತಾರ ಅಂತ ಕರೀತಾರೆ, ದತ್ತಾವತಾರಿಗಳಂತಾರೆ, ಆವಾಗ ನಾರಾಯಣನ ಅವತಾರ ಅಂತಾರೆ, ಪಾಂಡುರಂಗನ ಅವತಾರ ಅಂತಾರೆ, ಸಾಕ್ಷಾತ್ ಕೃಷ್ಣನೇ ಚಿದಂಬರ ಅಂತಾರೆ, ರಾಮನೇ ಚಿದಂಬರ ಅಂತಾರೆ. ಇಂಥ ನೀ ಚಿದಂಬರ ಪೂರ್ಣ ಬ್ರಹ್ಮ ಒಂದು ಕೂಸಿನ ಬದುಕಿಸ್ಲಿಕ್ಕೆ ನಾ ಏನು ಹೇಳಿದೇವ, ನನ್ನ ಸಂಗೀತ ಅಂಬೋದು ನಿನಗೆ ಅರ್ಥ ಆಗಿದೆ. ಆದ್ದರಿಂದ ಕೂಸಿನ ಬದುಕಿಸು ಅಂತ ಕೂಡ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾಳೆ. ಆವಾಗ ಹೇಳ್ತಾ ಇದ್ದಾನು ಅಮ್ಮ ಈಗ ನನ್ನ ಆಶೀರ್ವಾದದಿಂದ ನಿನ್ನ ಕೂಸು ಬದುಕಲಿಕ್ಕೆ ಸಾಧ್ಯವಿಲ್ಲ, ಹಂಗಂದ್ರೆ ಏನೋ ದೇವ. ನೋಡಮ್ಮ ನಾವು ಬೆಳೆ ಬರಬೇಕಾದ್ರೆ ಏನು ಮಾಡಬೇಕು, ಒಂದು ಜಾಗ ತಗೋಬೇಕು, ರಂಟಿ ಹೊಡಿಬೇಕು, ಕಲ್ಲು ಬಂಡೆಗಳನ್ನು ಹೊರಗೆ ಹಾಕಬೇಕು, ಹುಲ್ಲನ್ನು ಹೊರಗೆ ಹಾಕಬೇಕು, ಮುಳ್ಳಿಗಿದ್ರೆ ಮುಳ್ಳು ತೆಗಿಬೇಕು, ಆ ಒಳ್ಳೆ ಗ್ರೌಂಡ್ ನಾವು ತಯಾರು ಮಾಡಬೇಕು. ಆಮೇಲೆ ಕಾಲಕ್ಕೆ ಸಮಯವಾಗಿ ಬೀಜ ಮುಂತಾದ ಬಿತ್ತಿ ಅದಕ್ಕೆ ನೀರು ಮುಂತಾದ ಹಾಕಿ ಗೊಬ್ಬರ ಮುಂತಾದ ಹಾಕಿ ಅದಕ್ಕೆ ಸಂರಕ್ಷಣೆ ಮಾಡಿದರೆ ನಿಮ್ಗೆ ಫಲ ಕೊಡ್ತೀವಿ. ಪಾಪದ ಬೆನ್ನದ ಮೇಲೆ ಪಾಪದ ಉಂಡಿ ಕಟ್ಟಿಕೊಂಡಿದ್ದಿ, ನಿನಗೆ ಹೆಂಗೆ ಒಳ್ಳೇದಾಗತ್ತೆ, ಏನು ಮಾಡೋಣ ಚಿದಂಬರ? ಅದಕ್ಕೆ ಮಹಾಸ್ವಾಮಿ ಹೇಳಿದರು ಈಗ ನಾ ಏನೋ ನಿನಗೆ ಆಶೀರ್ವಾದ ಮಾಡಿದರೂ ಕೂಡ ನಿನ್ನ ಮಗ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನೀನು ಪುಣ್ಯ ಮಾಡಿ ಬಾ, ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ. ಏನು ಹಂಗಂದ್ರು ಸ್ವಾಮಿ, ಇಲ್ಲಮ್ಮ ನನ್ನ ನಿನ್ನ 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 ಹಿಂದಿಂದು ಮುಂದಿಂದು ಎಲ್ಲ ನೀವು ಸ್ಟಡಿ ಮಾಡಿ ನಾ ಹೇಳ್ತಾ ಇದ್ದೀನಿ, ನಿನಗೆ ಪುಣ್ಯ ಬರಬೇಕಾದ್ರೂ ಒಂದು ಕೆಲಸ ಮಾಡಬೇಕು. ಏನು ಹೇಳಿದೀವ, ಅನ್ನ ಸಂತರ್ಪಣೆ ಮಾಡಿಸ್ಲಿ, ಪೂಜಾ ಪುನಸ್ಕಾರ ಮಾಡಿಸ್ಲಿ, ಅಭಿಷೇಕ ಮಾಡಿಸ್ಲೇನು, ಏನು ಮಾಡಲಿ ಚೆನ್ನಮ್ಮ? ಏ ಅದೆಲ್ಲ ಆಗೋದಿಲ್ಲ, ಪೂಜಾ ಪುರಸ್ಕಾರ ಅಭಿಷೇಕ ಅನ್ನ ಸಂತರ್ಪಣೆ ಇಷ್ಟು ಸಾಧಾರಣ ಇದು ಅದು ವರ್ಕ್ ಆಗೋದಿಲ್ಲ, ಸ್ಟ್ರಾಂಗ್ ಔಷಧ ಬೇಕದಕ್ಕೆ, ಜಡ್ಡು ಕಡಿಮೆ ಸ್ಟ್ರಾಂಗ್ ಆ ಹೈ ಪೊಟೆನ್ಷಿಯಲ್ ಔಷಧ ಕೊಡಬೇಕು. ಆದ್ದರಿಂದ ನೀನು ಪುಣ್ಯವನ್ನು ಸಂಪಾದಿಸು ಅಂದ್ರೆ ಕೂಸು ಬದುಕ್ತದೆ ಅಂತ. ಅದನ್ನು ದೇವ ಏನು ಮಾಡಲಿ, ನಾನು ಏನಿಲ್ಲ, ಸಿಂಪಲ್ ಆಗಿ ನಾನು ಹೇಳ್ತೀನಿ
स्वामी सांगती तिथची पुण्य इतके घ्यावे प्रदक्षिणा करावे पृथ्वीचे. ನೀನು ಪುಣ್ಯ ಬರ್ಬೇಕಾದ್ರೆ ಐದು ಸಲ ನೀನು ಪೃಥ್ವಿ ಪ್ರದಕ್ಷಿಣೆ ಹಾಕಿದೆ ಅಂತಂದ್ರೆ ಆ ಪುಣ್ಯದ ಫಲ ತಗೊಂಡು ಇಲ್ಲಿ ಮತ್ತೆ ಬಾ ನನ್ನ ಹತ್ರ, ಆವಾಗ ನನ್ನ ಆಶೀರ್ವಾದ ನಾಟಿ ನಿನ್ನ ಮಗ ಬದುಕಬಹುದು. ಅದಕ್ಕೆ ಪುಣ್ಯ ಗಳಿಸ್ಕೊಂಡು ಬಾ. ಈಗ ನೋಡ್ರ ಹೆಂಗ್ರಿ ಬಾ ಮಾವಿನಣ್ಣು ಹೆಂಗೆ ಕೊಟ್ರಿ? ಏ ಮಾವಿನಣ್ಣು 300 ರೂಪಾಯಿಕ್ಕೆ ಕೆಜಿ, 1 ಕೆಜಿ ಕೊಡ್ರಿ. ಏ ದುಡ್ಡು ತಂದಿಲ್ಲ ಬಿಡ್ರಿ, ಯಾಕೆ ಬಂದ್ರಿ ಅಂತ. ಅಲ್ಲದಲ್ಲ ದುಡ್ಡು ತಗೊಳ್ಳಾರ್ದ ಕಾಯಿಪಲ್ಲೆ ಅಂಗಡಿಗೆ ಹೋದರೆ, ದುಡ್ಡು ತಗೊಳ್ಳಾರ್ದ ಟಿಕೆಟ್ ತಗೋ ಖರೀದಿ ಮಾಡಿದರೆ, ಅದಕ್ಕೆ ನಿಮ್ಮ ಹತ್ರ ದುಡ್ಡು ಬೇಕು. ಹಂಗೆ ಇಲ್ಲೇ ನಿಮಗೆ ಪುಣ್ಯ ಬೇಕು, ಪುಣ್ಯದಿಲ್ಲದೆ ಏನು ಗತಿನೇ ಇಲ್ಲ. ಬರೀ ಎಲ್ಲ ಕರೆಕ್ಟ್ ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈಗ ನೀನು 5 ಸಲ ಪ್ರತಿ ಪ್ರದಕ್ಷಿಣೆ ಹಾಕಿದೆ ಅಂದರೆ ಆ ಪುಣ್ಯದಿಂದ ನೀನು ಕೂಸು ಬದುಕ್ತದವ, ಇಷ್ಟು ನಂಗೆ ಸೂಚನೆ ನಂಗೆ ತಿಳಿತದೆ ಅಂತ ನಾ ಹೇಳ್ತೇನೆ ಅಂತ. ಜಾವೇ ಹೋ ಸರಕರಿ ಪ್ರದಕ್ಷಿಣಾ ಕರಿ ಜೀವಂತ ಹೋ ಕರಿ ತು ಜೀಮಲ. ಹೋಗು ನೀನು ಪ್ರದಕ್ಷಿಣೆ ಹಾಕ್ಬಾ, ಅವಾಗ ನೀನು ಕೂಸು ಬದುಕ್ತದೆ. ಮನೋನಿ ಆಜ್ಞಾ ಸಾಂಗತಿ ಬಾಯಿಸ ಜಾವೇ ತೋ ಅತ್ತ ಝಡಕರಿ ದಾಸ್ ಮಣೆ ಎಸೆ ಪಾಕುನಿಯ ಲೀಲಾ ಕಾಯ ಕರೋ ಮಣತಿ ಆಜ್ಞಾ ಮಲ. ಅಮ್ಮ ಬೇರೆಗೆ ಬೇರೆ ಔಷಧ ಇಲ್ಲ, ಪುಣ್ಯನೇ ಇದಕ್ಕೆ. ಇದಕ್ಕೆ ಬದುಕಿಸ್ಬೇಕಾದ್ರೆ ಪುಣ್ಯ ಬೇಕು, ಆ ಪುಣ್ಯ ಗಳಿಸ್ಬೇಕು. ನೀನು 5 ಸಲ ಪೃಥ್ವಿ ಪ್ರದಕ್ಷಿಣೆ ಹಾಕು, ಅದಕ್ಕೆ ಹಂಗಾದರೆ ಆಗ್ತದ. ಆವಾಗಕ್ಕೆ ಹಣಿ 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 ಗಟ್ಟಿಸ್ಕೊಂಡು ಲೀಲಾಬಾಯಿ ಸ್ವಾಮಿ ನಾನು ಆರ್ಭಟನ ಅಂತ, ಆರ್ಭಟನ ಯಾರು ಆರ್ಯಭಟನ, ನಾನು ಆರ್ಯಭಟನ ಇದನ್ನೇನೋ ನೋಡ್ಕೊಳ್ಳಿಕ್ಕೆ, ಅಥವಾ ನಾನೇನು ಸೈಂಟಿಸ್ಟ್ ನಾಸಾದೇನು ಮೆಂಬರ್ ಇದ್ದೇನೆ, ನಾನು ಪೃಥ್ವಿಯಲ್ಲಿ ಗೊತ್ತದೆ ಏನು ತಿರುಗ್ತದೆ ಯಾಕೆ ತಿರುಗ್ತದೆ ಎಲ್ಲಿದ್ದೀವಿ ಅಂತ. ಹೆಣ್ಮಗಳನ್ನ ಸಾಮಾನ್ಯ ಮನುಷ್ಯರು ಪೃಥ್ವಿ ಕಡೆ ಹೆಂಗೆ ಹೋಗೋದು, ಹೆಂಗೆ ಪ್ರದಕ್ಷ ಹಾಕೋದು, ಏನು ಸ್ವಾಮಿ ಹೇಳೋಳು ಹೇಳ್ತೀರಿ, ನನಗೆ ಆಗೋದನ್ನೇ ಹೇಳಬೇಕಲ್ವಾ ನೀವು. ಅವಾಗ ಹೇಳ್ತಾ ಇದ್ದಾರೆ ಪೃಥ್ವಿ ಚೇಗೋಗಂತ ನನಗೆ ಕೋಣಾಸಿ. ಪೃಥ್ವಿ ಎಷ್ಟು ದೊಡ್ಡದ ಏನಾಗಿದೆ ಇನ್ನೂ ಅದರ ಅಂಥ ಪಾರ ಇನ್ನೂ ಹುಡುಕ್ತಾ ಇದ್ದಾರೆ. ನನ್ನ ಹೆಣ್ಮಗಳಿಗೆ ಏನು ಗೊತ್ತಾಗ್ತದೆ ದೇವ. ಕಾಯಕರು ವಹಿಸಿ ಅಜ್ಞಾನಾಗಿ ಮನೋನಿಯಾನಿಗೆ ಶಿವಗೇವೋನಿ ಹಾತಿ ಪ್ರಾಣ ದೇತೆ ಕರಿತಾ ಆಪಲಾತ್ರಿಣಿ ಸ್ವಾಮೀಜಿ ಹಾತಾನೆ ಹೋತನಾಯಿ ಮನೋನಿ ನಿಗಾಜೇತೆ ತೋ ನೀರಾಗೆ ನೇತೆ ಸ್ವಾಮೀಜಿ ಬಳಿಯಾಲೆ ಆ ಪುಕ್ಕಟ ಜಾಲೆ ಸರ್ವಗಿ ಗೋ ಝಾಲೆ ನಿಸಂತಾನ ದಾಸ್ಮಣೆ ಸೆ ಶಿವ ಸ್ವಾಮೀಸ ದೇತ ಆನಂದಾತ ಅಕ್ರಾಂದತ ಕರಿತ ನಿಘಾಲಿ. ಅವಾಗ ಏನಾಯ್ತಪ್ಪ ಅಂದ್ರೆ ಮಹಾಸ್ವಾಮಿ ಬೇರೆ ಏನಾದರೂ ಹೇಳ್ರಿ, ಬೇಕಾದ ಮಾಡ್ಲಿಕ್ಕೆ ತಯಾರಿದ್ದು ನಾವು ಗಂಡ ಹೆಂಡತಿ. ಪೃಥ್ವಿಗೆ ಎಲ್ಲಿ ಏನು ಪ್ರದಕ್ಷಿಣ ಏನು ಹೆಂಗೆ ದೇವರೇ, ನಾವು ಪುರಾಣದಾಗ ಓದೇವಿ ಓದಿದ್ವಿ ಮರೆತು ಬಿಟ್ವಿ, ಈಗಿನ ಕಲಿಯುಗದಿಲ್ಲ ಹೆಂಗೆ ಪ್ರದಕ್ಷಿಣೆ ಹಾಕ್ಬೇಕು ಸ್ವಾಮಿ ಅಂದರು. ಐ ಡೋಂಟ್ ಹ್ಯಾವ್ ಎನಿ ಐಡಿಯಾ ಅಂತ. ಡೋಂಟ್ ಡಿಸ್ಟರ್ಬ್ ಮೀ. ಆವಾಗ ಅಕ್ಕಿಗೆ ಬೇಜಾರಾಯಿತು. ದೇವ ಎಲ್ಲರಿಗೂ ಏನೇನೋ ಒಳ್ಳೆ ಮಾಡಿರ್ಬೋದು ನೀನು, ನಿನ್ನ ಕೃಪಾದಿಂದ ಮೋಸ್ಟ್ಲಿ ನನಗೆ ಆಶೀರ್ವಾದ ಮಾಡೋದಿಲ್ಲ. ಅದಕ್ಕೆ ಇದನ್ನೆಲ್ಲ ನೆಪ ಹೇಳಲಿಕ್ಕೆ ಹತ್ತಿ. ಯಾವುದು ಇಂಪಾಸಿಬಲ್ ಹೇಳಿಬಿಟ್ರೆ ಅದಾಗೋದಲ್ಲ ಹೋಗೋದಲ್ಲ ನೋಡಿ ಅಲ್ವಾ. ತಮ್ಮ ದಡತನ ಅಂತೂ ಪ್ರತ್ಯಕ್ಷ ಇದಾಗೋದಿಲ್ಲ ಅವರು. ಅದಕ್ಕೆ ಏನಾದರೂ ಇಂಥ ಪತ್ತೆ ಹೇಳಿಬಿಟ್ಟೆ ಡಾಕ್ಟರು ಅವ ಸತ್ತ ಹೋಗ್ತಾರೆ, ಪತ್ತೆ ಮಾಡಿದ್ರೆ ಸತ್ತ ಹೋಗ್ತಾರೆ. ಆದ್ದರಿಂದ ಏನು ನಮಗೆ ಪಚನ ಆಗ್ತದೋ ಯಾವುದು ಮಾಡಲಿಕ್ಕೆ ಸಾಧ್ಯತೆಯೋ ಅದನ್ನು ಮಾಡು. ಈ ಡಯಾಬಿಟೀಸ್ ಇದ್ದವರು 2 ಚಮಚ ಸಕ್ಕರೆ ಬದಲು 1 ಚಮಚ ಸಕ್ಕರೆ ಹಾಕಿ, ಅರ್ಧ ಹಾಕಿ. ಏ ನಾನಿಂದ ಅನ್ನ ಬಿಟ್ಬಿಡು, ಸಕ್ಕರೆ ಬಿಟ್ಬಿಡು, 2 ದಿವಸದಾಗ ಲೋ ಬಿ ಪಿ ಆಗಿ ಸತ್ತ ಹೋಗ್ತಾರೆ. ಆದ್ದರಿಂದ ಅದಕ್ಕೆ ನಾವು ಪತ್ತೆ ಮಾಡಬೇಕಾದ್ರೆ ಒಮ್ಮಿಗೆ ಹಂಗೆ ಮಾಡಬಾರ್ದು. ಅದಕ್ಕೆ ಇಲ್ಲಿ ಹೇಳ್ತಾ ಅಮ್ಮ ಹೇಳ್ತಾ ಇದ್ದಾಳೆ ನಿಮಗೆ ಆಗೋದಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ, ಸ್ವಲ್ಪ ಸ್ಟ್ರೇಟ್ ಆಗಿ ನಿಂತು ಮಾತಾಡ್ತಾ ಇದ್ದಾಳೆ, ಕಠೋರವಾಗಿ ಮಾತಾಡ. ಸ್ವಾಮಿಗಳೇ ಚಿದಂಬರ ಮಹಾಸ್ವಾಮಿಗಳೇ ನಿಮಗೆ ನನಗೆ ಆಶೀರ್ವಾದ ಮಾಡೋದು ಇಲ್ಲ ಅಂದ್ರೆ ಸಾರಿ ಅಂತ ಹೇಳಿಬಿಡಿ, ನಾವು ಏನಾರು ಮಾಡ್ಕೋತೀವಿ. ಕರೆದು ಕರೆಸ್ಕೊಂಡು ಇಷ್ಟು ಬಿರುದಾವಳಿಗಳು ನಿಮಗೆ, ಇಷ್ಟು ಮಂದಿಗೆ ಇಂತಿಂಥವರೆಲ್ಲ ಮಾಡಿರಿ, ನಾವೇನು ಸವಂತಿ ಮಕ್ಕಳ, ನನ್ನ ಮೇಲೆ ಯಾಕೆ ಇಂಥ ಅಸ್ತ್ರ ಪ್ರಯೋಗ ಮಾಡ್ತೀರಿ, ಯಾರಿಗೆ ಸಾಧ್ಯತೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ, ಏನು ಹೇಳಿಕತ್ತೀರಿ? ಚಿದಂಬರ ನಕ್ಷತ್ರ ಅರಿವು ಇನ್ ಸೌಂಡ್ ಮೈಂಡ್ ತಲೆ ಸರಿಯಾಗಿದೆ ದೇವರೇ ಅಂತ ಅನ್ನೋ ಹಂಗೆ ಕೇಳಿದ್ಲಕ್ಕೆ. ಹೆಂಗೆ ನಾನು ಪೃಥ್ವಿ ಪ್ರದಕ್ಷಿಣೆ ಹಾಕಲಿ, ನೀವು ನನಗೆ ಮಾಡೋ ಇಚ್ಛಾ ಇಲ್ಲ ಅದಕ್ಕೆ ನವ ಹೇಳಿಕ್ಕೆ ಹತ್ತೀರಿ ಅಂತ. ಇಷ್ಟೇ ಏನಿಲ್ಲ, ನಾವು ಹೋಗ್ತೇನೆ ನಿಮ್ಮ ಕಡೆ ಆಗುತ್ತದಲ್ಲ ಹೋಗ್ತೇನೆ ನಾನು, ಆದರೂ ಒಂದು ಕೆಲಸ ಮಾಡಿ ಹೋಗ್ತೇನೆ. ಇಲ್ಲೆಲ್ಲ ಕೂತಾರೆ ನೋಡ್ರಿ ಎಲ್ಲ ಭಕ್ತರು ಚಿದಂಬರ ಚಿದಂಬರ ಜಪ ಮಾಡ್ಕೊತ ಕೂತಾರಲ್ಲ, ಎಲ್ಲರಿಗೂ ಒಂದು ಬುದ್ಧಿ ಕಲಿಸಿ ಹೋಗ್ತೇನೆ ನಾನು. ಏನು ಕಲಿಸ್ತೀವಾಗ ಚಿದಂಬರ ಕಡೆ ಹೋದ್ರೆ ನಿಸ್ಸಂತಾನ ಆಗತ್ತೆ ಅಂತ ಹೇಳ್ತೀನಿ.
ಚಿದಂಬರ ನಂಬ್ಯಾಡ್ರಿ, ಚಿದಂಬರ ಬೋಗಸ್ ಇದ್ದಾರೆ, ಅವರ ಆಶೀರ್ವಾದ ಎಲ್ಲ ಪುಕ್ಕಟ್ಟು, ಅದೆಲ್ಲ ಇನ್ನು ಜನ ಬರಡೋ ಜಾತ್ರೆ ಬರಡೋ ಹಿಂಗೆ ಡಂಗರ ಸಾರಿ ನಾನು ನನ್ನ ಕೂಸಿನ ತೊಗೊಂಡು ಸಂಸ್ಕಾರ ಮಾಡ್ತೀನಿ ಅಂತ ಹೇಳಿದ್ವಿ. ಭಾರಿ ಸ್ಟ್ರಾಂಗ್ ಇದ್ದೀವ ನೀನು ಅಂತ. ಆದರೆ ಏನು ಮಾಡಲಿ, ನನಗೆ ಬೇರೆ ಸೂಚನೆನೇ ಇಲ್ಲ, ನೀ ಪೃಥ್ವಿನ ಪ್ರದಕ್ಷಿಣೆ ಹಾಕ್ಬೇಕು. ಆವಾಗ ಏನಾದ್ರೆಂದು ಆ ಮಾನ್ ಸ್ವಾಮಿ ನಿಷ್ಠುರದ್ರಿಂದ ಮಾತಾಡಿ ಆ ಖುಷಿನ ಕರ್ಕೊಂಡು ಸ್ವಾಮಿ ಕಡೆ ಈ ಕೆಲಸ ಆಗೋದಿಲ್ಲ ಅಂತ ಹೇಳಿ ಆ ಖುಷಿನ ಕರ್ಕೊಂಡು ಎಷ್ಟು ದೋರು ಹೊಡ್ಕೋತ ಬಂದಿದ್ದು ಅಷ್ಟು ಜೋರು ಹೊಡ್ಕೋತಾನೆ ವಾಪಸ್ ಹೋದ್ವಿ. ಹೋಗಿ ಗಿಡದ ಬಿಡ್ಕೊಂಡು ಅಳ್ತಾ ಇದ್ದಾಳೆ. ಹರ ಕೊಲ್ಲಲ್ಲಿ ಪರಕಾಯವನೇ ಹರಹರ ಶ್ರೀ ಚನ್ನ ಸೋಮೇಶ್ವರ. ದೇವರ ನಮ್ಮನ್ನು ಕಾಪಾಡಲಿಲ್ಲ ಅಂದರೆ ಯಾರು ಕಾಪಾಡ್ತೀವಿ? ಯಾರು ನಮ್ಮನ್ನು ದೇವರು ಬಿಟ್ಟರೆ ಎಲ್ಲಿ ಹೋಗ್ತೀವಿ ನಾವು? ಒಂದು ಕ್ಷಣದಲ್ಲಿ ದೇವರು ನಮ್ಮನ್ನು ಅಲಕ್ಷ್ಯ ಮಾಡಿದ ಅಂದರೆ ನಮ್ಮ ಪ್ರಾಣ ಹೋಗಿಬಿಡುತ್ತೆ. ಅದಕ್ಕೆ ನಾವು ಹೇಳ್ತಾ ಇರೋದು ಇಡೀ ಶ್ವಾಸೋಚ್ಛ್ವಾಸಕ್ಕೆ ನಾಮಸ್ಮರಣೆ ಸಂಸ್ಕಾರವನ್ನು ಮಾಡಿ. ಹಾಸ್ಪಿಟ್ಲಿಗೆ ಹೋಗ್ತೀರಿ, ನಿಮ್ಗೆ ಔಷಧ ಕೊಡ್ತಿರ್ತಾರೆ, ಆಪರೇಷನ್ ಏನೋ ಹೇಳ್ತೀರಿ, ಆ ಒಳಗೆ ನಿನ್ನ ಸೂಕ್ಷ್ಮ ಸೇರ್ಬೇಕು. ಆಪರೇಷನ್ ಮಾಡೋದಿಲ್ಲ ಅವರು, ಸ್ಥೂಲ ದೇಹಕ್ಕೆ ಮಾಡಿರ್ತಾರೆ. ಸ್ಥೂಲ ದೇಹಕ್ಕೆ ಏನೋ ಮಾಡಿ ಚಿದಂಬರ ನೀ ಕಟ್ಬಿಟ್ಟೆ ಇರು, ಆ ನನ್ನ ದೇಹವನ್ನು ಕಟ್ಬಿಟ್ಟು ಈ ಶಿಥಿಲವಾದಂಥ ಸ್ಥೂಲ ದೇಹವನ್ನು ಕಟ್ಬಿಟ್ಟು ಮಾಡ್ಕೊಳ್ಳಿಕ್ಕೆ ದವಾಖಾನೆ ಬಂದೀನಿ. ಯಾಕಂದ್ರೆ ನೀ ಆ ದೇಹದೊಳಗೆ ಕಾಯಂ ಇರಬೇಕು, ನನ್ನ ದೇಹದಲ್ಲಿ ನೀನು ವಾಸ ಇರಬೇಕು. ದೇವರು ನಾಮಸ್ಮರಣೆ ಮಾಡ್ತಾ ಆಪರೇಷನ್ ಥಿಯೇಟರ್ ಮೇಲೆ ಹೋಗೋ ಬಂದು ಚಿದಂಬರವಾಚ ಮಾಸ ದಾಕಮಾನ ಏನ್ರಿ, ಯಾವಾಗ ಹೆದರು ಭೀತಿ ಜೈತೆ ಹೋತಾತ್ಮ ಚಿದಂಬರಮಣ ಅಂತಮ್ಮ. ಎಲ್ಲಿ ಭೀತಿ? ದೇವರ ಭೀತಿ, ಡಾಕ್ಟರ್ ಭೀತಿ, ಜಡ್ಡಿನ ಭೀತಿ, ದೇವತೆಗಳ ಭೀತಿ ಅಂತಾದಿದ್ರೆ ನೀವು ಏನಪ್ಪ ಅಂತಂದ್ರೆ ಭೀಚಿ ಜೈತೆ ಹೋತಾತು, ಎಲ್ಲಿ ನಿಮ್ಗೆ ಹೆದರಿಗೆ ಬರ್ತು ಚಿದಂಬರ ಏನಪ್ಪ ಅಂತ ಕೂಡ ಹೇಳ್ತಾರೆ. ಯಮ ಕೊಡ ಗಡಗಡಗಡ ನಡುಕ್ತಾನೆವ, ಯಮ ಕುಂಭ ಪಾಕ ಹಾಕಮಾನಿ. ಆದ್ದರಿಂದ ಚಿದಂಬರನ ಆಶೀರ್ವಾದ ಇಲ್ಲ, ಚಿದಂಬರ ಇಚ್ಛಾ ಇಲ್ಲ, ಯಾವುದು ಗಿಡದ ಎಲೆ ಕೂಡ ಅಗಲಾಡದಲ್ಪ ಚಿದಂಬರ ನಂಬರಿ ಅಂತಕೊಂಡು ಹೇಳಿ ರಾಜಾರಾಮರು ಹೇಳ್ತಾ ಇದ್ದಾರೆ. ಆದರೆ ಹೆಣ್ಮಗಳು ಆ ಗಿಡದ ಬಿಡ ಕೂತ್ಕೊಂಡು ದೇವರನ್ನು ಹಚ್ಕೊಳ್ಳಿಲ್ಲ. ಇಷ್ಟು ಮಂದಿ ಸಾವಿರ ಮಂದಿ ಇದ್ದಾರೆ, ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ನನ್ನ ಒಬ್ಬಳಿವರಿಗೆ ದೇವರಿಗೆ ಚಿದಂಬರ ದೀಕ್ಷಿತನ ಭಾರ ಅಂತ ಅಂತಕೊಂಡು ಹೇಳಿ ಹಾಡಾಡಿಕೊಂಡು ಆ ಕೂಸಿನ ಎದೆಗೆ ಅಮಿಚ್ಕೊಂಡು ಒಂದೇ ಸಲ ಅಳ್ತಾ ಇದ್ದಾಳೆ. ಅಳ್ತಾ ಇದ್ದ ಏನು ಮಾಡಿದ್ರು ಸಮಾಧಾನ ಅಂತ ಗಂಡು ಹೇಳ್ದ. ಅವನ ಆವಿಷ್ ಅಷ್ಟೇ ಇತ್ತು. ಯಾವಾಗ ದೇವ್ ಚಿದಂಬರಂಥ ಚಿದಂಬರ ಮಹಾಸ್ವಾಮಿಗಳಿಗೆ ಡಿಫಿಕಲ್ಟ್ ಕೇಸ್ ಇರೋದ್ರಿಂದ ನಾವು ಅದನ್ನು ಒಪ್ಪಿಕೊಂಡು ಹೋಗೋಣ, ಸಂಸ್ಕಾರ ಮಾಡೋಣ ಅಂತ, ಗಂಡಿಗೂ ಕೂಡ ಸಂಸ್ಕಾರ ಮಾಡೋಣ ಅಂತ ವಿಚಾರ ಬಂತು. ಆಕೆ ಒಪ್ತಾ ಇಲ್ಲ. ನಾ ಖರೇನೋ ದೇವ್ರ ಖರೇನೋ, ನಾ ಸುಳ್ಳೋ ದೇವ್ರ ಸುಳ್ಳು, ನೋಡೇ ಬಿಡ್ತೀನಿ ಅಂತಕೊಂಡು ನಾನು ಪ್ರಾಣ ಕೊಡ್ತೀನಿ ಅಂತಕೊಂಡು ಒಂದೇ ಸಮನೆ ಆ ಗಿಡದ ಬಿಡು ಕೂತ್ಕೊಂಡು ಅಳ್ತಾ ಇದ್ದಾಳೆ. ಆವಾಗ ತಾಯಿ ಏನಾಯ್ತು ಅಂದರೆ ಅಕಸ್ಮಾತ್ ಆಲೆ ಮಾಸೆ ಸಮೋರ ದಾಣೆ ಪಾಗಿಲೋ ತಿಲ ಸಂಧ್ಯಾ ಕಾಳಿ. ಆ ಹಾಡು ಅಳ್ತಾ ಇದ್ದಂಥ ಹೆಣ್ಮಕ್ಕಳು ದುಃಖದಿಂದ ಸಂಜೆ ಆಗ್ತಾ ಇದೆ. ಆವಾಗ ರಾಜಾರಾಮ್ ಮಹಾರಾಜರು ತಮ್ಮ ದಿಂಡಿ ತಗೊಂಡು ಮಹಾಸ್ವಾಮಿ ದರ್ಶನಕ್ಕೆ ಹೊಂಟಿದ್ರಪ್ಪ ಅಂತ ಹೇಳ್ತಾ ಇದ್ದಾರೆ ಸಾಯಂಕಾಲದಲ್ಲಿ. ಆವಾಗ ನೋಡ್ತಾ ಇಂಥ ತ್ರಾಸು ಮಾಡಿಕೊಂಡು ಅಳ್ತಾ ಇದ್ದಾಳೆ. ಚಿದಂಬರ ದೀಕ್ಷಿತರು ಬೈತಾ ಇದ್ದಾಳೆ, ಕಠೋರ್ ಬೈತಾ, ಏನಾಯ್ತು ಯಾರು ಹೆಣ್ಮಗಳು ಏನಾಯ್ತು ಅಂತಕೊಂಡು ಹೇಳಿ ರಾಜಾರಾಮ್ ಮಹಾರಾಜರು ಒಂದು ಕ್ಷಣ ಅಲ್ಲಿ ನಿಂತಿರಪ್ಪ ಅಂತಕೊಂಡು ಹೇಳ್ತಾ ಇದ್ದಾರೆ. ಪಾಕೋನಿಯ ತೇಸ ಅಡವೆ ರಾಗಿಲೋ ಕಾಯ ಸಾಲೆ ಸಾಗೆ ಆಯೇ ಮಡೋನಿ. ಆಕೆ ಅಳ್ಕೋತ ಅಳ್ಕೋತ ಹೊಂಟಿದ್ಲು, ನಾನೇ ನಿಂದಿರಿಸ್ದೆ ಅಂತ ರಾಜಾರಾಮರು, ಮೀ ಅಡ ನಾ ಅಡ್ಡ ಬಂದು ಆಕೆ ನಿಲ್ಲಿಸಿದೆ. ಆಕೆ ಅಷ್ಟು ತ್ರಾಸಾಗಿ ಅಳ್ಕೋತ ಹೊಂಟಿದ್ಲು. ಸ್ವಾಮಿ ಜವಳು ನೀ ಆಲೆ ನಡೆತ ರಾಗಿಲಿ ಸಾಂಗಾಭಿ ಮಾಮೂಲಿ ಮೊದಲಾಗಿ ಸ್ವಾಮಿ ಜವಳಿ ಲೋಕ ವಿನ್ಮುಖ ಝಾಲಿ ನಾಗೇತೋ ಐಕಲಿ ಕದಾ ಕಾಳಿ. ದಾಸಾಚಿ ಓ ಸಾಂಗೆ ಬಾಯಿ ಅಕ್ರಾಂದತ ಡೋಳೆ ಬರೋನಿ ಕಂಠ ವಾಟೋನಿಯ. ಆವಾಗ ಬಂದರು, ಅಮ್ಮ ಯಾಕೆ ಅಳ್ತೀವಿ? ನನಗನ್ನಿಸ್ತದ ನೀ ಈಗ ಜಸ್ಟ್ ನಾವು ಚಿದಂಬರ ದೀಕ್ಷಿತ ದರ್ಶನ ತೊಗೊಂಡು ಬಂದಿದ್ದೀ ಅಂತ ಅನಿಸ್ತದೆ. ಯಾಕಂದ್ರೆ ಗುಡಿ ಕಡೆಯಿಂದ ಬರ್ಲಿಕ್ಕತ್ತಿ, ನಾವು ಹೊರಗಿಂದ ಬರ್ಲಿಕ್ಕತ್ತೀವಿ. ಚಿದಂಬರ ದರ್ಶನ ನಿನಗೆ ಆದಂಗೆ ಕಾಣಿಸ್ತದೆ, ಯಾಕೆ ದುಃಖ ಅಂತ ಮಾಡ್ತೀವಿ? ಚಿದಂಬರದ ಮಹಾಸ್ವಾಮಿಗಳು ಬಂದಂಥವ್ರು ದುಃಖಿಯಾಗಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನನಗೆ ಅನೇಕ ಇದ್ರಾಗ ಸಕಾರಾಮ ಪಂಥನ ಆಖ್ಯಾನ ಕೇಳಿರಿ, ಹಾಳಭಾವ ಬಿದ್ದಿರ್ತಾನೆಲ್ಲ ರಾಜಾರಾಮ ಮಹಾರಾಜ ಕೈ ಮೇಲೆ ಬರೆದು ಹಾಕ್ತಾರೆ, ಅದು ನಾಮ ಮಹಿಮಾ. ಅದಕ್ಕೆ ರಾಮ ಹೇಳ್ತಾ ಇದ್ದಾರೆ, ನನ್ನ ಸ್ವಾಮಿ ಕೃಪಾವಂತ ಆ ಭಕ್ತರ ಸಲುವಾಗಿ ಅವತಾರ ಮುಂತಾನ್ ಮಾಡ್ಯಾನ. ನಮ್ಮಂಥ ಭಕ್ತರಿಗೆ ಅವ ಎಷ್ಟು ನಮ್ಮನ್ನು ಖುಷಿ ಇಡಬೇಕು, ಎಷ್ಟು ಇವರು ಒಳ್ಳೇದು ಮಾಡಬೇಕು, ದೇವರಿಗೆ ಭಕ್ತ ಲಾಂಛನ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಅದೇ ಥರ ನಮ್ಮ ಚಿದಂಬರ ಸಾಮಾನ್ಯ ಅಲ್ಲ. ನಿನ್ನ ಯಾಕೆ ಅಳ್ತಿದ್ದು ಸ್ವಾಮಿ ದರ್ಶನ ಆದರೂ ಯಾಕೆ ಅಳ್ಳಿಕತ್ತಿ?
ಯಾರೂ ದುಃಖಿತರೋ ಆಗಿ ಹೋಗಿಲ್ಲ, ಯಾರೂ ಹತಾಶರಾಗಿ ಚಿದಂಬರ ದರ್ಶನ ಆದ್ಮೇಲೆ ಹೋಗಿಲ್ಲ, ಯಾರಿಗೂ ಚಿದಂಬರ ಕೃಪ ಆಗದೇ ಇಲ್ಲ, ಚಿದಂಬರನ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ನೀನು ನೋಡಿದರೆ ಚಿದಂಬರಿಗೆ ಏನೇನೋ ಅಂತೀರಿ, ಗುಡಿಯಿಂದ ಬರಲಿಕ್ಕೆ ಹತ್ತಿರಿ, ಏನಾಯ್ತಮ್ಮ ಯಾರು ನೀನು ಅಂತ ಕೇಳ್ತಾ ಇದ್ದ. ಸಕಲ ವೃತ್ತಾಂತ ಮುಂತ ಹೇಳ್ತಾ ಇದ್ದಾಳೆ. ಆವಾಗ ನನಗೆ ಹಿಂಗೆ ನಾಲ್ಕು ವರ್ಷದ ಮಗಳು ಸತ್ತು ಹೋದು, ಐದನೇದು ಹೊಡಿತು. ಅದಕ್ಕೆ ನಾವು ಭಾಳ ಆನಂದ ಇದ್ವಿ. ಸೊ ಆ ಕೂಸಿಗೆ ಅದೇ ಥರ ಜ್ವರ ಬಂದು ಸ್ವಾಮಿಯ ದರ್ಶನ ಮೇಲೆ ಪಾದಾರವಿಂದ ಮೇಲೆ ಹಾಕಿ ಆ ಈ ಕಾಯಿಲೆಯಿಂದ ಸಾವನ್ನು ತಪ್ಪಿಸ್ಬೇಕು ಅಂತಕೊಂಡೇಳಿ ಸ್ವಾಮಿ ಕಡೆ ಬಂದರೆ ನಡ ರಸ್ತೆಯಲ್ಲ ಕೂಸು ಸತ್ತು ಹೋಯ್ತು. ಆ ಸತ್ತು ಕೂಸಿನ ಸ್ವಾಮಿನ ಕರೆ ಕರ್ಕೊಂಡೋಗಿದ್ದೆ. ಸ್ವಾಮಿ ನಮ್ಮನ್ನು ಹಚ್ಕೊಡಿಲ್ಲ, ಸ್ವಾಮಿ ಏನೋ ಏನೇನೋ ಹೇಳಿದರು. ಅವ ರಾಜಾರಾಮರು ಹೇಳ್ತಾ ಇದ್ದಾರೆ, ನನ್ನ ಸ್ವಾಮಿ ನಿನ್ನ ಹಂಗ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನಗೆ ಏನೋ ಹೇಳಿರ್ತಾರೆ, ಏನೋ ಸಾಧನೆ ಮಾಡಲಿಕ್ಕೆ ಹೇಳಿರ್ತಾರೆ, ಚಿದಂಬರ ದೀಕ್ಷಿತರು ಹಂಗೆ ನಿನ್ನ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಹೇಳಿದ್ರು ಅವರು, ಏನು ಹೇಳ್ತಾರೆ ಅದನ್ನು ಹೇಳಿದ್ರೆ ಅರ್ಥನೇ ಇಲ್ಲ. ಹೇಳಮ್ಮ ಹೇಳು, ಸ್ವಾಮಿ ಏನು ಹೇಳಿದ್ರು ನಿನಗೆ? ಏನಿಲ್ಲ, ನಾ ಭಯಂಕರ ಪಾಪ ಮಾಡಿನಂತೆ, ಆ ಪಾಪದ ಭೋಗ ಅಂತ ಅನುಭವಿಸ್ತಾ ಇದ್ದೀನಿ. ಆ ಪಾಪವನ್ನು ಕಳ್ಕೊಳ್ಳಿಕ್ಕೆ ಅಥವಾ ಈಗ ಸತ್ತ ಮಗ ಜೀವಂತ ಆಗಲಿಕ್ಕೆ ನನಗೆ ಏನು ಹೇಳಿದ್ರು ಅವರು, ಏನು ಸಾಧನ ಮಾಡಬೇಕು ಅಂತೇಳಿ, ಪುಣ್ಯ ಬೇಕು ಅಂತ ಹೇಳಿದರು. ಹೌದು, ಕರೆಕ್ಟ್ ಹೇಳಾರೆ. ಪುಣ್ಯ ಇಲ್ಲ ನಮಗೆ ಪುಣ್ಯದ ಫಲ ಹೆಂಗೆ ಬರ್ತದಪ್ಪ ಅಂತ. 24 ತಾಸು ಬಂದಿನ ಹಾಕಬೇಕು ಅಂತ ನಾವು ವಿಚಾರ ಇದ್ದವರಿಗೆ ದೇವ್ರ ಕೃಪ ಹೆಂಗಾಗುತ್ತೆ ಅಂತಾರೋ ಕನಸಿನ ಕೂಡ ದೇವರು ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿ, ಕರ್ಮಣ್ಣೇ ವಾಧಿಕಾರಸ್ಥೆ ಮಾಪಲೇದು ಕದಾಚು, ಒಳ್ಳೆಯ ಕರ್ಮವನ್ನು ಮಾಡಿ ಅದರ ಫಲ ದೇವರು ಬಿಟ್ಟುಬಿಡ್ರಿ, ಅದರ ಸುಖ ಸಿಗುತ್ತೆ. ನೀವು ಒಳ್ಳೆಯ ಕರ್ಮದಿಂದ ಆ ಹಂಗೆ ವಾಪಸ್ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ವಿಶ್ವಾಸಿಡಮ್ಮ ಚಿದಂಬರ ದೀಕ್ಷಿತ ಮೇಲೆ ವಿಶ್ವಾಸಿಡು, ಹಂಗೆ ಸಿಟ್ಟಿಗೆ ಹೇಳಬೇಡ ಅಂತ ಹೇಳ್ತಾ ಇದ್ದಾರೆ. ಏನು ನೀವ್ಯಾರು ಅಂತ ಕೇಳಿದ್ರು. ನಾನು ಅವರು ಪರಮ ಭಕ್ತ ರಾಜಾರಾಮ ಅಂತ ಕರೀತಾರೆ. ಹಾಂ ರಾಜಾರಾಮ, ಏನು ಹಿಂಗಾಗಿದೆ, ಏನು ಚಿದಂಬರ ದೀಕ್ಷಿತ? ನಾ ಸುಮ್ಮನೆ ಬಿಡೋದಿಲ್ಲ ಸ್ವಾಮಿಯನ್ನು, ಎಲ್ಲ ಕಡೆ ಎಲ್ಲ ಕಡೆ ಗಂಟಾನಾದ ಮಾಡ್ತೀನಿ, ಎಲ್ಲ ಕಡೆನೂ ಹೋದಲ್ಲಿ ಪ್ರಚಾರ ಮಾಡ್ತೀನಿ. ನೀವು ಹೆಂಗೆ ರಾಜಾರಾಮರ ದಿಂಡಿ ಕಣ್ಗೆ ಉಂಡಾಡ್ತಾರೆ, ನಾನು ಒಂದು ದಿಂಡಿ ಕಟ್ತೀನಿ. ಅದು ನೆಗೆಟಿವ್ ದಿಂಡಿ, ಅದು ನಿಮ್ಮದು ಪಾಸಿಟಿವ್. ಬಿಡೋದಿಲ್ಲ ನಾನು. ಆವಾಗ ಏನಾಯ್ತಂದರೆ, ಅಮ್ಮ ಏನು ಹೇಳಿದ್ರು ಅದು ಹೇಳಬಲ್ಲಿ ನೀನು, ಬರೀ ನೀನು ಇದನ್ನು ಹೇಳ್ತಾ ಇದ್ದಿ, ಸ್ವಾಮಿ ನಿನಗೆ ಹಂಗೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಮಗನ ಜೀವಂತ ಮಾಡಿಕೊಂಡು ಹೋಗು ಅಂತ ಹೇಳ್ಯಾರವರು. ಮತ್ತೇನು ಏನು ಹೇಳಿದ್ರು ಅವರು? ಇಲ್ಲ, ನಾನೇನೋ ಪೃಥ್ವಿನ 5 ಸಲ ಇದನ್ನು ಮಾಡ್ಬೇಕಂತ, ಪ್ರದಕ್ಷಿಣೆ ಹಾಕ್ಬೇಕಂತ. ಆವಾಗ ಅದು ಪುಣ್ಯದಿಂದ ನನ್ನ ಕೂಸು ಬದುಕ್ತದ, ನನ್ನ ಕಡೆಯಿಂದ ಈಗೇನು ಆಗೋದಿಲ್ಲ ಅಂತಕೊಂಡು ಹೇಳಿ ಚಿದಂಬರ ದೀಕ್ಷಿತರು ಈಸಿಯಾಗಿ ಕೈ ತೊಳ್ಕೊಂಡ್ಬಿಟ್ರು ಅಂತ ಹೇಳಿದ. ರಾಜಾರಾಮರು ಹೇಳ್ತಾ ಇದ್ದಾರೆ, ನನ್ನ ಸ್ವಾಮಿ ಅತ್ಯಂತ ಸುಲಭವಾದಂಥ ನಿನಗೆ ಔಷಧ ಹೇಳ್ಯಾರ. ಅಮ್ಮ ಪೃಥ್ವಿ ಪ್ರದಕ್ಷಿಣೆ ಹಾಕೋದಂದ್ರೆ ಇಷ್ಟು ಈಸಿ ಅದ. ಆವಾಗ ಅವರದ್ರು ಆಕೆ ಲೀಲಾಬಾಯಿ ಅಂತೇಳ, ಈ ಚಿದಂಬರ ದೀಕ್ಷಿತರ ಫ್ಯಾಮಿಲಿ ಅಂದ್ರೆ ಭಕ್ತರು ಎಲ್ಲ ಸ್ವಲ್ಪ ಲೂಸ್ ಕನೆಕ್ಷನ್ ಕಾಣಿಸ್ತದೆ. ನಾ ಪೃಥ್ವಿ ಅಂದರೆ ನನಗೆ ಎಷ್ಟು ತಿಳುವಳಿಕೆ ಅದನೋ, ಪೃಥ್ವಿ ಎಲ್ಲದೋ ಗೊತ್ತಿಲ್ಲ, ಏನು ಪ್ರದಕ್ಷಿಣೆ ಹಾಕೋ. ಈ ಮನುಷ್ಯ ರಾಜಾರಾಮ ಅಮ್ಮವ ಚಿದಂಬರ ಚೈಲ ಇರ್ಬೋದು, ಅವ ಚಿದಂಬರ ಭಟ್ಟಂಗಿ. ಪೃಥ್ವಿ ಪ್ರದಕ್ಷಿಣೆನೂ ಈಸಿ ಅಂತ, ಈ ಚಿದಂಬರ ದೀಕ್ಷಿತರು ಬೇಡ. ಆ ಚಿದಂಬರ ದೀಕ್ಷಿತರು ಶಿಷ್ಯ ಅಂದ್ರೆ ಸಂಗತಿ ನಮಗೇನೋ ತಲೆ ಕೆಡಿಸ್ಬಿಡ್ತಾರೆ. ಮಂದ ಮಗನ ಕಂಡ್ಕೊಂಡೆ ನಾನು ಈ ಹುಚ್ಚರ ಸಂಗತಿ ಏನ ಮಾತ. ಈ ಹುಚ್ಚ ರಾಜಾರಾಮ ಪೃಥ್ವಿ ಪ್ರದಕ್ಷಿಣೆ ಈಸಿ ಅಂತ, ಅದು ಅಗ್ದಿ ಈಸಿ ಉಪಾಯ ಹೇಳ್ಯಾರ ಸ್ವಾಮಿ ಅಂತ. ನೀ ಎಷ್ಟು ಸರಿ ಹಾಕಿಯೋ ರಾಜಾರಾಮ ಅಂತ ಕೇಳಿದೆ. ಪೃಥ್ವಿ ಹಾಕಿ ಬಂದು ಏನೇನು ಚಿದಂಬರೇಶ್ವರ ಭಕ್ತ ಅಂತ ಹೇಳ್ಕೊತೀಯಲ್ಲ. ಆವಾಗ ರಾಜಾರಾಮ ಮಹಾರಾಜರು ಆ ಹಸನ್ಮುಖಿಯಾಗಿ ಹೇಳ್ತಾ ಇದ್ದಾರೆ, ಸ್ವಾಮಿ ಜವಳಿ ಕೇಳೋ ನಮಸ್ಕಾರ ಕೇಳೆ ಶವ ಝಾಲೆ ನ ಝಾಲೆ ಜೀವಂತ ಪೃಥ್ವಿ ಪ್ರದಕ್ಷಿಣ ಪಾಂಚ ಬೇಡ ದಾಣ ಸಾಂಗದೆ ಆಪಣ ಐಸೇನಾ ಐಸೆ ಕಾಮ ಕದಿ ಕರಿಯಲ ಹೋಗಿದಾಣ ಸಾಂಗ ಬೇಗದೊಮ್ಮೆ ಮೊದಲಾಗಿ ದಾಸ್ ಮನೆ ಸಾಂಗೆ ಸೋಗೆ ಸೋಪೆ ಉಪಾಯ ತುದಚಿ ಸಾಂಗಿತಲೆ ಸ್ವಾಮಿ ತುದಚಿ. ಅಮ್ಮ ನೀ ಹೆಣ್ಮಗಳು ಅಂಥೇಳಿ ಭಾಳ ಕಷ್ಟಪಟ್ಟಿದೆ, ಪುಣ್ಯ ಗಳಿಸ್ಲಿಕ್ಕೆ ಅತ್ಯಂತ ಕ್ವಿಕ್ಕೆಸ್ಟ್ ಶಾರ್ಟೆಸ್ಟ್ ಈಸಿಯೆಸ್ಟ್ ನಿನಗೆ ನಿನಗೆ ಉಪಾಯ ಹೇಳಿದ್ದಾರೆ. ನೀನು ಅದನ್ನು ಕಠಿಣ ಅಂತೀಯಲ್ಲ ಅಂತ ಅದನ್ನು ಹೇಳಿದ್ನಲ್ಲ. ಈ ಚಿದಂಬರ ದೀಕ್ಷಿತರು ಸ್ವಲ್ಪ ಕಡಿಮೆ, ಒಂದು ರೌಂಡ್ ಕಡಿಮೆ, ಈ ರಾಜಾರಾಮಗೂ ಕಡಿಮೆ, ಇಲ್ಲೆಲ್ಲ ಬರೀ ಮೋಸ ನಡೀತಾ ಇದೆ ಅಂತ ತಿಳ್ಕೊಂಬಿಡ್ಲಿಕ್ಕೆ ಆವಾಗ ಹೇಳ್ತಾ ಇದ್ದಾರೆ. ಭಕ್ತಾರಾಗಿ ಕಡೆ ದೇವಾಚಿ ಉಪದೇಶ ವೈದ್ಯಾಚಿಯೋ ಕಡೆ ಔಷಧಾಚ.
ಎರಡು ದೊಡ್ಡ ಪ್ರಾಬ್ಲಮ್ ಏನಾಗ್ತಂದ್ರೆ, ಭಕ್ತರ ಸಂಕಟವನ್ನು ದೇವರು ತಿಳ್ಕೊಳ್ಳಿಲ್ಲ ಅಂದರೆ, ಶಿಷ್ಯನ ಸಂಕಟವನ್ನು ಗುರು ತಿಳ್ಕೊಳ್ಳಿಲ್ಲ ಅಂದರೆ, ಒಂದು ಪೇಷಂಟದ ಕಾಯಿಲೆ ಏನಿದೆ ಅಂತಕೊಂಡು ವೈದ್ಯಕ್ಕೆ ತಿಳಿಲಿಲ್ಲ ಅಂದರೆ ಅದು ಫ್ಯಾಟಲ್ ಕೇಸ್, ಸತ್ತು ಹೋಗಬೇಕು. ಆದ್ದರಿಂದ ಒಳ್ಳೆಯ ವೈದ್ಯರಿಗೆ ಆ ಪೇಷಂಟದ್ದು ಏನು ಕೊಡಬೇಕು ಏನು ಕೊಡಬಾರ್ದು ಗೊತ್ತಿರುತ್ತೆ. ದೇವರು ಹೇಳಿದ್ದು ತಿಳಿಬೇಕಾದ್ರೆ ಭಕ್ತರಿಗೆ ಗೊತ್ತಾಗುತ್ತೆ, ಆ ಗುರು ಹೇಳಿದ್ದು ತಿಳಿಬೇಕಾದ್ರೆ ಆ ಗುರು ಆ ಶಿಷ್ಯ ಆ ಲೆವೆಲ್ಗೆ ಬರಬೇಕು. ಅದಕ್ಕೆ ನಾವು ಫಸ್ಟ್ ಭಕ್ತರಾಗೋಣ. ಭಕ್ತಿನೇ ಇಲ್ಲ, ನಾವು ಡೀಲ್ ಮಾಡಲಿಕ್ಕೆ ಹೊಂಟ್ಬಿಟ್ಟಿವಿ. ಇಷ್ಟು ನಾಮಸ್ಮರಣೆ ಮಾಡ್ತೀವಿ ಹಿಂಗಾಗಬೇಕು, ಇಷ್ಟು ಪ್ರದಕ್ಷಿಣೆ ಆಗಿವಿ ಹಿಂಗಾಗಬೇಕು ಅಂತ ನಾವು ಡೀಲ್ ಮಾಡ್ಕೋತ ಹೋದ್ರೆ ಅದರಾಗ ಭಕ್ತಿ ಬರೇ ಕಬ್ಬು ರಸ ತೆಗೆದು ಕಬ್ಬದು ಸಿಪ್ಪಿ ಅದರಾಗ ಏನೂ ಇಲ್ಲ, ಏನು ಹೆಡಸು ಸಿ ಎಂ ಓದ ತಗೋ ಹೋಗ್ಬಿಟ್ಟು. ಆದ್ದರಿಂದ ಭಕ್ತಿ ಇರದೊರ್ತು ಯಾವ ಕೆಲಸನೂ ಆಗೋದಿಲ್ಲಪ್ಪ. ತಪಸ್ಸರ ಸುಳ್ಳು, ಯಾತ್ರಾ ಯಾತ್ರಾ ಮಾಡಿದ್ರೆ ಸುಳ್ಳು, ನಾಮ ಜಪ ಮಾಡಿದ್ರೆ ಸುಳ್ಳು, ಏನೇನು ವರ್ತಲೆ ಇವ್ರು ವೇಸ್ಟಿಂಗ್ ಯುವರ್ ಟೈಮ್. ಅದ್ರ ಬದಲಿ ಭಕ್ತಿಯಿಂದ ಪ್ರೇಮಾತ ರಾಮ ರಮತೋ ಪ್ರೇಮಾಲ ಮೋಲ ನಾಜ ಗಾಮಾಜಿ ಆಶಿಸು ಬೋಧ ಗುರುಂಚ ಗುರು ರಾಯಾಲ ತಗಾನ ಪ್ರೇಮ ಹೇಳ್ತಾ ಇದ್ದಾರೆ ಸಾಕ್ಷಾತ್ ಗುಂದಾವಲೇಕರ್ ಮಹಾರಾಜರು ಹೇಳ್ದಂಗೆ. ಪ್ರೇಮಾತ ರಾಮ ರಮತೋ, ದೇವರಿಗೆ ಬೇಕಾಗಿರೋದು ಇಂದು ಪ್ರೇಮ. ಭಕ್ತಿ ಅಂದ್ರೆ ಏನು? ಪ್ರೇಮ ಮತ್ತು ವಿಶ್ವಾಸ. ಅದನ್ನು ಎರಡು ಕೊಟ್ಬಿಡೋ, ನಿನಗೆ ಬೇಕಾದ ಮಾಡ್ತೇನೆ ಅಂತ ದೇವರು ಟೊಂಕ ಕಟ್ಟಿಕೊಂಡು ನಿಂತಾನೆ. ಚಿದಂಬರ ದಕ್ಷತ್ರ ಟೊಂಕದ ಮೇಲೆ ಕೈ ಇಟ್ಕೊಂಡಾರೆ, ಪಾಂಡುರಂಗನೂ ಟೊಂಕದ ಮೇಲೆ ಕೈ ಇಟ್ಕೊಂಡಾರೆ. ಅವ ಬರ್ರಿಯಪ್ಪ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ. ನಾವು ಹೋಗ್ಬೇಕಲ್ಲ, ಆ ಭಕ್ತಿ ಪರೀಕ್ಷೆಗೆ ಕೊಡಬೇಕು, ಪಾಸ್ ಆಗಬೇಕು. ದೇವರಿವ ನನ್ನವನು ಅಂತ ಅನ್ಬೇಕು. ಆವಾಗ ದೇವರು ನಮಗೆ ಹೇಳಿದ್ದೆಲ್ಲ ನಮ್ಗೆ ಒಳ್ಳೇದಾಗ್ತದೆ. ನಾವು ಬಿಕಮ್ ಲೆಟ್ ಅಸ್ ಬಿಕಮ್ ಡಿಸರ್ವಿಂಗ್, ದೆನ್ ಯು ಶಿಲ್ ಡಿಮಾಂಡ್. ವಿದೌಟ್ ಡಿಸರ್ವಿಂಗ್ ಕಮಾಂಡ್ ಮಾಡಿದರೆ ನಾ ಹೆಂಗೆ ನನಗಾಗಬೇಕು ಯೋಗ್ಯತೆ ಇದೆಯಾ ನಿನಗೆ? ಕರೆಕ್ಟ್. ಯಾರೋ ವ್ಯಾಸ ಅಂತ ಅಡ್ರೆಸ್ ಇಟ್ಕೊಂಡಿರ್ಬೇಕು. ನೀವು ವ್ಯಾಸರಾದ್ರೇನು? ವ್ಯಾಸರು ಹೆಂಗಿದೆ ಸರ್ ನೇಮ್ ನಿಂದದು? ವ್ಯಾಸ ಅಂತ ಅಷ್ಟು ಬಿಟ್ಟು. ಆದ್ದರಿಂದ ನಾವು ಆ ಒಂದು ಲೆವೆಲ್ಗೆ ಹೋಗಿ ನಾವು ದೇವರನ್ನು ತಿಳ್ಕೋಬೇಕು. ನನ್ನಂಥ ಹೆಣ್ಮಕ್ಕಳಿಗೆ ಸತ್ತಂಥ ಕೂಸಿನ ಇಂಥ ಪ್ರಸಂಗದಲ್ಲಿ ಪೃಥ್ವಿ ಪ್ರದಕ್ಷಿಣೆ ಹಾಕುವಂಥ ನಮ್ಮಲ್ಲಿ ಏನು ಒಳಗುಟ್ಟಿರ್ಬೋದು ಅಂತ ತಿಳ್ಕೊಳ್ಳಿಲ್ವಾ ನೀನು ಅಂತ ಹೇಳಿದ್ದಾರೆ. ಸ್ವಾಮಿಯಲ್ಲಿ ಅರ್ಥನ ಮಾಡಿಕೊಂಡಿಲ್ಲ ನೀನು, ನಿನ್ನ ಸಂಕಟಕ್ಕೆ ಸ್ವಾಮಿ ಕಡೆ ಹೋಗಿದ್ದಿ. ಭಕ್ತಿಯಿಂದ ಒಮ್ಮೆಯಾದರೂ ಹೋಗಿದೆಯಾ ಸ್ವಾಮಿನ ಮಾತಾಡ್ಸಿಯಾ? ನಿನ್ನ ಸಂಕಟ ಬಂದಾಗ ವೆಂಕಟರಮಣ ಯಾವ ಗಡ್ಡಕ್ಕೆ ಬೆಂಕಿ ಎತ್ತದ ಭಾವಿ ತೋಡಂತಾಗಿದ್ದೆ. ಎಲ್ಲ ಎಲ್ಲ ಗಡ್ಡಕ್ಕೆ ಬೆಂಕಿ ಎತ್ತಿರ್ತದ, ನೀರಿಲ್ಲ ಏ ಭಾವಿ ತೋಡ್ರಿ ಅಂತ. ಹಂಗೆ ನಾವು ಗಡ್ಡಕ್ಕೆ ಬೆಂಕಿ ಎತ್ತದ ಭಾವಿ ತೋಡಬಾರ್ದಪ್ಪ. ಅದಕ್ಕೆ ನಮ್ಮ ಫಸ್ಟು ದವಾಖಾನೆಗೆ ಹೋಗೋ ಮುಂದೆ ದೇವ್ರ ನಮಸ್ಕಾರ ಮಾಡು. ದೇವ ದವಾಖಾನೆಯಿಂದ ಬಂದ ಮೇಲೆ ಅಲ್ಲ, ಹೋಗೋ ಮುಂದೆ ದೇವರು ದವಾಖಾನೆಗೆ ಹೊಂಟೇನಿ, ನಿನ್ನ ಕೃಪಾ ಇರಲಿ ಅಂತ ನಮಸ್ಕಾರ ಮಾಡೋ. ದವಾಖಾನೆಗೆ ಹೋಗಲೇಬೇಕು, ಔಷಧ ತಗೊಳ್ಳೇಬೇಕು. ಆದರೆ ದೇವರ ಕೃಪಾ ಮುಂತಾದು ಅಂಗೈಯಾಗಿ ಹಿಡ್ಕೊಂಡು ಹೋಗೋ ಹುಚ್ಚ. ಡಾಕ್ಟರ್ ಮನಸ್ಸು ಬದ್ದಾಗುತ್ತೆ, ಡಾಕ್ಟರ್ ಇಂಟೆಲಿಜೆನ್ಸ್ ಬದ್ದಾಗುತ್ತೆ, ಡಾಕ್ಟರ್ ಯಾವುದೋ ಸೂಚನಾ ಬರಲೇದಾದ ಸೂಚನೆ ಕೊಡ್ತಾನೆ. ದದಾಮಿ ಬುದ್ಧಿ ಹೋಗಂತು ಇಂಥ ಪೇಷಂಟ್ಗೆ ಇಂಥ ಹಿಂಗ ಮಾಡುವ ಡಾಕ್ಟರಾ ಅಂತ ದೇವ್ರು ಬಂದು ಹೇಳ್ತಾನೆ. ದೇವ ಆ ಡಾಕ್ಟರಿಗೆ ಗೊತ್ತಿರೋದ್ರು ಏನೋ ಸರ್ ಎಲ್ಲರಿಗೂ ಕೊಡೋ ಹಂಗೆ ಕೊಟ್ಟಿವಿ, ಇವಾಗ ಅದು ಅದ್ಭುತವಾಗಿ ಪರಿಣಾಮ ಆಗ್ಯದ ಅಂತ ಅವರು ಆವಾಗ ಇಟ್ಸ್ ಗಾಡ್ಸ್ ವಿಶ್ ಅಂತ. ಹಾಗೆ ಅದು ಇಂಗ್ಲೀಷ್ನಾಗ ಹೇಳಿದ್ರು ದೇವರೇ ಗಾಡೆ, ಕನ್ನಡಾಗ ಹೇಳಿದ್ರು ದೇವರು ಅಂತ. ದೇವ್ರ ಕೃಪಾ ಅಂತ ಬೇಕವಾಮ ನೀವು ತಪ್ಪು ತಿಳ್ಕೊಂಡಿ ಅಂತ. ಬೋಲಬೇಲೋ ತಿದಿಸಿ ಬಯಸೆಲೋ ಕಾಯಾಸಿ ಬ್ರಾಹ್ಮಣ ತೋಪಾಗಿ ಗೇಲೋಣ ಬ್ರಾಹ್ಮಣ ಗೋವಾಲ ಮಾಸಾ ಚವಳಿ ದಾಣ ಸಾಂಗಿತ ಲೋಕೋಣ ತ್ಯಾಸ ದಾಣ ಕಾಗದಗೆ ಉನಿ ಗೈ ಚಿದಂಬರ ಪ್ರದಕ್ಷಿಣ ಪಾಸವಾವೇ ತಿದಿಸಿ ದಾಸಮಣೆ ಐಸೆ ಕುನಿ ಬ್ರಾಹ್ಮಣ ಮಿಳಾಚೆ ಬ್ರಾಹ್ಮಣ ಭಾವಿಕ ಹೇಳ್ತಾ ಇದ್ದಾರೆ. ಕಾಗದ ಗೇಬೋನಿ ಲಿಹಿ ಚಿದಂಬರ ಪ್ರದಕ್ಷಿಣ ಪಾಂಚಕರಾವೇ ತಿದಿಸಿ. ಅವಾಗ ಹೇಳ್ತಾ ಇದ್ದಾರೆ ಅಮ್ಮ ಏನೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ದೇಹ ದಂಡನ ಮಾಡಬೇಕಾಗಿಲ್ಲ, ಉಪವಾಸ ವನವಾಸ ಮಾಡಬೇಕಾಗಿಲ್ಲ, ಎಷ್ಟು ಸರಳ ಚಿದಂಬರ ದೀಕ್ಷ. ನೀ ಹೆಣ್ಮಗಳು ಪಾಪ ಕೂಸತ್ತದ ಅಂತ ಪಾಪ ಅಂತಕೊಂಡಾಳೆ. ಅಯ್ಯೋ ಪಾಪ, ಅಷ್ಟು ಸಣ್ಣದು ಒಂದು ಹೇಳಿದರೆ ನೀನು ಏನೇನು ಮಹಾಸ್ವಾಮಿಗೆ ಅಂದು ಬಂದು ಎಷ್ಟು ಸಿಟ್ಟಿಗೆ ಎದ್ದಿ ಏನು ಮಾತು. ಆಕೆಗೆ ತಲೆ ಹುಚ್ಚಿಡ್ಬಿಟ್ಟು ಏನು ಸರ್ ಹಿಂಗಂದ್ರೆ ನಿಮಗೂ ಮಗು ಸತ್ತಿದ್ರೆ ಗೊತ್ತಾಗ್ತಿತ್ತು, ಸತ್ತದ ಮಗು ನಂದು, ನನಗೆ ಸಂಕಟ ಏನಾಗ ನನಗೆ ಗೊತ್ತ, ನಾಲ್ಕು ಮಕ್ಕಳನ್ನ ಕಡ್ಕೊಂಡೇನಿ, ಐದನೇದು ಹೋಗಿದೆ. ಇಂಥ ಹೊತ್ತಾಗ ನೀವು ಅಧ್ಯಾತ್ಮ ಹೇಳ್ತಿರಲ್ಲ ಮತ್ತು ಚಿದಂಬರ ದೀಕ್ಷತ್ರ ಹೊಗಳಲಿಕ್ಕೆ ಹತ್ತಿರಿ,
ಪಗಾರ್ ಎಷ್ಟು ಕೊಡ್ತಾರೆ ಚಿದಂಬರ ದೀಕ್ಷಿತ್ ನಿಮಗೆ ಅಂತ ಕೇಳಿದ್ದಕ್ಕೆ ಹೌ ಮಚ್ ಯು ಆರ್ ಗೆಟಿಂಗ್ ಫ್ರಮ್ ಮಿಮನ್ ಕಮಿಷನ್ ಹೊಗಳಿದ್ರು. ಆವಾಗ ನಾ ಚಿದಂಬರ ದೀಕ್ಷಿತ್ ಹೊಗಳವನೇ, ಹೆಂಗಿದ್ದಾರೆ ಹಂಗೆ ಹೊಗಳ್ತೀನಿ, ನಾ ಹೆಂಗೆ ನೋಡೇನಿ ಹಂಗೆ ಹೊಗಳ್ತೀನಿ, ನಿನಗೂ ಅದ್ರದ್ದು ಸಮಿ ತಿನ್ನಿಸ್ತೀನಿ, ಏನು ಮಾಡಿದ್ರಿಗಾದ್ರು ನಾ ಹೇಳ್ದಂಗೆ ಕೇಳ್ತೀಯ, ಸ್ವಾಮಿ ಮೇಲೆ ವಿಶ್ವಾಸ ಅದನ್ನ ನಿನಗೆ ವಿಶ್ವಾಸದ ಅಂತ ಬಂದಿದ್ದು ಹಂಗೆ ಆದಲ್ಲ. ಕೂಸು ಬದುಕಿದ್ರು ಚಿದಂಬರನ ಭಕ್ತರಾಗಬೇಕು, ಕೂಸು ಸತ್ರು ಚಿದಂಬರನ ಭಕ್ತರಾಗಬೇಕು. ಅದಕ್ಕೆ ಹರಕೆ ಹೊಡೆದು ಅಂತಾರ, ನಮಗೆ ಬೇಕಾಗಿದ್ದು ಸಿಕ್ಕರೂ ನಾವು ನಾಮಸ್ಮರಣೆ ಮಾಡಬೇಕು, ಬೇಕಾದ ಸಿಗಲಿದ್ರು ಕೂಡ ದೇವಾ ನಿನ್ನ ಇಷ್ಟ ಇಲ್ಲ, ಅದು ನನಗೆ ಒಳ್ಳೆಯದಾಗಲಿಕ್ಕಿಲ್ಲ, ಅದಕ್ಕೆ ನೀವು ಬಿಟ್ಟಿದ್ದೆ ಎಂದು ಕೂಡ ಕನಸು ಮನಸ್ಸಿನಾಗ ನೆನೆಸಬಾರ್ದು. ನಮಗೇನಾಗುತ್ತೆ ದೇವ್ರು ಚಲೋ ನೋಡಿಕೊಟ್ಟಿರ್ತಾರೆ. ಆದ್ದರಿಂದ ನಿನಗೆ ನೋಡಿ ಅತ್ಯಂತ ಸುಲಭವಾದಂಥ ಇದನ್ನು ಹೇಳ್ಯಾನ, ಆದರೆ ಸ್ವಾಮಿ ಹೇಳ್ಯಾನ ನೀ ಅದರಂತೆ ಮಾಡು ಅಂತಕೊಂಡು ಹೇಳಿ, ಇದು ಚಿದಂಬರ ದೀಕ್ಷಿತರು ಸುತ್ತಮುತ್ತಲು ಎಲ್ಲ ಹುಚ್ಚರ ಇದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟಿಲ್ಲ. ಯಾಕಂದರೆ ಅವಳಿಗೆ ಭಕ್ತಿ ಅಂದ್ರೆ ಗೊತ್ತಿದ್ದಿಲ್ಲ. ಅವಳಿಗೆ ಭಕ್ತಿ ಹೆಂಗೆ, ನನ್ನ ಮಗ ಜೀವಂತ ಆಗಬೇಕು, ದೇವರನ್ನ ಹೊಗಳಬೇಕು ಅಲ್ವಾ, ಚಿದಂಬರ ಕೃಪ ಆಗಬೇಕು. ಏನು ಚಿದಂಬರ ಕೃಪ, ಏನದು ಮಾಲ ಹೋಗಿ ಏನು ಬೇಕೋ ಸಾಮಾನು ತರಲಿಕ್ಕೆ, ಮಾಲಿಗೆ ಹೋದಂಗೆ ಚಿದಂಬರ ದೀಕ್ಷಿತ ಕಡೆ ಹೋದ್ರೆ ಆಗುತ್ತೆ. ಅಲ್ಲಿ ಬೇಕಾಗಿರೋದು ಮಾಲ್ ಅಲ್ಲ, ಒಂದೇ ಒಂದು ವಸ್ತು, ಅದು ಭಕ್ತಿ. ಆ ಭಕ್ತಿಯಿಂದ ನೀನು ಮಾಡೋದಾದ್ರೆ ನಾ ಹೇಳ್ತೇನೆ, ಏನು ಮಾಡಲಿ ರಾಜಾರಾಮನೇ, ನಾನಂತೂ ಎಲ್ಲ ಸತ್ತು ಸುಣ್ಣಾಗಿಬಿಟ್ಟೇನೆ, ನನಗೇನೂ ಉಪಾಯ ಉಳಿದಿಲ್ಲ, ಏನು ನೀವೇನು ಹೇಳ್ತೀರಿ. ಅವ ನಾನು ಕೂಡ ಹೇಳ್ತೇನೆ, ನೀನು ಪ್ರತಿಯೊಬ್ಬ ದಕ್ಷಿಣೆ ಹಾಕಬೇಕು ಅಂತಕೊಂಡು ಹೇಳಿ, ಆವಾಗಂದರು ಇನ್ನು ನೀವೇ ಹಾಕ್ಕೊಡ್ರಿ ರಾಜಾರಾಮರೇ, ನಮ್ಮ ಖುಷಿ ನಾನು ಇಲ್ಲೇ ತೆಗೆನಾಗ ಹೋಗೋದು, ನಾವು ಮನೆಗೆ ಹೋಗ್ತೀವಿ, ಪ್ರತಿ ಇದು ಅಲ್ಲೇನೇ ಬೇಡ, ಎಲ್ಲರೂ ಪುರಾಣದೊಳಗೆ ಆ ಗಣಪತಿ ಏನೋ ಹಾಕಿದ್ದ ಅದನ್ನು ನೆನಪಿಟ್ಕೊಂಡು ನಮಗೂ ಹೇಳ್ತಾರೆ, ಇದು ಕಲಿಯುಗ ಅದು ಆಯುಗ, ಈ ರಾಜಾರಾಮ ಮಹಾರಾಜರು ಕೈ ಬಿಟ್ಬಿಟ್ಟು ನಾವು ಹೋಗಿ ಯಾಕೆ ಸುಮ್ಮನೆ ತ್ರಾಸು ಕೊಡ್ತೀರಿ, ಹೋಗ್ರಿ ನಿಮ್ಮ ಚಿದಂಬರ ಹತ್ರ ಹೋಗ್ರಿ, ಹಂಗೆ ಅನ್ಬೇಡವಾ, ಏನು ಪೃಥ್ವಿ ಪ್ರದಕ್ಷಿಣೆ ಅಂದ್ರೆ ಏನು ತಿಳ್ಕೊಂಡು, ನೀನು ನಿನಗೆ ಒಳ್ಳೆಯದು ಒಂದು ಉಪಾಯ ಹೇಳ್ತೀನಿ ಹಂಗೆ ಮಾಡು, ಅದು ಪೃಥ್ವಿ ಪ್ರದಕ್ಷಿಣೆನೇ. ಆವಾಗ ಸುಪ್ಷಾ ಎಲ್ಲರೂ ಹೇಳಿದ್ರಮ್ಮ ರಾಜಾರಾಮ ಮಹಾರಾಜ ಸಾಮಾನ್ಯ ಅಲ್ಲ, ಸಾಕ್ಷಾತ್ ಸಂತ ಶ್ರೇಷ್ಠರವರು, 5 ಜನ್ಮಗಳಲ್ಲಿ ದೇವರ ಸಂಗತಿ ಇದ್ದವರು. ರಾಜಾರಾಮ ಮಹಾರಾಜರು ಅಂದರೆ ಎಲ್ಲ ಶಿವಶಾಸ್ತ್ರಗಳ ವರ್ಣನ ಮಾಡಿದ್ದಾರೆ, ಸಕಾರಾಮ್ ಪ್ರೇಮ ಗರ್ದೆ ವರ್ಣನೆ ಮಾಡಿದ್ದಾನೆ. ಸ್ವಾಮಿ ಮನಕೆ ಅವತಾರ್ ಚಿದಂಬರ ದಾಸ ರಾಜಾರಾಮ್, ವಿಠಾಬಾಯಿ ಏನು ಹೇಳ, ರಾಜಾರಾಮ್ ಮಹಾರಾಜರು ಸ್ವಾಮಿನ ಮನಸ್ಸಿನ ಒಂದು ಅವತಾರ, ಒಂದು ತುಂಡನ ಸ್ವಾಮಿ ತುಂಡವ. ಸ್ವಾಮಿ ಮನಕೆ ಅವತಾರ್ ಚಿದಂಬರ ದಾಸ ರಾಜಾರಾಮ್, ಅಭಂಗಾನೆ ವಾಣಿಜ್ಯ ಲೀಲಾ ವರ್ಣನ ಅಪರಂಪಾರ್, ವರ್ಣನ ಅಪರಂಪಾರ್ ಚಿದಂಬರ ದಾಸ ರಾಜಾರಾಮ್, ನಾಮೌ ರಮೇ ವೀಣಾಕರಮೇ ಪ್ರೀತೇ ರಾಜಾರಾಮ್, ಪ್ರೀತೇ ರಾಜಾರಾಮ್ ಚಿದಂಬರ ದಾಸರ. ಉಠಾಬ ಹೇಳ್ದಂಗೆ ಆ ರಾಜಾರಾಮನ ಶಕ್ತಿ ಸಾಮಾನ್ಯ ಇಲ್ಲವಾ, ಸಮಾಧಾನ ಆಗು, ನಿನ್ನ ಮಗು ಸತ್ತದ ಸಂಕಟಾಗಿ ನಮ್ಮ ನೋಡ್ತಾ ಇದ್ದೀವಿ, ಆದರೆ ಇಂಥ ಇದರಲ್ಲಿ ಬುದ್ಧಿ ಕೆಡಿಸ್ಕೋಬೇಡ, ಅವ್ರೇನು ಹೇಳ್ತಾರೆ ಕೇಳು ಅಂತಕೊಂಡು ಹೇಳಿ, ಆವಾಗ ರಾಜಾರಾಮ್ ಮಹಾರಾಜರು ಅವಳ ಕೈ ಮುಗಿದು, ಅಮ್ಮ ಭಾಳ ಸುಲಭ ಉಪಾಯ, ಏ ಬಂಡೋಪಂತ ಬಾ ಇಲ್ಲ ಅಂತಲ್ಲ, ಬಂಡೋಪ ಅಂತ ಒಬ್ಬ ರಾಜಾರಾಮ್ ಮಹಾರಾಜರ ದಿಂಡಿ ಒಳಗಿದ್ದ, ಬಂದ್ರಿ ಸರ ಪೆನ್ನು ಒಂದು ಕಾಗದ ತಗೊಂಬ ಅಂತ ಹೇಳಿ, ಅವ ಎಲ್ಲೋ ಹೋಗಿ ಪೆನ್ನು ಕಾಗದ ತಗೊಂಬಂದ್ವಿ. ಎಲ್ಲರ ವಾಸಿ ಕೂಸತ್ತು ಒಂದು ವಾರ ಆಗಿ ಹೋಯ್ತು, ಪೆನ್ನು ಕಾಗದ ಎಲ್ಲ ಏನು ಮಾಡ್ತಾನೆ ಹುಚ್ಚ ರಾಜಾರಾಮ ಅಂತ ನೋಡೋರು ಬೇರೆ, ಆದರೆ ರಾಜಾರಾಮ್ ಮಹಾರಾಜ ಯೋಗ್ಯತಾ ಸಾಮಾನ್ಯ ಅಲ್ಲ ಅಂತ ಗೊತ್ತಿದ್ದವರು ಇದ್ರು, ಏನೋ ಒಂದು ಲೀಲಾ ಅದ್ಭುತ ಲೀಲಾ ಆಗೋದದ ಅಂತಕೊಂಡು ಹೇಳಿ ಎಲ್ಲರೂ ಆ ಸುತ್ತರ ಆ ಕೂಸು ತಾಯಿ ಮತ್ತು ರಾಜಾರಾಮ ಸುತ್ತ ಘೇರವ ಹಾಕ್ಯಾರ. ಇದಾಗ ಎಲ್ಲರೂ ಸಾವಿರಾರು ಜನ ಬಂದಾರೆ ಅಲ್ಲಿ, ಇದು ಜನ ಇಲ್ಲ ಹುಬ್ಬಳ್ಳಿ, ಇದು ಏನೋ ನಡೆದು ಏನೋ ನಡೆದು ಏನೋ ನಡೆದು, ಅಲ್ಲಿ ಚಿದಂಬರ ದೀಕ್ಷಿತ್ರ ಬಿಟ್ಟರು, ಇಲ್ಲಿ ಮಜಾ ನಡೆದು ಅಂತೇಳಿ ಬಂದರು, ಹಿಂಗೆ ಆಗ್ತದೆ. ಆವಾಗ ಏನಂತಂದರೆ ಆ ಕಾಗದ ಮೇಲೆ ಚಿದಂಬರ ಅಂತಕೊಂಡು ಹೇಳಿ ರಾಜಾರಾಮ್ ಮಹಾರಾಜರು ಮರಾಠಿ ಒಳಗೆ ಬರೆದ್ರಪ್ಪ ಅಂತ ಹೇಳ್ತಾ ಇದ್ದೆ. ದೇವರ ನಾಗಲಿಪಿ ಕಾಗದ ಬರೆದು ಚಿದಂಬರ ಅಂತಕೊಂಡು ಹೇಳಿ ಬರೆದ್ರು. ಆವಾಗ ಗಾಬರ ಏನು ಮಾಡೋದು ಇದ್ದಂತ, ಅಮ್ಮ ಸ್ವಾಮಿ ನಾಮಸ್ಮರಣೆ ಮಾಡು, ಇದು ಸ್ವಾಮಿ ಇಚ್ಛಾ ಅಂತ ತಿಳ್ಕೊ, ಸ್ವಾಮಿ ಆಜ್ಞಾ ಅಂತ ತಿಳ್ಕೊ. ಆ ಚಿದಂಬರನ ರೋಮ ರೋಮಗಳಲ್ಲಿ ನೆನೆಸಿ ಅಷ್ಟು ಭಾವಗಳು ತುಂಬಿ ಆನಂದಾಶ್ರು ಹೋಗಬೇಕು, ಅಂಥ ಭಕ್ತಿಯಿಂದ ದೇವರು ಕರೆದು ಬರ್ತಾನವ, ದೇವ್ರ ಹಂಗೆ ಬರ್ತಾನೆ, ದೇವ್ರ ಹಂಗೆ ಅದ ಹೇಳ್ದಂಗೆ ದ್ರೌಪದಿ ಕೇತರಗ ತುಂಬುಲಾತೇನೆ, ದ್ರೌಪದಿ ಹೆಂಗೆ ಸಂಕಟಪಟ್ಟು ಒದರಿದ್ಲು ಹಂಗೆ ಆವಾಗ ದೇವ್ರು ಬರ್ತಾನವ. ಭಕ್ತಿನೂ ಬೇಕು, ಆ ದೇವ್ರ ಮೇಲೆ ಸತ್ತಾನೂ ಬೇಕು, ನವವಿಧ ಭಕ್ತಿಗಳಿವೆ.
ಅರ್ಜುನನ ಭಕ್ತಿ ಬ್ಯಾರೆ, ಪ್ರಹ್ಲಾದನ ಭಕ್ತಿ ಬ್ಯಾರೆ, ಹಂಗೆ ಆ ಒಂಬತ್ತು ಥರದ ಏನು ಭಕ್ತಿಗಳೇನವ ಯಾವುದಾದ್ರೂ ಉಪಯೋಗ ಮಾಡೋ ದೇವರಿಗೆ, ಅದು ದೇವರಿಗೆ ಮುಟ್ಟಿಸಿದೆ ಅಂತಕೊಂಡು ಹೇಳಿ ಎಲ್ಲಾರ್ದೂ ಸರಿಸಿದ್ರು. ಆ ಒಂದು ಕಾಗದ ಮೇಲೆ ಆ ಮರಾಠಿಲಿ ಚಿನ್ನಂಬರ ಅಂತ ಬರೆಸಿದ್ರು. ಚಿನ್ನಂಬರ ಅಂತ ಅಮ್ಮ ಆ ಕೂಶನಾಲ್ ಕೆಳಗಿಡು, ಎದ್ದು ನಿಂತು ಏಕಾಗ್ರತೆಯಿಂದ ನಿರ್ಮಲವಾದ ಮನಸ್ಸಿನಿಂದ ಸ್ವಾಮಿ ಮೇಲೆ ವಿಶ್ವಾಸದಿಂದ ನೀನು ಚಿನ್ನಂಬರ ನಾಮಸ್ಮರಣೆ ಮಾಡ್ತಾ ಐದು ಪ್ರದಕ್ಷಿಣೆ ಹಾಕು. ದಿಸ್ ಈಸ್ ಈಕ್ವಲೆಂಟ್ ಟು ಪೃಥ್ವಿ ಪ್ರದಕ್ಷಿಣ ಅಂತ ಹೇಳಿ. ಇದೇ ಪೃಥ್ವಿ ಯಾಕಂದ್ರೆ ಚಿದಂಬರ ವಾಸ ಪೃಥ್ವಿ ಒಳಗದ, ಪೃಥ್ವಿ ಹೊರಗದ, ಹವಾದಲ್ ದೇವರಿದ್ದಾನೆ. ಇಂಥ ಎಷ್ಟೋ ಪೃಥ್ವಿಗಳು, ಎಷ್ಟೋ ನಮ್ಮ ಸಸೌರ್ಯ ವ್ಯೂಹಗಳು ಆಕಾಶದಲ್ಲಿವೆ, ಎಲ್ಲನೂ ತಿರುಗ್ತಾ ಇದ್ದಾವೆ, ಎಲ್ಲೆಲ್ಲವೋ ಅದನ್ನು ದೇವರು ನಿರ್ಮಾಣ ಮಾಡಿದ್ದು, ಅದರ ಮೇಲೂ ದೇವರ ಕರ್ಣ ಇದ್ದು. ಬರೀ ಇದು ಬರೋದು ನಮ್ಮ ಪ್ರತಿ ಅಷ್ಟೋ ಅಲ್ಲ, ಈ ನಾಲ್ಕು ಅಕ್ಷರದೊಳಗೆ ಎಲ್ಲ ಇದು. ಅವ್ರಿಗೆ ಆಶ್ಚರ್ಯ ಆಯಿತು. ಆವಾಗ ಏನು ಮಾಡಿದ್ರು, ಆಗ ಮಾಡಿ ನಿನ್ನಗೆ ಬೇಕದ ಆ ಭಕ್ತಿ, ಭಕ್ತಿಯಿಂದ ನಿನಗೆ ಈ ಕೆಲಸ ಆಗೋದು. ಈ ಬರೀ ಕಾಗದದಿಂದ ಬರೆಯೋದ್ರಿಂದ ಅಲ್ಲಮ್ಮ, ಆ ಚಿದಂಬರಂ ಶಕ್ತಿಯನ್ನು ಆವಾಹನ ಮಾಡು, ಚಿದಂಬರ ಶಕ್ತಿಯನ್ನು ಅವಿರ್ಭೂತ ಮಾಡ್ಕೊ. ಆ ಚಿದಂಬರ ದರ್ಶನ ತೊಗೊಂಡು ಬಂದಿದ್ದಿ, ನಿನ್ನ ಮಸ್ತಕದೊಳಗೆ ನಿನ್ನ ಹೃದಯದೊಳಗೆ ಸ್ಥಾಪನೆ ಮಾಡ್ಕೊಂಡು ಬಂದಿಯಲ್ಲ, ಅದಕ್ಕೆ ಶರಣ ಹೋಗು. ನೀ ತಿರ್ಗಾ ದೇವ್ರ ಹತ್ರ ಹೋಗ್ಬೇಕಾಗಿಲ್ಲ, ಈ ನಾಲ್ಕು ಅಕ್ಷರ ಸಾಕು. ನೀನಾಕೋ ನಿನ್ನ ಹಂಗೆ ಹಾಕು, ಆ ದೇವ್ರ ಅಲ್ಲೇ ಇರಲಿ ಅವಂಗ ಬ್ರಾಹ್ಮಣರ ನಡುವೆ ಕೆಲ್ಯದೊಳಗೆ, ಇಲ್ಲೇ ಇದರಾಗ ದೇವರಿದ್ದಾನೆ. ಆದ್ದರಿಂದ ಆ ಲೀಲಾಬಾಯಿಗೆ ಅದೆಲ್ಲ ಹೇಳಿ ಉಪದೇಶ ಮಾಡಿ ಲೀಲಾಬಾಯಿ ಆ ಎಲ್ಲ ತನ್ನ ತಪ್ಪೊಂದು ಎಷ್ಟು ನಾನು ಚಿದಂಬರಿಗೆ ನಿಷ್ಠುರ್ ಬಯಸಿದೆ, ಇದು ನಿಮಗೂ ಒಂದೆ ನನಗೂ ಒಂದೆ ಎಲ್ಲರೂ. ಅಮ್ಮ ಇದು ಸಹಜವಾದದ್ದು, ಮಕ್ಕಳು ಕಪಾಳ ಕೊಡ್ದ ತಾಯಿ ಸಿಟ್ಟಿಗೆ ಹೇಳ್ತಾಳೆ, ಮಗು ಹೊಡೆದದ್ದು ಇನ್ನೊಂದು ಕಪಾಳ ಕೊಡ್ಬೋದು ಇನ್ನೊಂದು ಓಡಿ ಪುಟ್ಟ ಅಂತ ಅಂದ್ರೆ ಆ ತಾಯಿ ಪ್ರೇಮ ಆ ಹೊಡೆತದ ಒಂದು ಇದಕ್ಕಿಂತ ಎಷ್ಟೋ ಲಕ್ಷ ಪಟ್ಟು ಜಾಸ್ತಿ ಇರುತ್ತೆ. ಆದ್ದರಿಂದ ದೇವರು ಎಂದೆಂದೂ ಸಿಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ, ದೇವರು ಎಂದೆಂದೂ ಶಾಪ್ ಕೊಡೋದಿಲ್ಲ, ದೇವರು ಎಂದೆಂದಿಗೂ ಯಾರಿಗೂ ಕಾಡೋದಿಲ್ಲ. ದೇವ್ರ ಮೇಲೆ ವಿಶ್ವಾಸ ಇಡಮ್ಮ, ಸ್ವಾಮಿ ಇದ್ದಾನೆ, ಪ್ರದಕ್ಷಿಣೆ ಶುರು ಮಾಡು ಅಂತ ಹೇಳಿ ಪ್ರದಕ್ಷಿಣೆ ಶುರು ಮಾಡಿದ್ದು ಯಾರು, ಲೀಲಾಬಾಯಿ. ಬ್ರಾಹ್ಮಣೋ ಸರ್ವ ಮಿಡಿದಿ ದೇತೆ ದಾಣ ಆಶ್ಚರ್ಯ ಗೋ ಆಶ್ಚರ್ಯ ಹೋ ದಾಣ ಕಾಯದೆ ಪಾಹು ಅಹೋ ಯಾಚಿ ಡೋಳಾನೆ ಗೋ ಅಮ್ಮಿ ಮಣೋನಿ ಆಸುರ ಮೆಳದಿ ದೇದೆ ಬ್ರಾಹ್ಮಣ ಗೋ ಜಾಗ ಹಾರಮೋನಿ ದಾಣ ಕಾತಿಲ ರಂಗೋಳಿ ತೇತೆ ದಾಣ ದಾಸಮಣೆ ಪಾಟಿ ಟೇವಿಲೆ ಓ ತೇತೆ ಲೋಕ ಆಲೆ ತೇತೆ. ಆ ಜಗ ಮುಂತ ಸ್ವಚ್ಛ ಮಾಡಿ ಅಲ್ಲಿ ಚಿದಂಬರ ಮುಂತ ಬರೆದಂಥ ಕಾಗದವನ್ನು ಅಲ್ಲಿ ಅದನ್ನು ಸ್ಥಾಪನ ಮುಂತ ಮಾಡಿ ಅದು ಕೃಷ್ಣ ಕುಂಕುಮ ಏರಿಸಿ ರಂಗೋಲ್ಲ ಹಾಕಿ ಹೂ ಹೂ ಏರಿಸಿ ಆಕೆ ಪ್ರಾರ್ಥನಾ ಮಾಡಿಕೊಂಡು ಆ ಪ್ರದಕ್ಷಿಣೆ ಶುರು ಮಾಡಿದಪ್ಪ ಅಂತ ಹೇಳ್ತಾ ಇದ್ದೆ. ಕಾಗದಗೆ ಓನು ನೀಲಾ ಚಿದಂಬರ ಟೇವಿಲ ಸಮರ ಪಾಠ ಬರೆ ನಂತರ ಹೋಗಾಲಿ ಸಾಧ್ವಿ ಮಾ ಜೇ ಜವಳಿ ಘಾಲಾವೇ ಓಹಳಿ ಪ್ರದಕ್ಷಿಣ ಪಾಂಚ ಸಂಪದ ಮಾಡಿ ಬುಲಾ ಜೀವಂತೆ ಹೋಗಿಲ್ಲ ಊಟಾವೇ ಸತ್ವದ ಲೌಕರಿ ದಾಸಾಚೆ ಗೋ ಬೋಲಿ ಐಕೋನಿಯಾ ದಾಣ ಪಾಹತಿ ಆಪಣ ಚೌಕಡೆ ಶವ ಘೇವುನಿ ಹಾತಿ ಉಟಲಿ ದಡಗರಿ ಆಲಿ ದೇತೆ ನಾರಿ ನಾಮಾ ಜವಳಿ ಆಲಿ ಪ್ರದಕ್ಷಿಣ ಸ್ವರೂಪ ಕೇಳಿ ಮೋಜುಲಾಗಲಿ ಲೋಕ ಏಕ ದೋನ ಚಾರ ಸಾಲೆ ತೀಚೆ ಪ್ರದಕ್ಷಿಣ ದಾಣ ಪಾತಿ ಬಾಳು ನ ಲೋಕ ಸರ್ವ ದಾಸಮಣಿ ಏಕ ರಾಗಿಲಾ ಉಣೋನಿ ಹಾಲಾಗೋ ತೇತೋನಿ ಪಂಥ ಜೋಳಿ. ಆವಾಗ ಶಿವ ಚಿದಂಬರ ಶಿವ ಚಿದಂಬರ ಚಿದಂಬರ ಶಿವ ಚಿದಂಬರ ಅಂತಕೊಂಡು ಹೇಳಿ ಪ್ರದಕ್ಷಿಣ ಮುಂತ ಶುರು ಮಾಡಿದ್ದು. ಒಂದು ಪ್ರದಕ್ಷಿಣ ಆಯ್ತಪ್ಪ ಅಂತ ಹೇಳ್ತಾ ಇದ್ದಾರೆ, ಎರಡು ಪ್ರದಕ್ಷಿಣ ಆಯಿತು, ಮೂರು ಪ್ರದಕ್ಷಿಣಗಳಾದವು, ನಾಲ್ಕನೇ ಪ್ರದಕ್ಷಿಣೆನೂ ಆಯಿತು. ಅಲ್ಲಿಂತ ಕುರಿದ ಜನರು ಹುಚ್ಚ ರಾಜಾರಾಮ, ಬರೀ ಕಾಗದ ಮೇಲೆ ಚಿದಂಬರ ಬರೆದ ಚಿದಂಬರ ದರ್ಶನ ಆಗುತ್ತೆ, ಏನೇನೋ ಪಾಪ ಹೆಣ್ಮಗಳು ತ್ರಾಸ ತೋಡ್ಕೊಂಡಾಳಂತ ಏನೋ ಒಂದು ಹೇಳಿರಿ, ಈ ಕಾಗದಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ಕೂಸತ್ತು ಕೂಸು ಬದುಕ್ತದೆ, ಏನೋ ಏನೋ ಬರಲಿಲ್ಲ ಬಾರಿಸಲಿಲ್ಲ ಅಂತ. ಅನೇಕರು ಇಂಥ ದುಷ್ಟ ವಿಚಾರ ಮಾಡ್ತಿದ್ರಪ್ಪ, ಎಲ್ಲರೂ ಅಂಥ ದೊಡ್ಡ ಭಕ್ತರು ಇರಲಿಕ್ಕೆ ಸಾಧ್ಯ ಇಲ್ಲ. ಅಭಕ್ತರು ಇರ್ತಾರೆ, ಅವ್ರು ಇನ್ನೂ ಟ್ರಾನ್ಸಿಟ್ ಪೀರಿಯಡ್ ಆಗಿರ್ತಾರೆ. ಇಂಥದ್ದು ನೋಡಿ ಏನು ರಾಜಾರಾಮ, ನಾವು ಗುರುಗಳು ಗುರುಗಳು ಬೆಣ್ಣೆ ಹತ್ತೀವಿ, ಕಾಗದ ಬದುಕಿಸ್ಲಿಕ್ಕೆ ಸಾಧ್ಯ ರೀ? ಚಿದಂಬರ ದೀಕ್ಷಿತರು ಏನಾದರೂ ಬಂದು ತಲೆ ಮೇಲೆ ಕೈ ಇಟ್ಟರೆ ಕೂಸು ಬದುಕ್ಬೋದು. ಈ ಕಾಗದಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ಏನಂಗೆ ಏನು ನಮ್ಮ ರಾಜಾರಾಮ ಮಹಾರಾಜರು ಇವ್ರಿಗೂ ಯಾಕೋ ಅಂತ, ಅವರ ಫಾಲೋವರ್ಸೇ ದಿಂಡಿಯಲ್ಲಿದ್ದ ಜನನೇ ನೆರೆದಂಥ ಜನ ಮಾತಾಡ್ಕೋತಾ ಇದ್ರು ಅಂತ ಹೇಳ್ತಾ ಇದ್ದಾರೆ.
ಆವಾಗೇನಾಯ್ತಂದ್ರೆ ಐದು ಪ್ರದಕ್ಷಿಣೆ ಹಾಕಿ ಇನ್ನು ಒಂದು ಪ್ರದಕ್ಷಿಣೆ ಉಳಿದಪ್ಪ ಅಂತ ಹೇಳ್ತಾ ಇದ್ದಾರೆ. ಶವಾರಾಗಿ ಸ್ವಾಮಿ ದೂರ ಬೇಸ ಕೋಜೆ ಸಹಜ ದಾವುರಿ ಬರುವಿನ ತ್ಯಾಸ ಜೇತೆ ದಾವುನಿ ತ್ಯಾಸ ಡಕಲೋ ನೀ ಆದ್ಯಾವೆ ಮಾರು ನೀ ಟಾಕಾವೆ ತ್ಯಾಸಿ ಸಮದ. ಬಾಡಗೋ ಆವಾಗೇನಾಯ್ತಂದ್ರೆ ಐದನೇ ಪ್ರಕ್ಷಿಣೆ ಅವಾಗ ಆಕೆ ಖಬರಿಲ್ಲ, ರಾಜಾರಾಮ್ ಮಹಾರಾಜರು ಖಬರಿಲ್ಲ, ನಿಜವಾದಂಥ ಚಿದಂಬರ ಭಕ್ತರಿಗೂ ಖಬರಿಲ್ಲ, ಎಲ್ಲರೂ ತನ್ಮಯ ಆಗಿಬಿಟ್ಟಿದ್ದಾರೆ. ಆ ಚಿದಂಬರ ರಾಮಸ್ವಾಮಿ ರಾಜಾರಾಮ್ ಮಹಾರಾಜರು ಬರೀ ಅವ್ರಿಗೆ ಅಕ್ಕಿಗೆ ಮಾಡಲಿಕ್ಕೆ ಹೇಳಿಲ್ಲ, ತಾವು ತಾಯ್ತಾಯಿ ಕುಣಿತಾ ಇದ್ದಾರೆ. ಅಷ್ಟಭಾವಗಳು ತುಂಬಿ ಆನಂದಾಸ್ತ್ರದಿಂದ ಆ ಚಿದಂಬರ ರಾಮಂಗ ಹಾಡಿ ಕುಣಿತಾ ಇದ್ದಾರೆ, ಅವ್ರ ಭಕ್ತರು ಕುಣಿತಾ ಇದ್ದಾರೆ. ಒಂದು ದೊಡ್ಡ ಉತ್ಸವ ಥರ ಆಗಿರೋದು ಅಲ್ಲಿ, ಯಾರಿಗೂ ಖಬರಿಲ್ಲ. ಆ ಪಂತನು ಅಷ್ಟೇ, ಅವನು ಜಯ ಚಿದಂಬರ ಜಯ ಜಯ ಚಿದಂಬರ ಜಯ ಚಿದಂಬರ ಜಯ ಜಯ ಚಿದಂಬರ ಆ ಕುಣಿದು ಕುಡಿದು ಆ ಮೈ ಮೇಲೆ ಖಬರಿಲ್ಲ, ಯಾರಿಗೂ ದೇಹ ಭಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಸ್ಥಿತಿ ಬರಬೇಕು, ದೇವರು ಬರಬೇಕಾದ್ರೆ ನಮ್ಮನ್ನು ನಾವು ಕಳ್ಕೋಬೇಕು. ಒಂದು ಸಂಗೀತಗಾರರಾಗಲಿ ಯಾರಾಗಲಿ ಸ್ಟೇಜ್ ಮೇಲೆ ನಮ್ಮನ್ನು ನಾವು ಕಳ್ಕೋಬೇಕು, ತಪಶ್ಚರ್ಯ ಮಾಡೋರು ಕಳ್ಕೋಬೇಕು, ಈ ದೇಹದಿಂದ ಹೊರಗೆ ಬರಬೇಕು. ಅಂದರೆ ಆ ಸೂಕ್ಷ್ಮ ಶರೀರ ಏನು ಕೆಲಸ ಮಾಡುತ್ತೆ ಅದೇ ನಿಜವಾದಂತೂ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಆವಾಗ ಏನಾಯಿತು, ಅದೇ ಐದನೇ ಸುತ್ತು ಹಾಕೋ ಹೊತ್ತಿಗೆ ಅವ್ರಿಗೆ ಕಾಗದ ಅಗಡಾಡ್ಲಿಕ್ಕತ್ತು, ಕೂಸು ಅಗಡಾಡ್ಲಿಕ್ಕತ್ತು, ಆಮೇಲೆ ಏನೋ ಕಾಲು ಬಡ್ದಂಗಾಯಿತು, ಕೈ ಬಡ್ದಂಗಾಯಿತು, ಎಲ್ಲರೂ ಕಣ್ಣಿಗೂ ಆನಂದಾಶ್ರು ಹೋಗಕ್ಕೆ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಕಣ್ಣು ಒರೆಸ್ಕೊಂಡು ಒರೆಸ್ಕೊಂಡು ನೋಡ್ತಾ ಇದ್ದಾರೆ. ಕೂಸಿನಲ್ಲಿ ಜೀವಾಮುಂಥ ತುಂಬುತ್ತದೆ. ಹೆಂಗಾತು ಹೆಂಗಾತು, ನೀವು ಯು ಆರ್ ಬೀಯಿಂಗ್ ಎ ಬಿಗ್ ಡಾಕ್ಟರ್ ಇನ್ ಅಮೇರಿಕಾ, ಯು ಮೇ ನಾಟ್ ಅಗ್ರಿ ಆರ್ ಯು ಮೇ ನಾಟ್ ಹೌ ಇಟ್ ಕ್ಯಾನ್ ಹ್ಯಾಪನ್. ಆದರೆ ದೇವರಿದ್ದಾನೆ ಅಂತ ನಂಬಿದರೆ, ರಾಮಾಯಣ ಮಹಾಭಾರತಗಳನ್ನು ಭಗವದ್ಗೀತೆಗಳನ್ನು ನಾನು ನಂಬಿದರೆ, ಆ ಚಿದಂಬರ ಮಹಾಸ್ವಾಮಿಗಳನ್ನು ಅಭಂಗಗಳನ್ನು ನಂಬಿದರೆ, ನಿಮಗೂ ವಿಶ್ವಾಸ ಬರುತ್ತೆ ಇದು ದೇವರ ಆಟ. ನಾವು ಡಾಕ್ಟರು ಒಂದು ಲೆವೆಲ್ ತನಕ ಹೋಗ್ಲಿಕ್ಕೆ ಸಾಧ್ಯ, ಅದು ಪರಿಣಾಮ ದೇವರು ಮಾಡ್ಲಿಕ್ಕೆ ಸಾಧ್ಯ. ಇಂಜೆಕ್ಷನ್ ನಾವು ಕೊಡ್ತೀವಿ, ಅದು ಹೋಳಿಗೆ ಪರಿಣಾಮ ಆಗ್ಬೇಕಲ್ಲ. ಯುವ ಬಾಡಿ ಈಸ್ ನಾಟ್ ಟೇಕಿಂಗ್ ದ ಮೆಡಿಸಿನ್, ದೋ ಯು ಹ್ಯಾವ್ ಗಿವನ್ ದ ಇಂಜೆಕ್ಷನ್, ವಾಟ್ ಈಸ್ ದ ಯೂಸ್? ಆ ಬಾಡಿ ಇಂಜೆಕ್ಷನ್ನ ಇಂಜೆಕ್ಷನಲ್ಲಿದ್ದಂಥ ಔಷಧವನ್ನು ತಗೊಂಡು ಗುಣ ಹೊಂದಲಿಕ್ಕೆ ಏನು ಬಾಡಿ ಪ್ರಯತ್ನ ಮಾಡ್ತದೆ, ಅದು ದೇವರ ಕೃಪ. ದೇವರ ಕೃಪ ಇದ್ದಾಗ ಔಷಧ ಬೇಕೇ ಬೇಕು, ಔಷಧ ಪರಿಣಾಮ ಆಗ್ಬೇಕಾದ್ರೆ ದೇವರ ಕೃಪ ಬೇಕು. ಅದಕ್ಕೆ ನಾವು ಗುಳಿಗೆ ತಗೋಬೇಕಾದ್ರೆ ಸರ್ ಚಿದಂಬರ ಬಿ ಪಿ ಗುಳಿಗೆ ತಗೊಳ್ಳಿ, ಡಯಾಬಿಟೀಸ್ ಗುಳಿಗೆ ತಗೊಳ್ಳಿ, ಏನೇ ಗುಳಿಗೆ ಚಿದಂಬರ ಚಿದಂಬರ ಅಂತ ಕೊಡ್ಬ ಆ ಗುಳಿಗೆ ನುಂಗ್ರಿ, ಅದರ ಪರಿಣಾಮ ನೂರರಷ್ಟು ಆಗುತ್ತೆ. ಬರೀ ಆ ಕೆಮಿಕಲ್ ಅಲ್ಲ, ದೇವರ ಕೃಪ ಅದರೊಳಗೆ ಇರ್ತದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆ ದೇವರ ನಾಮಸ್ಮರಣೆ ಭಕ್ತಿ ಇಲ್ಲಂತಹ ಶಕ್ತಿ ಇದೆ. ಆ ಕೂಸು ಜೀವಂತ ಬಾಡ ಹೋಗ್ಬಿಟ್ಟಿಲ್ಲ, ಪಾತೂ ಆಗಿಲ್ಲ. ಆ ಕೂಸು ಸದ್ದು ಕೂಸು ಸತ್ತಂತ ಕೂಸು ಎದ್ದು ಕೂತು ಎದ್ದು ಕೂತದೆ ನೋಡ್ತಾರೆ, ಎಲ್ಲರೂ ತಾಯಿ ತಾಯಿ ಕುಣಿ ನಮಸ್ಮರಣೆ ಮಾಡ್ತಾ ಇದ್ದಾರೆ. ಅವಕ್ಕೆ ಖಬರಿಲ್ಲ, ಅಪ್ಪಕ್ಕೆ ಖಬರಿಲ್ಲ, ರಾಜಾರಾಮರಾಜರ ಖಬರಿಲ್ಲ, ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಆನಂದ ಆಚರಣೆ ಹೋಗ್ತಾ ಜಯ ಚಿದಂಬರ ಜಯ ಜಯ ಚಿದಂಬರ ಜಯ. ಆ ಹುಡುಗ ನೋಡಿ ಯಾರು ನನ್ನ ಕೇಳೋರೇ ಇಲ್ಲ ಅಂತಕೊಂಡು ಹೇಳಿ, ಆ ಹುಡುಗ ಅಮ್ಮ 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 ಅಂತ ಹೇಳ್ತಾ ಇದೆ, ಅಮ್ಮಗೆ ಖಬರೇ ಇಲ್ಲ. ಇದು ಬೇಕಾಗಿರೋದು, ಜೀವಂತ ಆದ ಕೂಡಲೇ ಆಕೆ ಹೋಗಿ ಅಪ್ಕೊಳ್ಳಿಲ್ಲ, ಗೊತ್ತೇ ಇಲ್ಲ ಆಕೆಗೆ ಜೀವಂತ ಆಗಿದ್ದು. ಇದು ದೇವರಲಿಲ್ಲ, ಗೊತ್ತಿಲ್ಲದೇ ನಮಗೆ ಮಾಡ್ತಾ ಇದ್ದವರು, ಅದಕ್ಕೆ ಡೀಲ್ ಯಾಕೆ ಮಾಡಬೇಕು, ಹರಕೆ ಯಾಕೆ ಹೊರ್ತೀರಿ? ನಮಗೆ ಕೊಡ್ತೇನೆ ಅಂತ ಹೇಳೋಕೆ ಹೇಳೋದು ಬೇಡ, ಕೊಟ್ಟೇ ಬಿಟ್ಟಿರ್ತಾನೆ, ಕೊಡ್ತಾನೆ ಇರ್ತಾನೆ. ಏನು ಕೇಳಿ ನಾವು ಬಂದೇವಿ? ನಾನು ಕೆನರಾ ಬ್ಯಾಂಕ್ ಜಾಬ್ ಕೇಳಿ ಬಂದು ಹುಟ್ಟು ಬಂದಿನ, ಅಥವಾ ಗುರುರಾಯರು ಭೀಮಸೇನ್ ಜೀವನ ಶಿಷ್ಯ ಆಗ್ಬೇಕು ಅಂತ ಬಂದೆ, ಅಥವಾ ಮಲ್ಲಾರಾಯ ತೊರೆಯವರು ಅನಸೂಯ ತೊರೆಯವ್ರ ಮಗ ಆಗ್ಬೇಕು ಅಂತ ಕೇಳಿದೆ, ಏನೂ ಕೇಳಿಲ್ಲ. ಆದರೆ ಈ ಜನ್ಮದಲ್ಲಿ ಅದರದ್ದೆಲ್ಲ ನನಗೆ ಬೆನಿಫಿಟ್ ತೊಗೊಂಡು ನಮಗೆ ಮುಂದಿನ ಜನ್ಮದಾಗ ಚಿದಂಬರನೇ ಇರಬೇಕು, ಮುಂದಿನ ಜನ್ಮದಾಗ ನನಗೆ ತಂದೆ ತಾಯಿ ಮಲ್ಲಾರಾವ್ ತೊರ್ವಿ ಅನಸೂಯ ಬೇಕು, ಮುಂದಿನ ಜನ್ಮದಲ್ಲಿ ಭಾರತ ರತ್ನ ಪಂಡಿತ್ ಭೀಮಸೇನ್ ಜೋಶಿಯವರಾಗಲಿ ಗಾಯನಾಚಾರ್ಯ ಗುರುದಾಸ ದೇಶಪಾಂಡೆ ಅವರೇ ಬೇಕು ಅಂತ ಕೇಳೋವಷ್ಟು ಲೆವೆಲ್ಗೆ ಅಧಿಕಾರ ನನಗಿದೆ. ನಾನು ಇದಕ್ಕೆ ಬೇರೆ ನನಗೆ ಸ್ವಾರ್ಥ ಏನೂ ಇಲ್ಲ, ನನ್ನ ಸ್ವಾರ್ಥ ಸಾಧನೆ ಇಲ್ಲ, ಈ ಜನ್ಮದಲ್ಲೇ ಸಾಧನೆ ಮುಂದಿನ ಜನ್ಮಗಳಿಗೆ ಕಂಟಿನ್ಯೂ ಆಗಬೇಕು, ನಿಲ್ಲಬಾರ್ದು. ಆ ಈ ಜನ್ಮ ಜನ್ಮಾಂತರ ಏನು ನಮ್ಮದು, ಯಾರು ಹೊಟ್ಟೆಯಲ್ಲಿ ಹುಟ್ಟಿಬಿರ್ತೀವಿ ಅದು ನಮ್ಮ ಕರ್ಮಗಳು ನಮ್ಮ ಜೊತೆ ಬರ್ತಾವೆ, ದೇಹ ಸುಟ್ಟು ಹೋಗ್ಬಿಟ್ಟಿರ್ತೀವಿ. ನಮ್ಮ ಕರ್ಮಗಳಂತೆ ನಾವು ಉತ್ತಮ ಗರ್ಭಕ್ಕೆ ಹೋಗ್ತೀವಿ, ಒಳ್ಳೆಯ ಗರ್ಭದಲ್ಲಿ ಹುಟ್ಟುತ್ತೀವಿ, ಅದು ಮುಂದೆ ಹೋಗಿ ಇದಾದಂಗೆ ಬಿ ಎ ಆದಂಗೆ ಎಮ್ ಎ ಆದಂಗೆ ಪಿ ಎಚ್ ಡಿ ಆದಂಗೆ ಜನ್ಮ ಜನ್ಮಾಂತರದಲ್ಲಿ ನಾವು ಪುಣ್ಯದ ಆ ಸಾಲಿಡ್ ಪುಣ್ಯದ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತ ಹೋಗ್ತವೆ. ಯಾಕಂದರೆ ನಮಗಿಂಥ ತಂದೆ ತಾಯಿನ ಕೊಡು, ಇಂಥ ದೇವರು ಬರು, ಈ ಜನ್ಮದಲ್ಲಿ ಅನುಭವ ಆಗಿದೆ. ಆದ್ದರಿಂದ
ಆವಾಗ ಅಘಟಿತ ಕರ್ಣೀಯ ಮಣತಿಯ ಲೋಕ ದಾಸೆ ಹೋ ಸಮಜೆ ಸಮ ಪ್ರತಾಪ್ ಯಾರು ಆ ಭಜನೆಯಲ್ಲಿ ಮಗ್ನ ಆಗಿದ್ದಿಲ್ವೋ ಅಂಥವ್ರ ಕಣ್ಣು ಕಾಣಿಸ್ತದ ಹುಡುಗರು ಜೀವಂತಾಗ ಆಡ್ತಾ ಇದ್ರು ಅವ ಅವ ಅಂದ ಏ ಎಲ್ಲರೂ ಭಜನೆ ಬಂದ್ ಮಾಡ್ರಿಲ್ಲ ಲೀಲಾಬಾಯಿ ಬಂದ್ ಮಾಡಿ ತಡಿ ನೋಡಲ್ಲ ಅಂತ ಆವ ಕಣ್ಣು ತೆಗೆದು ಕೆಳಗೆ ಬಂದಂದ್ರೆ ಆ ಕಣ್ಣೀರು ಎಷ್ಟು ಮಹತ್ವವಿರ್ತದೆ ಅಂತ ನಮ್ಮ ಅಚ್ಚುದಾತ್ರ ಭಾಳ ಚೆಂದ ಹೇಳ್ತಿದ್ರು ಸದ್ಭಾವಿಕರು ಭಗವತ್ ಭಕ್ತರು ಆ ಸದ್ಗುಣಿಗಳು ಅಂದರೆ ದೇವರನ್ನ ಆ ಮುಮುಕ್ಷುಗಳು ಅವ್ರ ಕಣ್ಣೊಳಗೆ ನೀರು ಬಂದರೆ ದೇವತೆಗಳು ದೇವಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ಅಪ್ಪ ನಿನ್ನ ಕಣ್ಣೀರು ಇನ್ವ್ಯಾಲ್ಯೂಯಬಲ್ ಪ್ರೈಸ್ಲೆಸ್ ಅಂತೇಳಿ ಎರಡೂ ಭೋಗಸೆಯನ್ನು ಒಟ್ಟಿರ್ತಾರೆ ಅಪ್ಪ ನಿನ್ನ ಕಣ್ಣೀರು ನನ್ನ ಕೈಯಾಗಿ ಬೀಳಲಿ ನೆಲ ಮೇಲೆ ಬೀಳೋದು ಬೇಡ ಅಂತ ದೇವತೆಗಳು ಕ್ಯೂ ಹಚ್ಚಿ ಅಂತ ಆನಂದಾಸ್ತ್ರನ್ನು ತಗೋತಾರೆ ಅಂತ ನಾ ಕೀರ್ತನದಲ್ಲಿ ಕೇಳಿದ್ದೀನಿ ಹಾಗೆ ಅಂಥ ಆನಂದಾಸ್ತ್ರಗಳು ಹೋಗೋದನ್ನು ಎಲ್ಲರೂ ಒರೆಸ್ಕೊಂಡು ನೋಡ್ತಾ ಇದ್ದಾರೆ ಆ ಕೂಸು ಆಡ್ತಾ ಇದೆ ಆನಂದ ಆಗಿದೆ ಆ ಕೂಸಿನ ನೋಡಿದ್ಕೊಂಡು ಆ ಉಪ್ಪ ಕೊಡ್ತಾಳೆ ಎದಿಗೆ ಅಭಿಸ್ಕೊಳ್ತಾ ಇದ್ದಾಳೆ ಗಂಡನ ಕರೆದು ಆ ಗಂಡನ ನೋಡ್ತಾ ಇದ್ದಾನೆ ನಭೂತೋ ನಭವಿಷ್ಠಿತಿ ಆವಾಗ ಹೇಳ್ತಾ ಇದ್ದಾರೆ ಅದು ಎಲ್ಲ ಆಗಿದ್ದು ಸ್ವಾಮಿಯ ಕೃಪ ಈಶ್ವರ ಸೂತ್ರ ಸೇಜೆ ಮಿಥ್ಯಾ ಕೋಣಾಸಿ ಸಾಂಗ ಕರವೇ ಹೇಳು ಈಶ್ವರ ಇಚ್ಛಾ ನಿಮ್ಮ ಭಕ್ತಿಯಿಂದ ನೀವು ಪಡ್ಕೊಂಡಿರಪ್ಪ ಅಲ್ಲೇ ಚಿದಂಬರನ ಶಕ್ತಿ ಎಂಬುದು ಆಹ್ವಾನ ಮಾಡ್ತಕ್ಕಂಥ ಶಕ್ತಿ ನಿಮಗೆಲ್ಲ ಬಂತಕ್ಕೊಂದು ಹೇಳಿ ರಾಜಾರಾಮ್ ಮಹಾರಾಜರಿಗೆ ಅನದರ್ ಫೆದರ್ ಇನ್ ಟು ಹಿಸ್ ಕ್ರೌನ್ ಅಂತ ಒಂದೊಂದು ಲೀಲಾ ಒಂದೊಂದು ಕ್ರೌನ್ ಕೊಟ್ಟದ ಅವಾಗೆ ಅಯ್ಯೋ ಹೌದು ಹಿಂಗಾಯ್ತಲ್ಲ ಬರೀ ಕಾಗದ ಮೇಲೆ ನಾವು ಬರೆದು ನಾಮಸ್ಮರಣೆ ಮಾಡಿದ ಜೀವಂತ ಆತಲ್ಲ ಹಿಂಗೂ ಚಿದಂಬರ ಇದ್ದಾನೆ ಹಂಗೂ ಚಿದಂಬರ ಇದ್ದಾನೆ ಅಂತ ಆ ಚಿದಂಬರನ ಮೇಲೆ ಭಕ್ತಿ ಇನ್ನಷ್ಟು ರಾಜಾರಾಮಂದು ಗಟ್ಟಿ ಮುಟ್ಟಿ ಆಯ್ತು ಅದಕ್ಕೆ ಬರೀತಾನೆ ಮೀ ಹೋತೋ ಮಾಝಾ ಬರೋಬರಿ ಹೋತೋ ತ್ಯಾ ಸಗಳಲೋ ಮೀ ಹೋ ಪಾಯಿಲೆ ಮೀ ಕಾಯ ಪಾಯಿಲೆ ಮೀ ಲೇಲೇಲೆ ವಾಚ ವಿಶ್ವಾಸ ಠೇವಾ ಉದ್ಧಾರ ಭಾವ ಯಾತನ ಮರಡು ಹೇಳಿದೆ ನಾಮ ಹೇಚಿ ಸಾರ ಕಳಲೇ ಬಾ ನಿರ್ಧಾರ ಜ್ಞಾನಾಂಚೆ ಸಾಗರ ತೋಚಿ ನಾಣೆ ನಿಶ್ಚಯ ತೋಸೆ ನಾಮಾವರಿ ಜಾಚೆ ನಲ್ಗೆ ಬಾಣೆ ತಾಚೆ ಗ್ರಂಥಾಮದೆ ನಾಮಾಮದೆ ಸರ್ವ ಸಾಮರ್ಥ್ಯ ಹೋ ಹೊಸೆ ದಾಸ ಸಾಂಗದ ಸೆ ಒಳಗದೆ ಎಷ್ಟೇ ನೀವು ಜ್ಞಾನ ಮಾರ್ಗವನ್ನು ಹಿಡಿದಿರಪ್ಪ ಅನೇಕ ಗ್ರಂಥಗಳನ್ನು ಓದ್ರಿ ಅಭ್ಯಾಸ ಮಾಡ್ಲಿಕ್ಕೆ ನಾ ಬೇಡ ಅಂಬುದಿಲ್ಲ ಎಲ್ಲ ಧರ್ಮಗಳನ್ನು ಓದಿ ಶರಣರಾಗಿರಿ ಆದರೆ ಭಕ್ತಿಯಿಂದ ಭಕ್ತಿ ಬೇಕಪ್ಪ ಭಕ್ತಿಯಿಂದ ದೇವ್ರು ಅದೇ ನಿಮಗೆ ಲಿಂಕ್ ಹಚ್ಚೋದೇ ಭಕ್ತಿ ಎಲ್ಲ ಕಲಿತೀರಿ ದೇವರ ಹತ್ರ ಲಿಂಕ್ ಸಿಗೋದಿಲ್ಲ ನಿಮಗೆ ಅಂದರೆ ಅಷ್ಟು ಗ್ಯಾಪ್ ಬಿದ್ದು ಬಿಡ್ತದೆ ಆ ಗ್ಯಾಪಿನಲ್ಲಿ ಆ ಭಕ್ತಿಯ ಮುಂಥ ತೊಟ್ಟದಲ್ಲಿ ಕೂತ್ಕೊಂಡು ಆರಾಮಾಗಿ ಜೋಲ ಆದಂಗಾಗಿ ಸ್ವಾಮಿ ಹತ್ರ ಹೋಗ್ರಿ ಆದ್ದರಿಂದ ಆ ಭಕ್ತಿ ಎಂಬ ಮಂಟಪದಾಗ ನೀವು ಕೂಡಬೇಕು ಜೋಲಾದಲ್ಲಿ ನೀವು ಕೂಡಬೇಕು ಸಹಜವಾಗಿ ಕರ್ಕೊಂಡೋಗ್ತದೆ ಹೆಂಗೆ ಸೂಟ್ ಕೇಸಿಗೆ ಗಾಲಿ ಹಚ್ಚೋದು ಸೂಟ್ ಕೇಸ್ ವಜ್ಜ ಸೂಟ್ ಕೇಸು ಕಿರುಬಳ್ಳಿಂದ ಎಳ್ಕೊಂಡು ಹೋಗ್ಬೋದು ಹಂಗೆ ಭಕ್ತಿ ಎಂಬುದು ಗಾಲಿ ನಿಮ್ಮ ಜ್ಞಾನ ಮಾರ್ಗ ಆಗಲಿ ವೈರಾಗ್ಯ ಆಗಲಿ ಏನಾರ ಆಗಲಿ ಭಕ್ತಿ ವಿನಃ ಜೀವನ ಆ ದೇವರು ನಿಮ್ಮ ಕಲ್ಯಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಾ ಅಂತ ಹೇಳ್ತಾ ಇದ್ದೇನೆ ಸ್ವಾಮಿ ಜೋಳಿ ಆಗಲಿ ಮಲಾಗ ಕೇವಲಿ ಬೋಲುಲಾಗಲೇಬಹುದು ಅನ್ಯಾಯ ಪ್ರತಾಪ ನಾಯಿಯ ಕಳಲೇ ಬಹುದ ಬೋಲಲು ಕ್ಷಮಾ ಕರಿಯಮಾವಲಿ ಚಿರಂಬರ ಮನೋನಿಯ ಬಹುದ ಪ್ರಸ್ತಾವ ಕರಿತಿ ಉಭಯಟೆ ದೇವುನಿ ಮಣತಿ ಚಿದಂಬರ ಗರೀಬ ಬ್ರಾಹ್ಮಣ ಮೇ ಹೋತ ಸೇದಾಣ ಭಕ್ತಿ ಭಾವ ಜಾಣ ತುಮಚೆ ಬಹುದ ದಾಣ ದಾಸವಣೆಯ ಪಾಠ ಭೀಕರಾಸಿ ಪತಿತ ಪಾವನ ಕರಿಸಿ ಹೊಯ್ಸಾರ ಸ್ವಾಮಿ ಚಿರಂಬರ ರಂಗೇಲೇತ ಪ್ರಾಣಿ ಧನ್ಯತಾಚಿ ಜನನಿ ದಾಣ ಬಾಬ ಚಿದಂಬರ ಪಾಚಿ ದೃಢ ಜಾತ ಭಾವ ವಂದಿತಾತಿ ದೇವತೆಯಾ ಶಿವ ಚಿದಂಬರ ವೃತ್ತಿ ಝಾಲಿ ಝಾಲಾಲೀನ ಅಂಗೇಚಿ ಆಪಣ ಪರಬ್ರಹ್ಮ ದಾಸಮಣೆ ತೋಚಿ ಕಲಿಯುಗಿ ಅವತಾರ ಜೇಣೆ ಚಿದಂಬರ ಒಳಖವ ಅಂಗೀಕ ತಾರುಣ್ಯಾಚಿ ಬುಲಿ ಚಾಲೆ ಪಾಗುನಿ ಸಾವಲಿ ಪಗಡಿ ದೇವಿ ಊನಾವರಿ ದುಂಡಿ ಜಾರೇಣಿ ಜ್ಞಾನಾನಿ ಭಯನ ಧರಿ ಪಾಪಾಚೆ ಭೋಲೋಕ ಅಸತ್ಯಾಚೆ ವಾಚೆ ಚಿದಂಬರ ದಾಸಮಣೆ ಲಾಗೆ ರವರವ ಭೋಗಣೆ ಅವಾಗ ಹೇಳ್ತಾ ಇದ್ದಾರೆ ಆವಾಗ ಕುಚನ್ ಅಪ್ಪ ರಾಜಾರಾಮರ ಹೇಳಿದರು ಇಲ್ಲೇ ಉಳಿಯೋದು ಬೇಡ ನಾವು ಇದಕ್ಕೆ ಅಧಿಕಾರಸ್ಥರು ಇದಕ್ಕೆ ಮೂಲ ನಮ್ಮ ಸ್ವಾಮಿ ಆದ್ದರಿಂದ ಸ್ವಾಮಿ ಕಡೆ ಹೋಗೋಣ ಅಂತಕೊಂಡು ಹೇಳಿ ಆ ಖುಷಿನ ಕರ್ಕೊಂಡು ಆನಂದಿಂದ ತಾಯಿ ತಾಯಿ ಕುಣಿತ ಆ ರಾಜ ಸ್ವಾಮಿಯ ನಾಮ ಗರ್ಜನೆ ಮಾಡ್ತಾ ದಿಂಡಿ ಸಹಿತವಾಗಿ ಚಿದಂಬರ ಮಹಾಸ್ವಾಮಿ ದರ್ಶನ ಬಂದರು ಅವ ಮಹಾಸ್ವಾಮಿ ಅವ್ರಿಗೆ ಅತ್ಯಾನಿಂದ ಕರೆದು ಅವಾಗ
ಆ ಹೆಣ್ಮಗಳು ಬಂದು ಸ್ವಾಮಿ ಕೈ ಮುಗಿದು ಚಿದಂಬರ ಎಷ್ಟು ನೀನು ಬೈದೆ ಎಷ್ಟು ಅವಿಶ್ವಾಸ ಮುಂತಾಡ್ ಮಾಡಿದೆ ಎಲ್ಲ ತಮಾಷೆ ಮಾಡಿದ್ನೋ ಚಿದಂಬರ ನಾ ಪಾಪದ ಹೂ ಜನ್ಮದ ಈ ಜನ್ಮದ ಪಾಪ ಮಾಡಿಲ್ಲ ಅಂತ ತಿಳ್ಕೊಂಡಿದ್ದೆ ಈಗ ಮಾಡಿದೆ ರಗಡ ಪಾಪ ಮಾಡೆ ನಾನು ಬೇಕಾದ ದಂಡ ಅಂತ ಕೊಡು ನಾನು ಅದಕ್ಕೆ ಅರ್ಹಣ ಇದ್ದೇನೆ ಆದ್ದರಿಂದ ನನ್ನ ಕ್ಷಮ ಮಾಡಲಿಕ್ಕೆ ನಿನಗೆ ಬ್ಯಾಲೆನ್ಸ್ ಇರಲಿಕ್ಕೆಲ್ಲ ಅಷ್ಟು ನಾನು ತಪ್ಪು ಮಾಡೀನಿ ದಯವಿಟ್ಟು ನನ್ನ ನನಗೆ ಅಂದರೆ ಪನಿಷ್ಮೆ ಅಂತಲೇ ಕೇಳ್ತಾ ಇದ್ದಾಳೆ ಆವಾಗ ಚಿದಂಬರ ದೀಕ್ಷಿತ ನಾನು ನಿಮಗೇನು ಹೇಳಿದ್ದೆ ಚಿದಂಬರ ದೀಕ್ಷ ಅವತಾರದಲ್ಲಿ ದುಷ್ಟತ್ವವನ್ನು ಬಿಡಿಸ್ತಾನೆ ದುಷ್ಟರನ್ನು ಆ ದುಷ್ಟತ್ವ ತೆಗೆದು ನೀ ಕ್ಲೀನ್ ಮಾಡಿ ಡಿಸ್ಟಲ್ ವಾಟರ್ ಮಾಡ್ದಂಗೆ ಮಾಡ್ತಾನೆ ಪುಣ್ಯ ಮಾಡಲಿಕ್ಕೆ ಶುರುವಾಗುತ್ತೆ ಆದ್ದರಿಂದ ಆವಾಗ ಅವ್ರಿಗಾದಂಥ ಅಜ್ಞಾನವನ್ನು ಆವಾಗ ಹೇಳ್ತಾ ಅಮ್ಮ ಮಹಾಸ್ವಾಮಿಯನ್ನ ಹೊಗಳ್ತಾ ಇದ್ದಾಳೆ ಕೆಲಾಂಡು ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವ ಉತ್ತಮ ನಿನಗೆ ಆ ನಾನು ಎಷ್ಟು ಇದು ಮಾಡಿದ್ರು ಕಡಿಮೆ ಎಷ್ಟು ನಾಮಸ್ಮರಣೆ ಮಾಡಿದ್ರು ಕಡಿಮೆ ಸತತವಾಗಿ ನಿನ್ನ ನಾಮಸ್ಮರಣೆ ಕೊಡು ನಿನ್ನಿಂದ ನಾನು ಕೂಸು ಬದುಕೇದೆ ಅಂದುಕೊಂಡು ಹೇಳಿ ಮಹಾಸ್ವಾಮಿನ ಹೊಗಳಿಕ್ಕೆ ಕತ್ತು ಏಲೇಲ ಬಾಯಿ ಸ್ವಾಮ್ ಥಾಂಬ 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 ನನ್ನ ಯಾಕೆ ಹೊಗಳ್ತಿ ನನಗೆ ಅಗಳೇ ಬೈತಿದ್ದಲ್ಲ ಹಂಗೆ ಬೈ ನನಗೆ ಅದ ಆನಂದ ಭಕ್ತರು ಬೈಬೇಕು ನಾ ಕೇಳಬೇಕು ಅದು ನಂಗೆ ಸೇರ್ತು ಬರೇ ಸ್ತೋತ್ರ ಅಲ್ಲ ಸ್ತೋತ್ರ ಇಂಗ್ಲೀಷ್ ಚಲೋ ಸಂಸ್ಕೃತ ಬೈರಿ ನಂಗೆ ಸೇರ್ತು ಆವಾಗ ಅವಾಗ ಭಾಳ ಮಾರಿ ಸಾಟ್ ಮಾಡ್ಕೊಂಡು ನಿಂತಾಳೆ ದೇವ ಯಾಕೆ ಹಂಗೆ ಹೇಳಿ ಅಲ್ಲಮ್ಮ ನಾನು ಬದುಕಿಸ್ಬೇಕಾಗಿದ್ದರೆ ಆವಾಗ ಬದುಕಿಸ್ಬಿಡ್ತಿದ್ದೆ ಕಮ್ಮಂಡಲೊಳಗೆ ಗುಂಡಿಯೊಳಗೆ ನೀರು ತೊಗೊಂಡು ಸಿಂಬಡಿಸೋ ವಿಭೂತಿ ಹಚ್ಚೋ ಏನೋ ಮಾಡಿ ನಿನ್ನ ಮಗನ ಜೀವಂತ ಮಾಡಿಬಿಡ್ತಿದ್ದೆ ನಿನ್ನ ಜೀವಂತ ಮಾಡಿದ್ದು ನಾನಲ್ಲ ನಿನ್ನ ಮಗನ ಜೀವಂತ ಮಾಡಿದ್ದು ನಾನಲ್ಲ ಮತ್ತೆ ಕನ್ಫ್ಯೂಷನ್ ಆಗ್ತದೆ ಏನು ದೇವ ಹಂಗೆ ಹೇಳ್ತೀನಿ ನನಗೆ ಪ್ರತಿ ಪ್ರದಕ್ಷಿಣೆ ಅಂದರೆ ಇಷ್ಟೆಲ್ಲ ಆತು ಆವಾಗ ಅಪ್ಪ ಅವ್ರು ಹೇಳಿದ್ರು ನೀವಿಟ್ಟಂತ ನನ್ನ ಮೇಲೆ ವಿಶ್ವಾಸ ಏನದನು ಏನು ಭಕ್ತಿ ಅದನು ಏನು ತ್ಯಾಗ ಅದನು ಅದರಿಂದ ನಿಮಗೆ ಒಳ್ಳೆಯದಾಗಿದ್ದಪ್ಪ ನನ್ನ ಆಶೀರ್ವಾದದಿಂದ ಆಗಿರ್ಬೋದು ನಿಮಗೆ ಆಶೀರ್ವಾದ ಒಳ್ಳೆಯದಾಗಿರ್ಬೋದು ಈ ಚಮತ್ಕಾರ ಆಗ್ಬೇಕಾದ್ರೆ ನಿಮ್ಮ ಭಕ್ತಿ ನೀವು ಮಾಡಿದಂಥ ಪುಣ್ಯಕರ್ಮಗಳಿಂದ ಅದಕ್ಕೆ ಪುಣ್ಯನ ಸಂಪಾದಿತ ಪುಣ್ಯ ಮಾಡಿರಿ ಪುಣ್ಯ ಗಳಿಸಿದ್ರಿ ಪುಣ್ಯದ ಫಲ ಸಿಗೋದರ ಏನ ವಿಶೇಷ ಆಶ್ಚರ್ಯ ಇಲ್ಲ ಭಯಂಕರ ಓದ್ಯಾನ ಶಾಣೆ ಅಂತಾನೆ ಒಳ್ಳೆಯ ಗುರು ಫಸ್ಟ್ ರ್ಯಾಂಕ್ ಬಂದಾನ ಹಂಗೆ ಫಸ್ಟ್ ರ್ಯಾಂಕ್ ಬರಲೇಬೇಕಮ್ಮ ಆದ್ದರಿಂದ ನಿಮ್ಮ ಭಕ್ತಿ ನಿಮಗೆ ಕಾಪಾಡಿದಪ್ಪ ಅಂದುಕೊಂಡು ಹೇಳಿ ಮಹಾಸ್ವಾಮಿ ಆ ಬರೀ ಕಾಗದೊಳಗಿಲ್ಲ ಅಥವಾ ಅಕ್ಷರದೊಳಗಿಲ್ಲ ಅನ್ನೋಡೇನು ತಡ್ಕಷ್ಟದಲ್ಲಿ ವಾಸ ಮಾಡಿದ್ದರಿಂದ ಆ ದೇವರನ್ನ ನಾವು ಯಾವ ಗಂಟೆಗೂ ಎಲ್ಲಿ ಬೇಕಾದ್ರೂ ದೇವರನ್ನ ಪ್ರತ್ಯಕ್ಷ ಮಾಡ್ಕೋಬೋದು ಏ ಐ ಮೀನ್ ನಾನು ರೈಲ್ವೆ ಸ್ಟೇಷನ್ ಅಂತೇಳಿ ದೇವರಿಗೆ ರೈಲ್ವೆ ಸ್ಟೇಷನ್ ಗೊತ್ತಿಲ್ವಾ ಬೆಂಗಳೂರು ಸ್ಟೇಷನ್ ಯಶವಂತಪುರ ಮೇನ್ ಸ್ಟೇಷನ್ ಅಂತ ದೇವ್ರು ಕೇಳ್ತಾನೆ ಅಲ್ಲೇ ಬರ್ತಾನೆ ದೇವ್ರು ನಮ್ಮ ಹಿಂದೆ ಮುಂದೆ ಇರ್ತಾನೆ ನಮ್ಗೆ ಗೊತ್ತಿರೋದಿಲ್ಲ ಆದ್ದರಿಂದ ಸದಾ ಸರ್ವದಾ ಯುಗ ತೂ ಸಾಗಡಾವ ತುಜೇ ಕಾರಣಿ ದೇಗ ಮಾಸಾ ಪಡಾವ ಉಪೇಕ್ಷೋ ನಗೋಣ ಗೋಣ ಗುಣವಂತಾಗನಂತ ರಘುನಾಯಕ ಮಗಣೇಯಾಗ ಶ್ರೀರಾಮ ಸಮರ್ಥ ಆವತ್ ಪ್ರತಿ ಕ್ಷಣ ನಿನ್ನ ನಮಸ್ಮರಣೆಯಿಂದ ದೇವ ನಮಗೆ ಕೊಡು ಆ ನಿನ್ನಿಂದ ಆಯಿತು ನಿನ್ನ ಭಕ್ತಿಯಿಂದ ಆಯಿತು ನಮಗೆಲ್ಲ ಒಂದೇ ನಿನ್ನ ನಮಸ್ಮರಣೆಯಿಂದ ನಮಗೆ ಉದ್ಧಾರ ಆಗಿವೆ ಅಂತಕೊಂಡು ಹೇಳಿ ಪುನಃ ಪುನಃ ಆ ಪಂಥ ಮತ್ತು ಆ ಮಗು ಮತ್ತು ಆ ಲೀಲಾಬಾಯಿ ಮಹಾಸ್ವಾಮಿ ಆಶೀರ್ವಾದ ಅಂತ ತಗೊಂಡು ಅಮ್ಮ ಒಳ್ಳೆಯದಾಗುತ್ತೆ ಒಳ್ಳೆಯದನ್ನು ಮಾಡಿ ಒಳ್ಳೆಯದಾಗುತ್ತೆ ಅಧಿಕಾರ ಬರುತ್ತೆ ಅಲ್ವಾ ಅಭ್ಯಾಸ ಮಾಡಿ ಪರೀಕ್ಷೆ ಕೂತರೆ ಐ ಮಸ್ಟ್ ಗೆಟ್ 90% ನೀವು ಅಭ್ಯಾಸ ಮಾಡಿಲ್ಲ ಪರೀಕ್ಷೆ ಕೂತಿಲ್ಲ ಕೂತೀನಿ ಅಂತ ಮನೆಯಾಗ ಸುಳ್ಳು ಹೇಳಿದರೆ 90% ಆಗುತ್ತೆ ಆದ್ದರಿಂದ ಪರೀಕ್ಷೆ ಕೂಡಬೇಕು ಅಭ್ಯಾಸ ಮಾಡಬೇಕು ಅಂದರೆ ಸತ್ಯ ಹೇಳಬೇಕು ಆಮೇಲೆ ಪರಿಣಾಮ ರಿಸಲ್ಟ್ ದೇವರು ಇರ್ತಾನೆ ಆದ್ದರಿಂದ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿ ಆ ನಾಮಸ್ಮರಣೆಯನ್ನು ಮಾಡಿ ಆ ನಾಮಸ್ಮರಣೆಯ ಒಂದು ಪುಣ್ಯದ ಒಂದು ಗಂಟನ್ನು ಹಿಡ್ಕೊಂಡು ಯಾವುದೇ ದೇವರಿಗೆ ಹೋಗಿರಿ ದೇವರು ವೆಲ್ಕಮ್ ಮಾಡ್ತಾರೆ ದೇವರ ದ್ವಾರ ತೆಗಿಬೇಕಾದ್ರೆ ಭಕ್ತಿ ಎಂಬಂತ ಕಿಳಿ ಕಾಯಬೇಕು ದೇವರ ದ್ವಾರ ಬಂದಾಗಿರ್ತದೆ ಕೀಲಿಕಾಯಿ ಎಲ್ಲಿರ್ತದೆ ಭಕ್ತನ ಕಾಯಿಗಿರ್ತದೆ ದೇವರ ಹತ್ರ ಇರೋದಿಲ್ಲ ಅದು ದೇವ್ರ ಒಳಗಿರ್ತಾನೆ ಭಕ್ತರ ಕಾಯಿ ಕೀಲಿಕಾಯಿ ಅದಕ್ಕೆ ದೇವರಲ್ಲಿ ದೇವತ್ವವನ್ನು ತಂದುಕೊಡೋರು ಭಕ್ತರು ನಾರಾಯಣ ಅಂದರೆ ನಾರಾಯಣ ಆಗ್ತಾನೆ ಈಶ್ವರ ಅಂದರೆ ಈಶ್ವರ ಆಗ್ತಾನೆ ಪಾಂಡುರಂಗಂದ್ರೆ ಪಾಂಡುರಂಗ ಆಗ್ತಾನೆ ಆ ದತ್ತ ಮಹಾರಾಜ ಅಂದರೆ ದತ್ತ ಮಹಾರಾಜ ಆಗ್ತಾನೆ ಸಾಕ್ಷಾತ್ ಚಂದ್ರಾಭರಮೇಶ್ವರ ಅನ್ರಿ ಬನಶಂಕರಿ ಅನ್ರಿ ಏನಿದ್ರು ಚಿದಂಬರಿ ಏನು ನಿಮ್ಗೆ ಹ್ಯಾಂಗೆ ಹೇಳ್ತೀರಿ ನೋಡಿ ಎಷ್ಟು ಈಸಿ ಇದ್ದಾನ ನೀ ಏನಾರ ಮಾಡಿ ಕರೆಯೋ ಮರೆಯ ನನ್ನ ಕರೆಯೋದು ಮರಿಬೇಡ ಏನಿಗೂ ಆಣೆ ರಂಗ ನಿನಗೂ ಆಣೆ ಅಂತ ಹೇಳ್ದಂಗೆ ದೇವ್ರು ಬಂದೇ ಬರ್ತಾನೆ ಭಕ್ತರು ಬಿಡುದಲ್ಲ ಆ ಭಕ್ತರ ಕಡೆ ಆ ತಾಕತ್ತು ಇರ್ತದೆ
ನಾ ಇಷ್ಟೆಲ್ಲ ಮಾಡ್ತೀನಿ, ನೀನು ಮಾಡಲಿಲ್ಲ, ನಿನ್ನ ಯಾರು ಕೇಳ್ತಾನೆ ಅಂತ ಭಕ್ತ ಹೇಳ್ತಾನೆ. ನನಗೆ ಹಿಂಗೆ ಯಾರು ಮಾಡೋರಲ್ಲ, ಇನ್ನಷ್ಟು ಮಾಡೋ ಬರ್ತೇನೆ ಅಂತ ದೇವ್ರು ಹೇಳ್ತಿರ್ತಾನೆ. ಈ ರೀತಿ ಆ ಭಕ್ತ ಮತ್ತು ದೇವ ಆವಾಗ ಅದನ್ನೆಲ್ಲ ಅಲ್ಲಿ ಅವರು ಮಹಾಸ್ವಾಮಿ ಅವ್ರಿಗೆ ಎಡದೂಸಿಟ್ಟುಕೊಂಡು ಪ್ರಸಾದ ಅಮ್ಮಂತದ್ದು ಹಾಕಿ ಆಯನಮ್ಮಂತ ಕೊಟ್ಟು ಹೋಗಿ ಬಾರಮ್ಮ ಅಂತಕೊಂಡು ಹೇಳಿ ಚಿದಂಬರ ಮಹಾಸ್ವಾಮಿಗಳು ಕೈ ಮುಗಿದು ಆ ಕುಟುಂಬವನ್ನು ಕಳಿಸಿದರು. ಆ ಮನೆಗೆ ಬಂದು ಚಿದಂಬರನಾಮ ಸ್ಮರಣೆ ನಂದಾದೀಪವನ್ನೇ ಆ ನಂದಾದೀಪವನ್ನು ಪ್ರಜ್ವಲಿಸಿ ಆ ಚಿದಂಬರ ಸೇವೆ ಇನ್ನಷ್ಟು ಮಾಡಿಸಿದರು. ಕಾಕಡಾರ್ತಿ ಮಾಡ್ತಿದ್ರು, ಭಜನೆ ಮಾಡ್ತಿದ್ರು, ರಾಜಾರಾಮಾರದ ಅಭಂಗ ಓದ್ತಿದ್ರು, ಶಿವಶಾಸ್ತ್ರಗಳ ಸ್ತೋತ್ರಗಳನ್ನು ಓದ್ತಿದ್ರು, ಶ್ರೀಮಚ್ಚರಿತ್ರ ಓದಿರ್ತಾರೆ. ಹೀಗಾಗಿ ಆ ಚಿದಂಬರ ಸೇವಾ ಈ ಕೂಸು ಭದ್ರಿಕೆ ದೊರೆದರಿಂದ ತಂದೆಯಿಂದ 21 ಕುಲ, ತಾಯಿಯಿಂದ 21 ಕುಲ, 42 ಕೂಡ ಉದ್ಧಾರ ಆಗ್ತವೆ. ಒಬ್ಬ ಭಗವತ್ ಭಕ್ತ ಹುಟ್ಟಿದರೆ, ಒಬ್ಬ ಭಗವತ್ ಭಕ್ತ ಹುಟ್ಟಿದ ಇಡೀ ಕುಲ ಅಂಬಂಥದ್ದು ಉದ್ಧಾರ ಆಗ್ತದೆ. ಆದ್ದರಿಂದ ದೇವ್ರ ಮೇಲೆ ವಿಶ್ವಾಸ ಇಡ್ರಿ. ನಾ ಹೇಳ್ತೀನಿ, ರಾಜಾರಾಮರ ಅಂತಾರೆ, ಅಪ್ಪ ನಾನು ಸ್ವತಃ ನೋಡಿ ಬರ್ತಾ ಇದ್ದೀನಿ, ನನ್ನ ಎದುರಿಗೆ ಆಗಿದ್ದು ಕಥಾ ಇದು. ಆ ಭಂಗವನ್ನು ನಂಬ್ರಿ, ಓದ್ರಿ. ನೀವು ಓದಲಿಲ್ಲ ಅಂದ್ರೆ ನಾ ಏನು ಮಾಡಲಿ? ಮಾಸ ಬಾಪಾಸ ಕಾಯ್ದಾತ ನಮ್ಮಪ್ಪನ ಗಂಟೇನು ಹೋಗುತ್ತೆ. ನಿಮಗೆ ರವ ರವ ನರಕ ತಪ್ಪಿದ್ದ ಅಲ್ಲ, ಅವಿಶ್ವಾಸ ಮಾಡಬೇಡ್ರಿ, ಪೂರ್ತಿ ವಿಶ್ವಾಸ ಇರ್ರಿ. ಎಲ್ಲಾನೂ ಅವನೇ, ಎಲ್ಲಾನು ಅವನೇ. ನಾರಾಯಣ ಚಿದಂಬರನ್ರಿ, ಚಿದಂಬರ ನಾರಾಯಣನ್ರಿ, ಒಂದೇ ಅಲ್ವಾ? ಹಿಂಗಾದರೂ ಒಂದೇ, ಹಂಗಾದರೂ ಒಂದೇ, ಒಂದ ಕೊಯ್ನ್ ಅದು. ಆದ್ದರಿಂದ ಎಲ್ಲ ರಾಜರ ಮಹಾರಾಜರು ಎಲ್ಲ ಭಕ್ತರಿಗೆ ಹೇಳ್ತಾ ಇದ್ದಾರೆ. ಈ ಅಭಂಗವನ್ನು ಓದಿ ಈ ಕಥೆಯ ತಾತ್ಪರ್ಯ ಏನಪ್ಪ ಅಂದರೆ, ಬೇಕಾದಂತಹ ನೀವು ಪಾಪ ಮಾಡೋಲ್ಲ, ಆ ಒಂದು ಭಕ್ತಿಯ ಒಂದು ಆ ಕಾಗದ ಮೇಲೆ ಬರೆದು ಏನು ಪ್ರದಕ್ಷಿಣೆ ಹಾಕಿದ್ರು, ಎಲ್ಲ ಅಷ್ಟಭಾವಗಳು ತುಂಬಿ ಅಲ್ಲಕ್ಕೆ ಕೆಲಸ ಆಗೋತ್ತೆ. ಅದು ನಿಮ್ಮ ಹತ್ರ ಇದೆ. ಆದ್ದರಿಂದ ದೇವರು ಈಗ ಕಲಿಯುಗದಲ್ಲಿ ಅಥವಾ ಈಗ ಜಡದೇಹದಿಂದ ಚಿದಂಬರ ಮಹಾಸ್ವಾಮಿಗಳು ನಮ್ಗೆ ಕಾಣಿಸ್ಲಿಕ್ಕಿಲ್ಲ. ಆದರೆ ಆ ಚಿದಂಬರಂ ಅಂತ ನಾಮಸ್ಮರಣೆಯಲ್ಲಿ ನೀನಾಗೋ ನಿನ್ನ ಗಂಗಾಕೋ ರಂಗ, ಅದಕ್ಕೆ ಆ ನಾಮಸ್ಮರಣೆಯಲ್ಲಿ ಸಕಲ ಶಕ್ತಿ ಸ್ವಾರಸ್ಯವನ್ನು ಇಟ್ಟು ಅಪಾಯ ಕಲಿಯುಗದಲ್ಲಿ ಎಲ್ಲಿರ್ತಾರೋ ಅಲ್ಲಿ ನಾಮಸ್ಮರಣೆ, ನಾಮಸ್ಮರಣ ಧನ್ಯೋಪಾಯ ಅಂತ ಶಂಕರಾಚಾರ್ಯ ಹೇಳ್ದಂಗೆ, ನಾಮಸ್ಮರಣೆಯಿಂದ ಬೇರೆ ಉಪಾಯ ಇಲ್ಲಪ್ಪ. ಆದ್ದರಿಂದ ಆ ಶಂಕರ ಭಗವತ್ಪಾದರು ಹೇಳ್ದಂಗೆ, ರಾಮನ್ರಿ ಕೃಷ್ಣನ್ರಿ ಏನು ವಾಸುದೇವ ನಾರಾಯಣ ಪಾಂಡುರಂಗ ಅಂತ ನೆನೆಸ್ರಿ, ಒಳ್ಳೆಯದಾಗುತ್ತೆ. ಎಲ್ಲರ ಅನುಭವಕ್ಕೆ ತೊಗೊಂಡು ಬರೆದಿಟ್ಟಾರೆ, ಇಷ್ಟೆಲ್ಲ ಬರೀಲಿಕ್ಕೆ ಅವ್ರೇನು ಹುಚ್ಚಿದೆ? ನಮ್ಮ ಸೊಲಾಗಿ ಬರೆದಿಟ್ಟಾರೆ, ಅವರು ಉದ್ಧಾರ ಆಗಿ ಹೋದರು. ನಾವು ಅದನ್ನು ನಾವು ಓದಿ ವಿಶ್ವಾಸ ಇಡಲಿಲ್ಲ ಅಂದರೆ ಏನು ನಮ್ಮ ಜನ್ಮ ಸಾರ್ಥಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಆ ಚಿದಂಬರ ಕೃಪಾ ಪಡೆಯಬೇಕಾದ್ರೆ ಚಿದಂಬರವರಾಗಿ ಚಿದಂಬರ ಮಹಾರಾಜರು ಹೇಳಬೇಕು, ಏ ಪ್ರಭಾ ನನ್ನ ಶಿಷ್ಯಳು ನನ್ನ ಭಕ್ತಳು ಅಂತೇಳಿ ಚಿದಂಬರ ಕೃಪಾ ಆಗೇ ಬಿಡ್ತದೆ. ಚಿದಂಬರ ಲಿಸ್ಟಾಗಿ ನಿಮ್ಮ ಹೆಸರು ಇರಬೇಕು, ಪ್ರಭಾಮೂರ್ತಿ ಕ್ಲೀವ್ಲ್ಯಾಂಡ್ ಆರ್ ನೀವು ಲಾರ್ಡ್ ಏನು ಹೇಳ್ತಾರೆ ಫೋರ್ಟ್ ಹೇಳಬೇಕು. ಆವಾಗ ಏ ನಮ್ಮ ಹುಡುಗಿ ಅಂತಕೊಂಡು ಹೇಳಿ ಮಹಾಸ್ವಾಮಿ ಬೇಕಾದಷ್ಟು ಮಂದಿ ಇರಲಿ ಹೊರಗೆ, ಏ ಆ ಪ್ರಭಾನ್ ಕರಿ ಅಂತ ಕರೆಸ್ತಾರೆ. ಕೀವದಾಗಿ ನಿಂದಿರೋ ಕಾರಣ ಇಲ್ಲ, ನಿಮ್ಮ ಭಕ್ತಿನ ನಿಮ್ಮ ಶಕ್ತಿ ಮುಂದೆ ಹೋಗಲಿಕ್ಕೆ, ಆ ಭಕ್ತಿಯ ಶಕ್ತಿಯನ್ನು ನೀವು ನೋಕ್ ಮಾಡಿಕೊಳ್ಳಿ, ಉದ್ಧಾರ ಆಗಲಿ ಅಂತಕೊಂಡು ಹೇಳಿ ಇಲ್ಲಿಗೆ ಈ ಸತ್ಸಂಗದಲ್ಲಿ ಇಂಥ ಅದ್ಭುತವಾದಂಥ ಲೀಲಾ ಮುಂತಾರೋ ನಾನು ನಿಮಗೆ ಹೇಳಿದ್ದೇನೆ. ನಾನು ಇದರಲ್ಲಿ ಇದಕ್ಕೂ ನಿನ್ನೆಕ್ಕಿಂತ ಇವತ್ತು ಚಲೋ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಇವತ್ತಿನಕ್ಕಿಂತ ನಾಳೆ ಒಳ್ಳೆಯದಾಗ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಗ್ರಂಥಗಳನ್ನು ಯಾಕೆ ಓದಬೇಕು, ಸತ್ಸಂಗಕ್ಕೆ ಯಾಕೆ ಹೋಗಬೇಕು, ಭಜನೆ ಕೀರ್ತನೆ ಪುರಾಣಗಳನ್ನು ಯಾಕೆ ಮಾಡಬೇಕು, ಇವತ್ತಿನಕ್ಕಿಂತ ನಾಳೆ ನಾ ಚಲೋ ಆಗಬೇಕು. ಐ ಶುಡ್ ಬಿ ಮೋರ್ ಗುಡ್ ಟುಮಾರೋ, ಯೆಸ್ಟರ್ಡೇ ಈಸ್ ಲಾಸ್ಟ್, ಟುಡೇ ಈಸ್ ಫಿನಿಶ್ಡ್, ಟುಮಾರೋ ಈಸ್ ಗೋಯಿಂಗ್ ಟು ಕಮ್. ನಾಳೆ ನನಗೆ ಇಲ್ಲಿಕ್ಕಿಂತ ಇವತ್ತಿಗಿಂತ ಹೆಚ್ಚು ಭಕ್ತಿ, ಎಲ್ಲ ಹೆಚ್ಚು ಒಳ್ಳೆಯ ಗುಣ, ದಾನ ಧರ್ಮ ಒಳ್ಳೆಯ ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಬೇಕಾದಷ್ಟು ಇರುತ್ತೆ. ಅದಕ್ಕೆ ನಾನು ಒಳ್ಳೆಯವನನ್ನಾಗಿ ಮಾಡುವಂತಕೊಂಡು ಹೇಳಿ ನಾವೆಲ್ಲರೂ ಚಿದಂಬರ ಭಕ್ತರು ಮಹಾಸ್ವಾಮಿಗೆ ಆ ಬರೇ ಒಂದು ಈಶ್ವರಿ ಅವತಾರ ಅಂತ ತಿಳ್ಕೊಬೇಡ್ರಿ, ಬರೇ ಅವರು ಅನೇಕ ಲೀಲಾ ಮಂತ್ರ ಮಾಡಿದ್ರು ಅಂತ ತಿಳ್ಕೊಬೇಡ್ರಿ, ಪೂರ್ಣ ಬ್ರಹ್ಮ ಅಂತ ತಿಳ್ಕೊಡ್ರಿ. ನಿರ್ಗುಣ ನಿರಾ ಪೂರ್ಣ ಬ್ರಹ್ಮ ಚಿದಂಬರ, ನಿರ್ಗುಣ ರೂಪ ಚಿದಂಬರ, ಪೂರ್ಣ ಬ್ರಹ್ಮ ಚಿರ ಆ ಪೂರ್ಣ ಬ್ರಹ್ಮ ಆದಂತಹ ಚಿದಂಬರ ನಿರ್ಗುಣ ಸ್ವರೂಪಿ, ಆ ಅವನ್ನ ನಾವು ನೆನೆಸಿ ಉದ್ಧಾರ ಆಗೋಣ ಅಂತಕೊಂಡು ಹೇಳಿ ಇವತ್ತಿನ ಸತ್ಸಂಗವನ್ನು ಮುಗಿಸ್ತಾ ಇದ್ದೇನೆ. ಜಯ ಚಿದಂಬ ಔದುಂಬರಿ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಸದ್ಗುರು ಸಾರ್ವಭೌಮ ಶ್ರೀ ಶಿವ ಚಿದಂಬರೇಶ್ವರ ಗುರು ಮಹಾರಾಜರೇ, ದಾಸ ರಾಜಾರಾಮ ಮಹಾರಾಜರೇ, ಸಬ ಸದ್ದನಕೇ ಜಯ ಪುಂಡಲೀಕವರದೆ ಹರ ವಿಠಲ್, ಶ್ರೀ ನೋ ಪಾರ್ವತಿ ಪದೇ ಹರ ಹರ ಮಹಾದೇವ್, ಶ್ರೀ ಗುರುದೇವ ದತ್ತ ಸೀತಾಕ.